Yes, good morning to everyone once again. Am I audible? Okay. Yes, so let us continue. So we were doing solutions of the differential equations. So you are given differential equation will be given. We can including derivatives of dependent variable with respect to independent variable. So that is nothing but if I write a function, usually now solution anta heluvaga, this arbitrary constant must be there. Okay. So these arbitrary constants, when you add C, it is general solution. And when you know the value of C, it is particular solution. Okay. So when you have derivative, that is differential equations of y with respect to x, okay, then this y is called as what? Solution of your given differential equation. Andre, ee y equals to f of x en irutte, ee derivatives nalli substitute madadaga, idu LHS equals to RHS anta barutte anta artha. Okay, so that is the meaning of your solutions of differential equation. And we were doing many examples where this is second exercise, that is 9.2, where function y is also given and differential equation is also given. I have to just check whether that y and its derivative really satisfy your given differential equation or not. Okay, so and whatever the examples we have done so far, I hope no doubts to anyone. Okay, and also there are many methods of doing this. New first derivative find maadi iro derivative ne adjust maadkondo differential equation maadkobodu athwa LHS start maadkondo RHS prove maadbodu athwa RHS start maadkondo LHS prove maadkobodu. There are many methods. You go for whichever method you are comfortable. One second, yes, but stick to any one method not to get confused. ಒಂದೇ ಮೆಥಡ್ ಸ್ಟಿಕ್ ಆಗಿ ಅಂದ್ರೆ ಅದ್ರ ಅರ್ಥ ಬೇರೆ ಮೆಥಡ್ ಅಪ್ಲೈ ಮಾಡಬಾರ್ದು ಅಂತ ಏನಿಲ್ಲ. ಯು ಅಪ್ ಗೋ ಫಾರ್ ಎನಿ ಮೆಥಡ್ ದಟ್ ಯು ವಾಂಟ್. ಓಕೆ, ಸೊ ನಾವ್ ಸೋಫಾ ವಿ ಫಿನಿಶ್ಡ್ ಅಪ್ ಟು ಫಿಫ್ತ್. ಓಕೆ, ಸೊ ದಿಸ್ ಇಸ್ 9.2 ಎಕ್ಸರ್ಸೈಸ್. ಓಕೆ, ವಾಟ್ ವಾಸ್ ದ ಕ್ವೆಶನ್? ಚೆಕ್ ವೆದರ್ ದ ಗಿವನ್ ಫಂಕ್ಷನ್ಸ್ ಆರ್ ಸೊಲ್ಯೂಷನ್ಸ್ ಆಫ್ ಯುವರ್ ಗಿವನ್ ಡಿಫರೆನ್ಷಿಯಲ್ ಈಕ್ವೇಶನ್ಸ್ ಆರ್ ನಾಟ್. ಓಕೆ, ಸೊ ದ ಸಿಕ್ಸ್ತ್ ಕ್ವೆಶನ್ ಗೋಸ್ ಆಸ್ ವೈ ಇಸ್ ಗಿವನ್ ಅಂಡ್ ಸೊ ದಿಸ್ ಇಸ್ ವೈ and differential equation is also given. Okay, and this is the given differential equation where the square root should never be negative. So first and foremost thing, x is 0 agirbardu, amale x should be greater than y, otherwise and it should be less than minus y. So these are the conditions so that your square root should not become negative here, also denominator should not become 0 here. Okay, because if I shift this x here, will it go to denominator? Yes, ma'am. Amale denominator andre x is 0 adre, any number by 0 will become not defined. Okay, so for that x is not 0 and e square root negative agbardu, for that these are the conditions. So now tell me which is the differential equation here. This is the differential equation, correct? Now I Yes, have to ma'am. check whether this y is really a solution of this or no. Okay, so if I just observe this, idrali bari one day derivative irodu yavdu y dash matra andre first order derivative. So from this we will find out first order derivative x into sin x. Okay, so let this is equation 1. So differentiating equation 1 with respect to x, ಮ್ಯಾಮ್ ಕಾಸ್ ಎಕ್ಸ್ ಆಗುತ್ತಲ್ಲ. ಪ್ರೊಡಕ್ಟ್ ಉಳ್ ಬರುತ್ತಲ್ಲ, ಎಸ್ ಮ್ಯಾಮ್, ಎಕ್ಸ್ x into sin x. Okay, be careful, product rule ಬರುತ್ತೆ. So product rule ಏನ್ ಹೇಳುತ್ತೆ? Differentiation of first term. What is differentiation of x? 1. ಒನ್ Okay, second term as it is ಸೆಕೆಂಡ್ plus first term as it is differentiation of second term. What is ಕಾಸ್ ಎಕ್ಸ್ this? Cos x. So ಇವಾಗ ನಾನು ರೀರೈಟ್ ಮಾಡ್ಕೊಂಡ್ರೆ ಇವಾಗ ಇದೇನಾಯ್ತು, sin x ಸೈನ್ ಎಕ್ಸ್ ಪ್ಲಸ್ ಎಕ್ಸ್ ಕಾಸ್ ಎಕ್ಸ್ cos x ಆಯ್ತು. Let this is ಕಾಸ್ ಎಕ್ಸ್. ಓಕೆ, ಸೊ ನಮ್ಗೆ ವೈ ಡ್ಯಾಶ್ ಸಿಕ್ತು. ಇವಾಗ ನಾವ್ ಯು ಗೋ ಫಾರ್ ಯುವರ್ ಡಿಫರೆನ್ಷಿಯಲ್ ಈಕ್ವೇಶನ್. ನಾವ್ ಐದರ್ ಯು ಸ್ಟಾರ್ಟ್ ವಿತ್ ಎಲ್ ಎಚ್ ಎಸ್ ಆರ್ ಯು ಸ್ಟಾರ್ಟ್ ವಿತ್ ಆರ್ ಎಚ್ ಎಸ್, ಎನಿಥಿಂಗ್ ಇಸ್ ಫೈನ್. ದಿಸ್ ವಿ ವಿಲ್ ಸ್ಟಾರ್ಟ್ ವಿತ್ ಆರ್ ಎಚ್ ಎಸ್, ಕರೆಕ್ಟ್? ಬಿಕಾಸ್ ಎಲ್ ಎಚ್ ಎಸ್ ಟರ್ಮ್ಸ್ ಇದಾವೆ ಬರೀ ಎಕ್ಸ್ ವೈ ಡ್ಯಾಶ್. ಓಕೆ, ಅದರಿಂದ ನಿಮ್ಗೆ ಆರ್ ಎಚ್ ಎಸ್ ಅದೇ ತರ ಬರುತ್ತೆ ಅಂತ ಸ್ವಲ್ಪ ಡೈರೆಕ್ಟ್ ಆಗಿ ಹೇಳಕ್ ಆಗಲ್ಲ. ಸೊ ಐ ವಿಲ್ ಸ್ಟಾರ್ಟ್ ವಿತ್ ಆರ್ ಎಚ್ ಎಸ್ ಓನ್ಲಿ. ವಾಟ್ ಇಸ್ ಯರ್ ಆರ್ ಎಚ್ ಎಸ್? ವೈ ಫೈವ್. ಪ್ಲಸ್ ಎಕ್ಸ್ ದಿಸ್ ಇಸ್ ಎಕ್ಸ್ ರೂಟ್ ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್, ಕರೆಕ್ಟ್? ಎಸ್ ಮ್ಯಾಮ್. ಈಗ ಇದ್ರಲ್ಲಿ ಎಕ್ಸ್ ಇದೆ ವೈ ಇದೆ. ಟೆಲ್ ಮಿ ಫ್ರಮ್ ಈಕ್ವೇಶನ್ 1, ಕ್ಯಾನ್ ಐ ಸಬ್ಸ್ಟಿಟ್ಯೂಟ್ ವ್ಯಾಲ್ಯೂ ಆಫ್ ವೈ ಇನ್ ಆರ್ ಎಚ್ ಎಸ್? ಎಸ್ ಎಸ್ ಮ್ಯಾಮ್. ಮ್ಯಾಮ್. ಸೊ ವೈ ಏನಿದೆ?
ಎಕ್ಸ್ ಇಂಟು ಕಾಸ್ ಸೈನ್ ಎಕ್ಸ್. ಸೈನ್ ಎಕ್ಸ್ ಇದೆ, ಈ ಎಕ್ಸ್ ಹಂಗೆ ಇಡ್ತೀನಿ, ಈ ಎಕ್ಸ್ ಹಂಗೆ ಉಳಿತು, ವೈ ಏನಿದೆ ಎಕ್ಸ್ ಸೈನ್ ಎಕ್ಸ್ ಇದೆ, ಸೊ ವೈ ಸ್ಕ್ವೇರ್ ಏನಾಯ್ತು ಎಕ್ಸ್. ಎಕ್ಸ್ ಸ್ಕ್ವೇರ್ ಸೈನ್ ಸ್ಕ್ವೇರ್ ಎಕ್ಸ್. ಈಗ ಇದನ್ನ ಸ್ವಲ್ಪ ಸಾಲ್ವ್ ಮಾಡ್ಕೊಳ್ಳಿ. ಸೊ ದಿಸ್ ಇಸ್, ಟೆಲ್ ಮಿ ಕೆನ್ ಐ, ಒನ್ ಎಕ್ಸ್ ಇಸ್ ದೇರ್ ನಾ ಹಿಯರ್, ದೆನ್ ಕೆನ್ ಐ ಟೇಕ್ ಎಕ್ಸ್ ಸ್ಕ್ವೇರ್ ಕಾಮನ್ ಫ್ರಮ್ ದೀಸ್ ಟೂ ಟರ್ಮ್ಸ್? ಎಸ್ ಇದು ಮ್ಯಾಮ್. ಸೈನ್ ಸ್ಕ್ವೇರ್ ಉಳಿತು, ಅಂಡ್ ದಿಸ್ ಇಸ್ ಅಗೇನ್ ಎಕ್ಸ್ ಸೈನ್ ಎಕ್ಸ್ ಪ್ಲಸ್ ಎಕ್ಸ್ ದಿಸ್ ಕಾಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್. ಕಾಸ್ ಸ್ಕ್ವೇರ್ ಎಕ್ಸ್. ಓಕೆ, ಇಫ್ ಐ ಟೇಕ್ ರೂಟ್, ನಾವು ಆರ್ ಎಚ್ ಎಸ್ ಇಂದ ಸ್ಟಾರ್ಟ್ ಮಾಡಿದ್ವಲ್ಲ, ಸೊ ದಿಸ್ ಇಸ್ ಎಕ್ಸ್ ಸೈನ್ ಎಕ್ಸ್ ಆಯ್ತು ಪ್ಲಸ್ ಎಕ್ಸ್ ಆಯ್ತು, ಇಲ್ಲಿ ಏನ್ ಸಿಕ್ತು ನನ್ಗೆ ಎಕ್ಸ್ ಕಾಸ್ ಎಕ್ಸ್ ಸಿಕ್ತು, ಕರೆಕ್ಟ್? ವಾಟ್ ಇಸ್ ಸ್ಕ್ವೇರ್ ರೂಟ್ ಆಫ್ ಎಕ್ಸ್ ಎಸ್ ಸ್ಕ್ವೇರ್ ಮ್ಯಾಮ್. ಎಕ್ಸ್, ವಾಟ್ ಇಸ್ ಸ್ಕ್ವೇರ್ ರೂಟ್ ಆಫ್ ಕಾಸ್ ಮ್ಯಾಮ್ ಸ್ಕ್ವೇರ್? ಸ್ಕ್ವೇರ್ ರೂಟ್ ರೂಟ್ ಕ್ಯಾನ್ಸಲ್ ಮಾಡಿದ್ರಾ? ಹಾ ಹೌದು, ಎರಡು. ಓಕೆ, ಇಲ್ಲಿ ನಾನು ರೂಟ್ ಎ ಇಂಟು ಬಿ ನ ನಾನು ರೂಟ್ ಎ ಇಂಟು ರೂಟ್ ಬಿ ಅಂತ ಬರಿಬೋದಲ್ವಾ, ಎಸ್ ಸೊ ಎಸ್ ಮ್ಯಾಮ್. ಎಕ್ಸ್ ಸ್ಕ್ವೇರ್ ಆಯ್ತು, ರೂಟ್ ಎಕ್ಸ್ ಸ್ಕ್ವೇರ್ ಎಕ್ಸ್ ಆಯ್ತು, ರೂಟ್ ಕಾಸ್ ಸ್ಕ್ವೇರ್ ಏನಾಯ್ತು ಕಾಸ್ ಆಯ್ತು, ಕರೆಕ್ಟ್? ಸೊ ನೌ ದಿಸ್ ಇಸ್ ಎಕ್ಸ್ ಸೈನ್ ಎಕ್ಸ್ ಪ್ಲಸ್ ಎಕ್ಸ್ ಇಂಟು ಎಕ್ಸ್ ಏನಾಯ್ತು ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಸ್ಕ್ವೇರ್ ಆಯ್ತು, ಕಾಸ್ ಎಕ್ಸ್ ಎಕ್ಸ್ ಆಯ್ತು. ಸೊ ಇನ್ನು ನಮ್ಗೆ ಮ್ಯಾಮ್. ಎಕ್ಸ್ ಕಾಮನ್ ತಗೋತೀರಾ? ಎಸ್, ವೆರಿ ಗುಡ್. ಓಕೆ, ಸೊ ಇಫ್ ಐ ಟೇಕ್ ಎಕ್ಸ್ ಕಾಮನ್, ವಾಟ್ ವಿಲ್ ರಿಮೈನ್ ಹಿಯರ್? ಸೈನ್ ಎಕ್ಸ್ ಎಕ್ಸ್ ಪ್ಲಸ್ ಎಕ್ಸ್ ಎಕ್ಸ್ ಕಾಸ್. ಕಾಸ್. ನೌ ಅಬ್ಸರ್ವ್ ದಿಸ್ ಬ್ರಾಕೆಟ್, ಇಸ್ ದಿಸ್ ನಥಿಂಗ್ ಬಟ್ ಯುವರ್ ಈಕ್ವೇಶನ್ ಟು? ಎಸ್ ಎಸ್ ಮ್ಯಾಮ್. ಮ್ಯಾಮ್ ಈಕ್ವೇಶನ್ ಟು ಇಸ್ ನಥಿಂಗ್ ಬಟ್ ವಾಟ್, ವೈ ಡ್ಯಾಶ್, ಮೈನಸ್ ಸೈನ್ ಕರೆಕ್ಟ್? ಎಕ್ಸ್ ಸೊ ದಿ ಎಕ್ಸ್ ಹಂಗೆ ಉಳಿತು, ಇದೇನಾಯ್ತು ವೈ ಡ್ಯಾಶ್ ಉಳಿತು, ಮ್ಯಾಮ್. ರೈಟ್? ನೋ ಎಕ್ಸ್ ಎಕ್ಸ್ ವೇರ್ ಕ್ಯಾನ್ಸಲ್ ಎನ್ ಆಗುತ್ತೆ ಎಸ್, ನೋ ವೈ ಯು ವಿಲ್ ಕ್ಯಾನ್, ವೇರ್ ಯು ವಿಲ್ ಕ್ಯಾನ್ಸಲ್ ಮ್ಯಾಮ್. ಎಲ್ ಎಚ್ ಎಸ್ ಎನ್ ಅಲ್ಲೂ ಎಚ್ ಎಸ್, ಇರುತ್ತೆ, ಆರ್ ಎಚ್ ಎಸ್ ಅಲ್ಲೂ ಇರುತ್ತಲ್ವಾ ಎಕ್ಸು? ವಿ ಸ್ಟಾರ್ಟೆಡ್ ವಿತ್ ಆರ್ ಎಚ್ ಎಸ್, ಐ ಹ್ಯಾವ್ ಟು ಅರೈವ್ ಅಟ್ ಎಲ್ ಎಚ್ ಎಸ್, ಓಕೆ ಎಸ್ ಮ್ಯಾಮ್. ಮ್ಯಾಮ್, ಕರೆಕ್ಟ್? ಸೊ ನಾವ್ ಎಸ್ ಇದು ಮ್ಯಾಮ್. ನಮಗೆ ಸಿಕ್ತು, ನಾವ್ ಟೆಲ್ ಮಿ ಇಸ್ ದಿಸ್ ನಥಿಂಗ್ ಬಟ್ ಯು ಆರ್ ಗಿವನ್ ಎಲ್ ಎಚ್ ಎಸ್ ಆಫ್ ಯುವರ್ ಡಿಫರೆನ್ಷಿಯಲ್ ಈಕ್ವೇಶನ್? ಎಸ್ ಎಸ್ ಮ್ಯಾಮ್. ಮ್ಯಾಮ್, ವೈ ಡ್ಯಾಶ್, ಎಸ್. ಓಕೆ, ಸೊ ಡೆಫಿನೆಟ್ಲಿ ವೈ ಇಸ್ ಅ ಸೊಲ್ಯೂಷನ್ ಆಫ್ ಗಿವನ್ ಗಿವನ್ ಡಿಫರೆನ್ಷಿಯಲ್ ಈಕ್ವೇಶನ್, ಇಸ್ ದಿಸ್ ಕ್ಲಿಯರ್? ಎಸ್ ಮ್ಯಾಮ್. ಓಕೆ, ಸೊ ದಿಸ್ ಇಸ್ ಅಗೇನ್ ಈಸಿ. ನೆಕ್ಸ್ಟ್ ಒನ್, ಸೊ ಅಗೇನ್ ಇದು ನಿಮ್ ಮೇಲೆ ಡಿಪೆಂಡ್ ಆಗುತ್ತೆ, ನೀವು ಹೇಗೆ ಫೈಂಡ್ ಔಟ್ ಮಾಡ್ತೀರಾ, ಎಲ್ ಎಚ್ ಎಸ್ ಸ್ಟಾರ್ಟ್ ಮಾಡ್ಕೊಂತೀರಾ, ಆರ್ ಎಚ್ ಎಸ್ ಸ್ಟಾರ್ಟ್ ಮಾಡ್ಕೊಂತೀರಾ, ಅಥವಾ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ ತೋರಿಸ್ತೀರಾ. ವಿ ಕ್ಯಾನ್ ಡೂ ಸರ್ಟನ್ ಎಕ್ಸಾಂಪಲ್ಸ್ ವೇರ್ ವಿ ಕ್ಯಾನ್ ಅಡ್ಜಸ್ಟ್ ದ ಗಿವನ್ ಈಕ್ವೇಶನ್ ಓನ್ಲಿ, ವೇರ್ ಎಕ್ಸ್ ವೈ ಶುಡ್ ನಾಟ್ ಬಿ ಈಕ್ವಲ್ ಟು ಒನ್. ಯಾಕೆ ಎಕ್ಸ್ ಇಂಟು ವೈ ಒನ್ ಆದ್ರೆ ಒನ್ ಮೈನಸ್ ಒನ್ ಏನಾಗುತ್ತೆ, ಜೀರೋ ಝೀರೋ ಜೀರೋ. ಆಗುತ್ತೆ, ಝೀರೋ ಆದ್ರೆ ಡಿನೋಮಿನೇಟರ್ ಝೀರೋ ಆಯ್ತು, ನಾಟ್ ಡಿಪೆಂಡ್ ಆಗುತ್ತೆ, ಸೊ ದಿಸ್ ಟರ್ಮ್ ಶುಡ್ ನಾಟ್ ಬಿ ಈಕ್ವಲ್ ಟು ವಾಟ್ ಒನ್. ಓಕೆ, ಸೊ ದೋಸ್ ಆರ್ ಸರ್ಟನ್ ಕಂಡೀಷನ್ಸ್. ಸೊ ನಾವ್ ದಿಸ್ ಇಸ್ ಯುವರ್ ಗಿವನ್ ಫಂಕ್ಷನ್ ಅಂಡ್ ದಿಸ್ ಇಸ್ ಯುವರ್ ಗಿವನ್ ಡಿಫರೆನ್ಷಿಯಲ್ ಈಕ್ವೇಶನ್, ಕರೆಕ್ಟ್? ಸೊ ಹ್ಯಾವ್ ಎಸ್ ಟು ಮ್ಯಾಮ್. ಶೋ ದಟ್ ದಿಸ್ ಫಂಕ್ಷನ್ ಶುಡ್ ಸಟಿಸ್ಫೈ ದಿಸ್ ಗಿವನ್ ಡಿಫರೆನ್ಷಿಯಲ್ ಈಕ್ವೇಶನ್. ಸೊ ಫಸ್ಟ್ ಕನ್ಸಿಡರ್ ಮಾಡ್ಕೊಳ್ಳೋಣ, ಎಸ್ ಮ್ಯಾಮ್. ದಿಸ್ ಇಸ್ ಲಾಗ್ ವೈ ಒನ್ಲಿನೋ, ಕರೆಕ್ಟ್, ಪ್ಲಸ್ ಒನ್ ಬೈ ವೈ ಆಗುತ್ತಾ ಮ್ಯಾಮ್? ಈಕ್ವೇಶನ್ ಒನ್. ಓಕೆ, ಎಸ್, ಒನ್ ಬೈ ವೈ, ಡಿಫರೆನ್ಷಿಯೇಟಿಂಗ್ ಬೋತ್ ಸೈಡ್ಸ್ ವಿತ್ ರಿಸ್ಪೆಕ್ಟ್ ಟು ಎಕ್ಸ್. ಓಕೆ, ಡಿಫರೆನ್ಷಿಯೇಟ್ ಈಕ್ವೇಶನ್ ಒನ್ ವಿತ್ ರಿಸ್ಪೆಕ್ಟ್ ಟು ಎಕ್ಸ್ ಬೋತ್ ಸೈಡ್ಸ್, ಟೆಲ್ ಮಿ ವಿಲ್ ಯು ಗೆಟ್ ಪ್ರಾಡಕ್ಟ್ ರೂಲ್ ಹಿಯರ್, ಎಸ್ ಮ್ಯಾಮ್. ಎಕ್ಸ್ ಇಂಟು ವೈ ಇದೆ, ಸೊ ಏನ್ ಹೇಳುತ್ತೆ ಪ್ರಾಡಕ್ಟ್ ರೂಲ್, ಡಿಫರೆನ್ಸಿಯೇಷನ್ ಆಫ್ ಫಸ್ಟ್ ಎಕ್ಸ್ಎಲ್ ಟರ್ಮ್ ಸೆಕೆಂಡ್ ಟರ್ಮ್ ಆಸ್ ಇಟ್ ಇಸ್, ಫಸ್ಟ್ ಪ್ಲಸ್ ಟರ್ಮ್ ಇಟ್ ಇಸ್ ಎಕ್ಸ್ಎಲ್ ಡಿಫರೆನ್ಸಿಯೇಷನ್ ಆಫ್ ವೈ ಏನಾಗುತ್ತೆ, ಡಿವೈ ಬೈ ವೈ ಡ್ಯಾಶ್ ಡಿಎಕ್ಸ್. ಆಗುತ್ತೆ, ಆರ್ ವೈ ಡ್ಯಾಶ್ ಯು ರೈಟ್, ಡಿವೈ ಬೈ ಡಿಎಕ್ಸ್ ಅಂದ್ರೆ ಸಿಂಪಲ್ ಯು ಕ್ಯಾನ್ ರೈಟ್ ವೈ ಡ್ಯಾಶ್. ಓಕೆ, ಓಕೆ ಮ್ಯಾಮ್. ನೆಕ್ಸ್ಟ್ ಲಾಗ್ ವೈ ಏನಾಯ್ತು, ಒನ್ ಬೈ ವೈ ವೈ ಡಿವೈ. ಆಯ್ತು, ಮತ್ತೆ ವೈ ಏನಾಯ್ತು ವೈ ಡ್ಯಾಶ್ ಆಯ್ತು, ಪ್ಲಸ್ ಸಿ ಏನಾಯ್ತು ಝೀರೋ ಆಯ್ತು, ಜೀರೋ ಕರೆಕ್ಟ್? ಸೊ ಒನ್ ವೈ ಪ್ಲಸ್ ಎಕ್ಸ್ ವೈ. ಎಕ್ಸ್ ವೈ ಡ್ಯಾಶ್ ಆಯ್ತು, ಇದೇನಾಯ್ತು ವೈ ಡ್ಯಾಶ್ ಡಿವೈಡೆಡ್ ಬೈ ವೈ ಆಯ್ತು, ಕರೆಕ್ಟ್? ನಾವು ಸಿ ಇಲ್ಲಿ ಒಂದು ವೈ ಡ್ಯಾಶ್ ಟರ್ಮ್ ಇದೆ, ಇಲ್ಲಿ ಒಂದು ವೈ ಡ್ಯಾಶ್ ಟರ್ಮ್ ಇದೆ, ಕರೆಕ್ಟ್? ನಾವ್ ಇಫ್ ಐ ವಾಂಟ್ ಟು ಸಬ್ಸ್ಟಿಟ್ಯೂಟ್ ವೈ ಡ್ಯಾಶ್ ಹಿಯರ್, ಆಲ್ ವೈ ಡ್ಯಾಶ್ ಟರ್ಮ್ಸ್ ಶುಡ್ ಬಿ ಓನ್ಲಿ ಆನ್ ಒನ್ ಸೈಡ್ ಆರ್ ನೋ? ಎಸ್ ಮ್ಯಾಮ್. ಓಕೆ, ಸೊ ಎಲ್ಲ ಒಂದೇ ಸೈಡ್ ಇರಬೇಕು, ಸೊ ವೈ ಡ್ಯಾಶ್ ಟರ್ಮ್ಸ್ ಅನ್ನ ಒಂದೇ ಸೈಡ್ ಮಾಡ್ಕೊಳ್ಳಿ, ಈ ವೈ ಡ್ಯಾಶ್ ಅನ್ನ ನಾನು ಈ ಕಡೆ ತಗೊಂಡ್ ಬರ್ತೀನಿ, ಆಮೇಲೆ ವೈ ಡ್ಯಾಶ್ ಇಲ್ಲದೆ ಇರೋದನ್ನ ಆ ಕಡೆ ಹಾಕೋಣ, ಪ್ಲಸ್ ವೈ ಏನಾಯ್ತು ಹೋಗೋಣ ನೆಕ್ಸ್ಟ್ ಮೈನಸ್ ವೈ ಸಮ್ಮರಿ. ಆಯ್ತು. ಓಕೆ, ಸೊ ಸಾಲ್ವ್ ದಿಸ್ ವಿಲ್ ದ ಎಲ್ ಸಿ ಎಮ್ ಬಿ ಆರ್ ವೈ ಡ್ಯಾಶ್ ಇಸ್ ಕಾಮನ್ ಹಿಯರ್, ಎಸ್ ಮ್ಯಾಮ್. ವೈ ಡ್ಯಾಶ್ ತಗೊಂಡ್ರೆ ಇಲ್ಲಿ ಏನ್ ಉಳಿತು ಎಕ್ಸ್ ಉಳಿತು, ಎಕ್ಸ್ ಮೈನಸ್ ಒನ್ ಒನ್ ಬೈ ವೈ ಉಳಿತು ಮೈನಸ್ ವೈ ಉಳಿತು, ಕರೆಕ್ಟ್? ಇದೆ. ಈಗ ಎಸ್ ಮ್ಯಾಮ್. ನೀವು ಇದನ್ನ ಡೈರೆಕ್ಟ್ ಆಗಿ ಸಾಲ್ವ್ ಮಾಡ್ಕೋಬಹುದಿಲ್ಲ ಆಕ್ಚುಲಿ, ಹೇಗಂದ್ರೆ ಈಗ ಇಲ್ಲಿ ನಾನು ಎಲ್ ಸಿ ಎಂ ತಗೊಂಡ್ರೆ ಎಲ್ ಸಿ ಎಂ ಏನಾಯ್ತು ಇಲ್ಲಿ ವೈ ವೈ ಆಯ್ತು, ಸೊ ಇಲ್ಲಿ ಏನ್ ಸಿಗುತ್ತೆ ನನ್ಗೆ ಯಾವ ಎಕ್ಸ್ ಒನ್ ಎಕ್ಸ್ಪೋನ? ವೈ ಮೈನಸ್ ಒನ್ ಈಕ್ವಲ್ಸ್ ಟು ವೈ ಸಿಕ್ತು, ಕರೆಕ್ಟ್? ಎಸ್ ಮ್ಯಾಮ್. ಎಸ್ ಎಸ್ ಮ್ಯಾಮ್. ಈಗ ನಾನು ಈ ವೈ ನ ಶಿಫ್ಟ್ ಮಾಡಿದ್ರೆ ಆ ಕಡೆ ನ್ಯೂಮರೇಟರ್ ಹೋಯ್ತು, ವೈ ಇಂಟು ವೈ ಏನಾಯ್ತು ವೈ ವೈ ಸ್ಕ್ವೇರ್ ಸ್ಕ್ವೇರ್ ಆಯ್ತು, ವೈ ಕರೆಕ್ಟ್? ಸ್ಕ್ವೇರ್. ಈಗ ಈ ವೈ ಡ್ಯಾಶ್ ಅನ್ನ ಹಂಗೆ ಇಟ್ರೆ ನಾನು ರೆಸಿಪ್ರೋಕಲ್ ತಗೊಂಡ್ರೆ ವಿಲ್ ದಿಸ್ ಎಕ್ಸ್ ವೈ ಮೈನಸ್ ಒನ್. ಓಕೆ, ಎಸ್ ಮ್ಯಾಮ್. ಈಗ ನಾನು ಈ ಮೈನಸ್ ಅವಾಯ್ಡ್ ಮಾಡೋದಕ್ಕೆ ಈ ಮೈನಸ್ ವೈ ಸ್ಕ್ವೇರ್ ಹಂಗೆ ಇಡ್ತೀನಿ, ಇದರಿಂದ ಮೈನಸ್ ತಗೊಂಡ್ರೆ ಪ್ಲಸ್ ಒನ್ ಮೈನಸ್ ಒನ್ ಪ್ಲಸ್ ಆಯ್ತು, ಪ್ಲಸ್ ಎಕ್ಸ್ ವೈ ಮೈನಸ್ ಎಕ್ಸ್ ಆಯ್ತು, ಕರೆಕ್ಟ್?
1 y minus cube xy. y. Then this is nothing but your given differential equation. Yes, ma'am. Okay, so y dash equals to y square by 1 minus xy. So now LHS RHS start ಮಾಡ್ಕೊಳ್ದೆ ಡೈರೆಕ್ಟ್ ಆಗಿ ಡೆರಿವೇಟಿವ್ ನಲ್ಲಿ ಪ್ರೂವ್ ಮಾಡಿದ್ವಿ. ಇಸ್ ದಿಸ್ ಕ್ಲಿಯರ್? ಎಸ್ ಮ್ಯಾಮ್. ದಿಸ್ ಐ ಡಿಡ್ ಲೈಕ್ ದಿಸ್ ಬಿಕಾಸ್ ಐ ವಾಂಟ್ ಟು ಶೋ ಯು ಆಲ್ ದ ಮೆಥಡ್ಸ್. ಒಂದು LHS ಸ್ಟಾರ್ಟ್ ಮಾಡ್ಕೊಂಡು ವಿ ಶೋಡ್ RHS. ಒನ್ ಮೋರ್ ಟೂ ಆರ್ ಎಕ್ಸಾಂಪಲ್ಸ್ RHS ಸ್ಟಾರ್ಟ್ ಮಾಡ್ಕೊಂಡು LHS ಪ್ರೂವ್ ಮಾಡಿದ್ವಿ. ವಾಟ್ ಐ ಡಿಡ್ ಹಿಯರ್ ಫ್ರಮ್ ಡೆರಿವೇಟಿವ್ ಓನ್ಲಿ ಐ ಪ್ರೂವ್ಡ್ LHS ಅಂಡ್ RHS. ಮ್ಯಾಮ್ ಒನ್ಸ್ ಅಗೇನ್ ರಿಪೀಟ್ ಮಾಡಿ ಮ್ಯಾಮ್ ಫಸ್ಟಿಂದ. ದಿಸ್ ಒನ್ ಓಕೆ. ಫಸ್ಟ್ ಫ್ಯೂ ಎಕ್ಸಾಂಪಲ್ಸ್ ವಿ ಸ್ಟಾರ್ಟೆಡ್ ವಿತ್ LHS ಅಂಡ್ ವಿ ಶೋಡ್ ಈಕ್ವಲ್ ಟು RHS, ರೈಟ್? ಎಸ್ ಮ್ಯಾಮ್. ಡೆರಿವೇಟಿವ್ ಫೈಂಡ್ ಮಾಡಿದ್ವಿ. ದಿಸ್ ಮೆಥಡ್ ಐ ಡಿಡ್. ವನ್ಸ್ ಐ ಡಿಡ್ ಲೈಕ್ ದಿಸ್ ಅಂಡ್ ಹಿಯರ್ ಐ ಡಿಡ್ ಡೈರೆಕ್ಟ್ ಆಗಿ. ಇದೇ ನಿಮ್ಗೆ ವೈ ಡ್ಯಾಶ್ ಸಿಕ್ಕಿತ್ತಲ್ಲ, ವೈ ಡ್ಯಾಶ್ ಅನ್ನೇ ಅಡ್ಜಸ್ಟ್ ಮಾಡ್ತಾ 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 ನಾನು ಡಿಫರೆನ್ಷಿಯಲ್ ಈಕ್ವೇಶನ್ ಗೆ ಅರೈವ್ ಆದೆ. ಓಕೆ, ಎಸ್ ಮ್ಯಾಮ್. ಬಟ್ ಯು ಕ್ಯಾನ್ ಸ್ಟಿಕ್ ಟು ಎನಿ ಒನ್ ಮೆಥಡ್. ಐ ಆಮ್ ಜಸ್ಟ್ ಶೋಯಿಂಗ್ ಯು ಆಲ್ ದ ಮೆಥಡ್ಸ್. ಯು ಕ್ಯಾನ್ ಜಸ್ಟ್ ಸ್ಟಿಕ್ ಟು ಎನಿ ಒನ್. ಸೊ ದಿಸ್ ನೆಕ್ಸ್ಟ್ ಒನ್ ಮ್ಯಾಮ್ ನಾವು ಪ್ರೂವ್ ಮಾಡುವಾಗ ಎಲ್ ಎಚ್ ಎಸ್ ಆಗ್ಲಿ ಆರ್ ಎಚ್ ಎಸ್ ಆಗ್ಲಿ ಆದ್ರೂ ಒಂದ್ ಮಾಡಿದ್ರೆ ಆಯ್ತಾ ಮ್ಯಾಮ್? ಯಾವ್ದಾದ್ರು ಒಂದ್ ಅಂದ್ರೆ ತಗೊಂಡ್ರೆ ಒಂದ್ ಆಯ್ತಾ? ಮಾಡಿದ್ರೆ ಆಯ್ತಂತಲ್ಲ, ಯು ಹ್ಯಾವ್ ಟು ಸ್ಟಾರ್ಟ್ ವಿತ್ ಒನ್, ಯು ಹ್ಯಾವ್ ಟು ಅರೈವ್ ಅಟ್ ಒನ್ ಮೋರ್. ನಿಮ್ಗೆ ಏನೇ ಆಗ್ಲಿ ಇದನ್ನ ನೀವು ತೋರಿಸ್ಲೇಬೇಕು, ಕರೆಕ್ಟಾ? ಸೊ ಬರೀ ಒಂದ್ ತಗೊಂಡ್ರೆ ದರ್ ಇಸ್ ನೋ ಮೀನಿಂಗ್ ಇನ್ ದಟ್. ಇದನ್ನ ಸ್ಟಾರ್ಟ್ ಮಾಡ್ಕೊಂಡು ಇದನ್ನ ನೀವು ತೋರಿಸ್ಲೇಬೇಕು ಅಂತ ಅರ್ಥ. ದಿಸ್ ಇಸ್ ನೋ ಮೀನಿಂಗ್ ಇನ್ ಕನ್ಸಿಡರಿಂಗ್ ಓನ್ಲಿ ಒನ್, ಕರೆಕ್ಟ್? ಎಸ್ ಮ್ಯಾಮ್. ಸೊಲ್ಯೂಷನ್ ಅಂತ ಯಾವಾಗ ಹೇಳ್ತೀರಾ? ವೆನ್ ಇಟ್ ಇಸ್ ಕಾಲ್ಡ್ ಸೊಲ್ಯೂಷನ್ ವೆನ್ LHS RHS ಬೋತ್ ಆರ್ ಈಕ್ವಲ್, ಕರೆಕ್ಟ್? ಸೊ LHS RHS ಈಕ್ವಲ್ ಆಗುತ್ತೆ ಅಂತ ನೀವು ತೋರಿಸ್ಬೇಕು. ಫೈನ್. ಎಸ್ ಮ್ಯಾಮ್. ನೌ ದಿಸ್ ಇಸ್, ಸೊ ಯು ಹ್ಯಾವ್ ಟು ಐಡೆಂಟಿಫೈ ವಿಚ್ ಇಸ್ ದಿ ಫಂಕ್ಷನ್ ಹಿಯರ್ ಅಂಡ್ ವಿಚ್ ಇಸ್ ದಿ ಗಿವನ್ ಡಿಫರೆನ್ಷಿಯಲ್ ಈಕ್ವೇಶನ್ ಇದೆ. ವಿಚ್ ಇಸ್ ದಿ ಗಿವನ್ ಡಿಫರೆನ್ಷಿಯಲ್ ಈಕ್ವೇಶನ್, ಫಸ್ಟ್ ಒನ್ ಆರ್ ಸೆಕೆಂಡ್ ಒನ್? ಸೆಕೆಂಡ್ ಒನ್. ಸೆಕೆಂಡ್ ಒನ್, ಓಕೆ. ಸೊ ಹ್ಯಾವ್ ಟು ಸ್ಟಾರ್ಟ್ ವಿತ್ ಯೋರ್ ಫಸ್ಟ್ ಒನ್. ಈಗ ಡಿಫರೆನ್ಷಿಯಲ್ ಈಕ್ವೇಶನ್ ನಲ್ಲಿ ಜಸ್ಟ್ ಐಡೆಂಟಿಫೈ ಮಾಡ್ಕೊಳ್ಳಿ ಯಾವ್ಯಾವ ಡೆರಿವೇಟಿವ್ಸ್ ಇದಾವೆ. ಇಸ್ ಇಟ್ ಓನ್ಲಿ ಫಸ್ಟ್ ಆರ್ಡರ್ ವೈನಸ್. ಡೆರಿವೇಟಿವ್? ಎಸ್ ವೈ ಮ್ಯಾಮ್. ಡ್ಯಾಶ್, ಕರೆಕ್ಟ್? ಸೊ ಲೆಟ್ ಅಸ್ ಫೈಂಡ್ ಓನ್ಲಿ ಫಸ್ಟ್ ಆರ್ಡರ್ ಡೆರಿವೇಟಿವ್. ಇದು ಕಾಸ್ ವೈ ಈಕ್ವಲ್ಸ್ ಟು ಎಕ್ಸ್ ಆಯ್ತು. ಲೆಟ್ ದಿಸ್ ಇಸ್ ಈಕ್ವೇಶನ್ ಒನ್. ಡಿಫ್ರೆನ್ಶಿಯೇಟಿಂಗ್ ಈಕ್ವೇಶನ್ ಒನ್ ವಿತ್ ರಿಸ್ಪೆಕ್ಟ್ ಟು ಎಕ್ಸ್ ಆನ್ ಬೋತ್ ಸೈಡ್ಸ್, ವೈ ಏನಾಯ್ತು? ವೈ ಡ್ಯಾಶ್ ಆಯ್ತು. ಕಾಸ್ ವೈ ಏನಾಯ್ತು? ಮೈನಸ್ ಮೈನ್ ವೈ ಆಯ್ತು. ಆದ್ರೆ ವೈ ಏನಾಯ್ತು? ವೈ ಡ್ಯಾಶ್. ಅಂಡ್ ಡ್ಯಾಶ್ ಡಿಫ್ರೆನ್ಸಿಯೇಷನ್ ಆಫ್ ಎಕ್ಸ್ ಇಸ್ ವಾಟ್? ಒನ್. ಒನ್. ಸೊ ಡೋಂಟ್ ಫಾರ್ಗೆಟ್ ಹಿಯರ್ ಚೈನ್ ರೂಲ್ ಕಮ್ಸ್. ಕಾಸ್ ಇಸ್ ದ ಓಕೆ ಫಂಕ್ಷನ್ ಓಕೆ ಇನ್ ವೈ, ವೈ ಇಸ್ ಅ ಫಂಕ್ಷನ್ ಇನ್ ಎಕ್ಸ್, ಎಕ್ಸ್ ವೈ. ಕರೆಕ್ಟ್? ಸೊ ಎಸ್ ಮ್ಯಾಮ್. ಈಗ ಸ್ವಲ್ಪ ಇದನ್ನ ಅಡ್ಜಸ್ಟ್ ಮಾಡ್ಕೊಂಡ್ರೆ ಏನ್ ಸಿಕ್ತು? ಇದು ವೈ ಡ್ಯಾಶ್ ಪ್ಲಸ್ ಸೈನ್ ವೈ. ಸೈನ್ ವೈ, ವೈ ಡ್ಯಾಶ್ ಈಕ್ವಲ್ಸ್ ಟು ವಾಟ್? ಒನ್. ಕ್ಯಾನ್ ಐ ಟೇಕ್ ವೈ ಡ್ಯಾಶ್ ಕಾಮನ್? ಎಸ್ ಮ್ಯಾಮ್. ಒನ್ ಪ್ಲಸ್ ಸೈನ್ ವೈ ಆಯ್ತು ಈಕ್ವಲ್ಸ್ ಮ್ಯಾಮ್ ಟು, ಒನ್ ನಿಮಿಷಕ್ಕೆ. ಡಿಫ್ರೆನ್ಸಿಯೇಷನ್ ಆಫ್ ಎಕ್ಸ್ ಇಸ್ ಒನ್, ರೈಟ್? ಎಸ್ ಮ್ಯಾಮ್. ಹಿಯರ್ ಆನ್ ದ ಆರ್ ಎಚ್ ಎಸ್ ವಾಟ್ ಹ್ಯಾವ್? ಎಕ್ಸ್. ಡಿಫ್ರೆನ್ಸಿಯೇಟಿಂಗ್ ಬೋತ್ ಸೈಡ್ಸ್, ಡಿಫ್ರೆನ್ಸಿಯೇಷನ್ ಆಫ್ ಎಕ್ಸ್ ಇಸ್ ಒನ್, ಕರೆಕ್ಟ್? ಎಸ್ ಮ್ಯಾಮ್. ಓಕೆ, ಇದು ವೈ ಡ್ಯಾಶ್ ಸಿಕ್ತು ನಮ್ಗೆ. ಈಗ ವೈ ಡ್ಯಾಶ್ ಏನಾಗ್ಬೋದು? ಇದ್ರಿಂದ ಒನ್ ಪ್ಲಸ್ ಸೈನ್ ವೈ ಆಗುತ್ತೆ, 1/1 ಸೈನ್ ವೈ ಆಗುತ್ತೆ, ಕರೆಕ್ಟಾ? ಸೊ ಲೆಟ್ ಎಸ್ ದಿಸ್ ಇಸ್ ಮ್ಯಾಮ್. ಈಕ್ವೇಶನ್ ಟು. ಓಕೆ, ಸೊ ನೌ ವಿ ವಿಲ್ ಗೋ ಫಾರ್ ಯೋರ್ ಡಿಫರೆನ್ಷಿಯಲ್ ಈಕ್ವೇಶನ್. ವಾಟ್ ಇಸ್ ಯೋರ್ ಮ್ಯಾಮ್ ಗಿವನ್? ರೂಟ್ ಆಫ್ ಕಾಸ್ ಸ್ಕ್ವೇರ್ ವೈ. ನೋ ನೋ, ಡೋಂಟ್ ಸಬ್ಸ್ಟಿಟ್ಯೂಟ್ ಎನಿಥಿಂಗ್, ಲೆಟ್ ಇಟ್ ಬಿ ಆಸ್ ಇಟ್ ಇಸ್. ನಿಮ್ಗೆ ಬರೀ ವೈ ಡ್ಯಾಶ್ ಬೇಕಲ್ವಾ? ಎಸ್ ಮ್ಯಾಮ್. ಕೀಪ್ ಯೋರ್ ವೈ ಡ್ಯಾಶ್ ಆಸ್ ಇಟ್ ಇಸ್. ಓಕೆ, ನೌ ಯು ಸ್ಟಾರ್ಟ್ ವಿತ್ ಯೋರ್ LHS. LHS ಏನಿದೆ? ವೈ ಸೈನ್ ವೈ ಪ್ಲಸ್ ಕಾಸ್ ವೈ ಪ್ಲಸ್ ಎಕ್ಸ್ ಇನ್ ಟು ವಾಟ್? ವೈ ಡ್ಯಾಶ್. ಓಕೆ, ಸೊ ದಿಸ್ ವೈ ಸೈನ್ ವೈ ಐ ವಿಲ್ ಕೀಪ್ ಆಸ್ ಇಟ್ ಇಸ್, ಕಾಸ್ ವೈ ಆಲ್ಸೋ ಕೀಪ್ ಆಸ್ ಇಟ್ ಇಸ್. ನೌ ಟೆಲ್ ಮೀ ಫ್ರಮ್ ಈಕ್ವೇಶನ್ ಒನ್ ವೈ ಕ್ಯಾನ್. ಮೈನಸ್ ಕಾಸ್ ವೈ. ಓಕೆ, ಸೊ ಇದನ್ನ ನಾನು ಏನ್ ಬರಿತೀನಿ? ವೈ ಮೈನಸ್ ಕಾಸ್ ವೈ ಅಂತ ಬರಿತೀನಿ. ಆಮೇಲೆ ವೈ ಡ್ಯಾಶ್ ಸಿಕ್ತು ನಮ್ಗೆ, ಏನು ಸಿಕ್ತು? ಒನ್ ಪ್ಲಸ್ ಒನ್ ಪ್ಲಸ್ ಸೈನ್ ವೈ. ಸೈನ್ ವೈ. ಸೈನ್ ಓಕೆ, ವೈ. ಸೊ ಇವಾಗ ನಾನು ಏನ್ ಕ್ಯಾನ್ಸಲ್ ಮಾಡ್ಬೋದು? ಕಾಸ್ ವೈ ಕ್ಯಾನ್ಸಲ್ ಮಾಡ್ಬೋದಾ? ಎಸ್ ಎಸ್ ವೈ ಮ್ಯಾಮ್. ಉಳಿತು, ವೈ ಸೈನ್ ವೈ ಉಳಿತು, ಪ್ಲಸ್ ಪ್ಲಸ್ ವೈ. ವೈ ಉಳಿತು. 1/1 ಪ್ಲಸ್ ಸೈನ್ ವೈ ಉಳಿತು. ನಾವ್ ಟೆಲ್ ಮಿ ಫ್ರಮ್ ದಿಸ್ ಕೆನ್ ಐ ಟೇಕ್ ವೈ ಕಾಮನ್? ಎಸ್ ಎಸ್ ಮ್ಯಾಮ್. ಸೈನ್ ಸೊ ಇಲ್ಲಿ ವೈ ಕಾಮನ್ ತಗೊಂಡ್ರೆ ಇಲ್ಲೇನು ಉಳಿತು? ಸೈನ್ ವೈ ವೈ ಪ್ಲಸ್ ಒನ್ ಪ್ಲಸ್ ಪ್ಲಸ್ ವೈ. 1/1 ಪ್ಲಸ್ ಸೈನ್ ವೈ. ಆರ್ ದ ಸೇಮ್? ಎಸ್ ಮ್ಯಾಮ್. ಕೆನ್ ಐ ಕ್ಯಾನ್ಸಲ್? ಸೊ ವಾಟ್ ಇಸ್ ರಿಮೈನಿಂಗ್ ನೌ? ವೈ. ಟೆಲ್ ಮಿ ವೈ. ಇಟ್ಸ್ ನಥಿಂಗ್ ಬಟ್ ಆರ್ ಎಚ್ ಎಸ್. ಎಸ್ ಮ್ಯಾಮ್. ಸೊ ವಿ ಸ್ಟಾರ್ಟೆಡ್ ವಿತ್ LHS ಅಂಡ್ ವಿ ಅರೈವ್ಡ್ ಅಟ್ RHS. ಸೊ ಡೆಫಿನೆಟ್ಲಿ ವೈ ಇಸ್ ಅ ಸೊಲ್ಯೂಷನ್ ಆಫ್ ಡಿ. ಎಸ್ ಹಿಯರ್ ಮ್ಯಾಮ್. ಎಸ್ ಮ್ಯಾಮ್. ನೆಕ್ಸ್ಟ್ ನೆಕ್ಸ್ಟ್ ಎಕ್ಸ್ ಪ್ಲಸ್ ವೈ ಟ್ಯಾನ್ ಇನ್ವರ್ಸ್ ವೈ. ದಿಸ್ ಇಸ್ ದ ಗಿವನ್ ಈಕ್ವೇಶನ್. ವೈ ಸ್ಕ್ವೇರ್ ಇಂಟು ವೈ ಡ್ಯಾಶ್ ಪ್ಲಸ್ ವೈ ಸ್ಕ್ವೇರ್ ಪ್ಲಸ್ 1 ಈಕ್ವಲ್ಸ್ ಟು 0. ಓಕೆ, ಸೊ ಯೋರ್ ಡಿ ಇಸ್ ವೈ ಸ್ಕ್ವೇರ್ ಇಂಟು ವೈ ಡ್ಯಾಶ್
plus y square plus 1 equals to 0. Okay, so identify which all order derivatives are there. Is only first order derivative present? Y dash is there, right? Yes, ma'am. Yes, ma'am. Okay, so first order derivative is present. We will find out. 1 plus dy. X plus. X plus y tan inverse y. Okay, now this is equation 1. So one. differentiate equation 1 with respect to what? X on both the sides. Now, differentiation of x in I to? 1 plus d y dash. Y dash I to? Tan inverse x derivative in 1 by 1 plus x square. Y square. Y square I to? Mathe y in I to? Y dash. Y dash I to. Ega. Y dash. I want y dash, right? So make y dash terms one side. So idana 1 hange irthini. 1 plus y square y dash. Y dash na akade thon bandre idenaitu minus y dash aitu, correct? So now can I take y dash common from both the terms? Yes, ma'am. Ma'am, namge y dash beko. Howdo. 1 togolbeka, ma'am. This anything, either you shift this on the other hand or this on the other hand, anything. Y dash okay. I want, right? Okay. So this y dash I kept as it is, that y dash I have taken here. Andre e y dash nalli coefficient solpa jaasti ide. Illi coefficient en ide? 1 ide. So na e y dash anna ikade tagonbande. Ashte. Okay. Okay, ma'am. Yes. Now what I'll get here? 1 by 1 plus, one y, plus square y square minus 1. Minus 1. Correct? Huh? Yes, ma'am. Ega. Still it is in little bit difficult form. You take LCM. LCM in agutte? 1 plus y square. 1 plus y square agutte. So you do 1 minus. Then 1 cancel agutte. 1 cancel agutte. Minus y square ukolutte. Correct? Huh? Ma'am. 1 equals to y dash into minus y square. 1 by plus 1 plus y square. Correct? Huh? Yes, so ma'am. This much you got. Ega idrinda, what we can do here is ಈ ಸೊಲ್ಯೂಷನ್ ತಗೊಂಡು ಪ್ರೂವ್ ಮಾಡೋಕ್ಕಿಂತ ನಾವು ಇಲ್ಲೇ ಅಡ್ಜಸ್ಟ್ ಮಾಡ್ಬೋದು. ಇದನ್ನ ಹೇಗೆ ಅಡ್ಜಸ್ಟ್ ಮಾಡ್ಬೋದು ಐ ವಿಲ್ ಜಸ್ಟ್ ಶೋ ಯು. ಇಫ್ ಐ ಸಾಲ್ವ್ ದಿಸ್, ವಿಲ್ ಐ ಗೆಟ್ ವೈ ಡ್ಯಾಶ್ ವೈ ಸ್ಕ್ವೇರ್ ಡಿವೈಡೆಡ್ ಬೈ 1 ಪ್ಲಸ್ ವೈ ಸ್ಕ್ವೇರ್? ಎಸ್ ಮ್ಯಾಮ್. ಓಕೆ, ನಾವ್ ಇದು ನಾನು ಕ್ರಾಸ್ ಮಲ್ಟಿಪ್ಲೈ ಮಾಡ್ಬೋದಾ ಇಲ್ಲಿ ವೆರಿ ಈಸಿಯಾಗಿ? ಎಸ್ ಮ್ಯಾಮ್. ನಮಗೆ ಕ್ರಾಸ್ ಮಲ್ಟಿಪ್ಲೈ ಮಾಡ್ಕೊಂಡ್ರೆ 1 × 1 + y ಇಷ್ಟು ಸಿಕ್ತು ನಮ್ಗೆ, ಕರೆಕ್ಟ್? ಮೈನಸ್ ವೈ ಎಸ್ ಮ್ಯಾಮ್. ಇಫ್ ಐ ಮಲ್ಟಿಪ್ಲೈ 1 × 1 ಇಸ್ ನಥಿಂಗ್ ಬಟ್ 1 ಓನ್ಲಿ. 1 × y ಸ್ಕ್ವೇರ್ ಏನಾಯ್ತು? Y ಸ್ಕ್ವೇರ್ ಆಯ್ತು. ಆ ಟರ್ಮ್ ಅನ್ನ ನಾನು ಈ ಕಡೆ ತಗೊಂಡ್ ಬಂದ್ರೆ ಮೈನಸ್ ಏನಾಗುತ್ತೆ? ಪ್ಲಸ್ ಪ್ಲಸ್ ಆಗುತ್ತೆ. ಆ ಕಡೆ ಏನ್ ಉಳಿತು? ಜೀರೋ. ಜೀರೋ ಉಳಿತು. ಈಗ ಸ್ವಲ್ಪ ಅಬ್ಸರ್ವ್ ಮಾಡಿ, ಇದು ಕೊಟ್ಟಿರೋ ಕ್ವಶನ್ ನಮ್ಗೆ. ಎಸ್ ಮ್ಯಾಮ್. ಓಕೆ, ವೈ ಡ್ಯಾಶ್ ಸ್ಕ್ವೇರ್ ವೈ ಡ್ಯಾಶ್ ವೈ ಸ್ಕ್ವೇರ್ ಸಿಕ್ತು, ಕರೆಕ್ಟಾ? ಪ್ಲಸ್ ಮ್ಯಾಮ್ ಈ ತರ ಡೈರೆಕ್ಟ್ ಆಗು ಮಾಡ್ಬೋದಾ ಮ್ಯಾಮ್? ಮಾಡ್ಬೋದು. ಓಕೆ, ಪ್ಲಸ್ 1 ಸಿಕ್ತು, ಡೈರೆಕ್ಟ್ ಆಗು ಮಾಡ್ಬೋದು. Correct? Is this the ಓಕೆ ಮ್ಯಾಮ್. resulting solution? Yes. Okay. So definitely your given question satisfy differential equations. Next, 10th one. Y equals to root of a square x square, where x belongs to the interval, open interval minus a to plus a. And the square root nimdu negative agbardu. Otherwise it will be a what number? Imaginary number, right? Yes, ma'am. If the value under this becomes, okay, now here y should not be equal to 0, y should not be equal to 0, okay? So these are the conditions where your equation should not become undefined. Yes, tell me what is the equation given? Y is what? Root of a square minus x square, okay? And differential equation is what? X plus y divided by dx. So only first order is there. So let us consider. Ega y togona a square minus x square aitu. Differentiating equation 1 with respect to x, y in agutte, dy by dx agutte, y dash o, y dy by dx bar kondi dare. So you have to write the same symbols that they use in equations, okay? Ma'am, idu 1 by 2 root t agutte. Then I to 1 by 2 root x, root x jadda dhe, a square minus x square. So a square 0 I to, x minus 2x. 2x I to. So ivaga 2, 2 cancel I to, yen uri to only. Minus x by root. Divide by dx. Correct? ಇದನ್ನ ಪಕ್ಕಕ್ಕೆ ಇಡೋಣ. ಯು ಸ್ಟಾರ್ಟ್ ವಿತ್ ಎಲ್ ಎಚ್ ಎಸ್ ಆಫ್ ಯುವರ್ ಗಿವನ್ ಡಿಫರೆನ್ಶಿಯಲ್ ಈಕ್ವೇಶನ್. ಏನಿದೆ ಎಲ್ ಎಚ್ ಎಸ್? ಎಕ್ಸ್ ಪ್ಲಸ್ ವೈ ಡಿವೈ ಬೈ ಡಿಎಕ್ಸ್. ಎಕ್ಸ್ ಹಂಗೆ ಉಳಿತು, ವೈ ಹಂಗೆ ಉಳಿತು, ನಮ್ಗೆ ಡಿವೈ ಬೈ ಡಿಎಕ್ಸ್ ಸಿಕ್ತು. ಏನ್ ಡಿವೈ ಬೈ ಡಿಎಕ್ಸ್ ಸಿಕ್ಕಿದ್ ನಮ್ಗೆ? ಮೈನಸ್ ಎಕ್ಸ್ ಬೈ ಮೈನಸ್ ಎಕ್ಸ್ ಸ್ಕ್ವೇರ್. ಕರೆಕ್ಟ್? ಆದ್ರೆ ಇಲ್ಲಿ ನಮ್ಗೆ ಡೈರೆಕ್ಟ್ ಆಗಿ ಏನು ಸಾಲ್ವ್ ಮಾಡಕ್ ಆಗ್ತಾ ಇಲ್ಲ. ಟೆಲ್ ಮಿ, ಕ್ಯಾನ್ ಐ ಸಬ್ಸ್ಟಿಟ್ಯೂಟ್ ವ್ಯಾಲ್ಯೂ ಆಫ್ ವೈ ಫ್ರಮ್ ಕ್ವೆಶನ್? ಎಸ್ ಮ್ಯಾಮ್. ವೈ ಏನಿದೆ?
ರೂಟ್ ಆಫ್ ಎ ಸ್ಕ್ವೇರ್ ಮೈನಸ್ ಎಕ್ಸ್ ಮೈನಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಇದೆ ಕರೆಕ್ಟ್ ಆ ಇದನ್ನ ಹಂಗೆ ಇಡ್ತೀನಿ ರೂಟ್ ಎ ಮೈನಸ್ ಸ್ಕ್ವೇರ್ ಎಕ್ಸ್ ಮೈನಸ್ ಸ್ಕ್ವೇರ್ ಟೆಲ್ ಮಿ ಕ್ಯಾನ್ ಐ ಕ್ಯಾನ್ಸಲ್ ದಿಸ್ ಸ್ಕ್ವೇರ್ ಎಕ್ಸ್ ಮ್ಯಾಮ್ ಓಕೆ ಎಸ್ ಮ್ಯಾಮ್ ಎಕ್ಸ್ ಪ್ಲಸ್ ಆಫ್ ಎಕ್ಸ್ ಮೈನಸ್ ಎಕ್ಸ್ ಕ್ಯಾನ್ಸಲ್ ನಥಿಂಗ್ ಬಟ್ ವಾಟ್ ಕ್ಯಾನ್ಸಲ್ ಸಿ ಜೀರೋ ಅಂಡ್ ಸ್ಟಡಿ ಆರ್ ಎಚ್ ಎಸ್ ಎಸ್ ಮ್ಯಾಮ್ ಎಸ್ ಮ್ಯಾಮ್ ಅಂಡ್ ದಟ್ಸ್ ಯೋರ್ ಆರ್ ಎಚ್ ಎಸ್ ಎನಿ ಡೌಟ್ಸ್ ನೋ ನೋ ಮ್ಯಾಮ್ ಮ್ಯಾಮ್ ಓಕೆ ಮ್ಯಾಮ್ ನೆಕ್ಸ್ಟ್ ಕ್ವೆಶನ್ ನಾವೇ ಟ್ರೈ ಮಾಡಿದ ಹಾಗೆ ಮುಗಿತು ಕ್ವೆಶನ್ಸ್ ದಟ್ ವಾಸ್ ಲಾಸ್ಟ್ ಕ್ವೆಶನ್ ಐ ವಿಲ್ ಗಿವ್ ಯು ಸ್ಟೂಡೆಂಟ್ ಎಕ್ಸಾಂಪಲ್ ಫಾರ್ ಟ್ರೈಂಗ್ ಓಕೆ ಸ್ಮಾಲ್ ಎಕ್ಸಾಂಪಲ್ಸ್ ನ ನಿಮಗೆ ಕೊಡ್ತೀನಿ ಟ್ರೈ ಮಾಡ್ತೀರಾ ಎಸ್ ಮ್ಯಾಮ್ ಓಕೆ ಬಿಫೋರ್ ದಟ್ ದೇರ್ ಇಸ್ ಒನ್ ಓಕೆ ಒಂದ್ ನೆನ್ಪಿಟ್ಕೊಳ್ಳಿ ವಾಟ್ ಇಸ್ ದ ಜನರಲ್ ಸೊಲ್ಯೂಷನ್ y is equal to f of x ಎಫ್ ಆಫ್ ಎಕ್ಸ್ ಪ್ಲಸ್ ಪ್ಲಸ್ ಸಿ ಕರೆಕ್ಟ್ ವಾಟ್ ಇಸ್ ಸಿ ಹಿಯರ್ ಆರ್ಬಿಟ್ರರಿ ಕಾನ್ಸ್ಟಂಟ್ ಕರೆಕ್ಟ್ ಈಗ ಎಸ್ ಮ್ಯಾಮ್ ನೆನ್ಪಿಟ್ಕೊಳ್ಳಿ ಇಫ್ ಯುವರ್ ಡೆರಿವೇಟಿವ್ ಇಸ್ ಎಂತ್ ಆರ್ಡರ್ ಇಫ್ ದ ಡೆರಿವೇಟಿವ್ ಇಸ್ ಎಂತ್ ಆರ್ಡರ್ ದೆನ್ ಹೌ ಮೆನಿ ಆರ್ಬಿಟರಿ ಕಾನ್ಸ್ಟೆಂಟ್ ಇಟ್ಸ್ ವಿಲ್ ಹಾವ್ ಎನ್ n ಆರ್ಬಿಟರಿ ಕಾನ್ಸ್ಟೆಂಟ್ಸ್ ಓಕೆ ಅದೇ ತರ ಈಗ ಒಂದು ಸಪೋಸ್ ಕ್ವೆಶನ್ ನಲ್ಲಿ ಈ ತರ ನಿಮ್ದು ಡಿಫರೆನ್ಷಿಯಲ್ ಈಕ್ವೇಶನ್ ಇದೆ ಯಾವ ಆರ್ಡರ್ ಡಿಫರೆನ್ಷಿಯಲ್ ಈಕ್ವೇಶನ್ ಇದೆ ಇಲ್ಲಿ ಫಸ್ಟ್ ಆರ್ಡರ್ ಫಸ್ಟ್ ಆರ್ಡರ್ ಸೊ ವೈ ಈಕ್ವಲ್ಸ್ ಟು ಎಫ್ ಆಫ್ ಎಕ್ಸ್ ನಲ್ಲಿ ಎಷ್ಟು ಆರ್ಬಿಟರಿ ಕಾನ್ಸ್ಟೆಂಟ್ ಇರ್ತವೆ ಬರೀ ಒನ್ ಓಕೆ ಇಫ್ ಯುವರ್ ಕ್ವೆಶನ್ ಇಸ್ ವೈ ಡಬಲ್ ಡ್ಯಾಶ್ ದೆನ್ ಹೌ ಮೆನಿ ಆರ್ಬಿಟರಿ ಕಾನ್ಸ್ಟೆಂಟ್ಸ್ ವಿಲ್ ಬಿ ಟು ದರ್ ಟು ಟು ಸಿಮಿಲರ್ಲಿ ಇಲ್ಲಿ ಒಂದು ನಾನು ಜಸ್ಟ್ ರೀಡ್ ಔಟ್ ಮಾಡಿ ಹೇಳ್ತೀನಿ ದ ಕ್ವೆಶನ್ ಇಸ್ ದ ನಂಬರ್ ಆಫ್ ಆರ್ಬಿಟರಿ ಕಾನ್ಸ್ಟೆಂಟ್ಸ್ ಇನ್ ದ ಜನರಲ್ ಸೊಲ್ಯೂಷನ್ ಆಫ್ ಡಿಫರೆನ್ಷಿಯಲ್ ಈಕ್ವೇಶನ್ ಆಫ್ ಫೋರ್ತ್ ಆರ್ಡರ್ ಆರ್ ವಾಟ್ ಓಕೆ ಸೊ ಇಫ್ ದ ಫೋರ್ ಕ್ವೆಶನ್ ಇಸ್ ಫೋರ್ತ್ ಆರ್ಡರ್ ದೆನ್ ಫೋರ್ತ್ ಹೌ ಮೆನಿ ಕಾನ್ಸ್ಟೆಂಟ್ ಆರ್ಬಿಟರಿ ಆರ್ಬಿಟರಿ ಕಾನ್ಸ್ಟೆಂಟ್ ಕಾನ್ಸ್ಟೆಂಟ್ ಫೋರ್ ಫೋರ್ ಆರ್ಬಿಟರಿ ಆರ್ಬಿಟರಿ ಕಾನ್ಸ್ಟೆಂಟ್ ಕಾನ್ಸ್ಟೆಂಟ್ ಇಸ್ ದಟ್ ಕ್ಲಿಯರ್ ಎಸ್ ಕ್ಲಿಯರ್ ಮ್ಯಾಮ್ ಸೊ ದಟ್ ಇಸ್ ಯೋರ್ ಒನ್ ಕ್ವೆಶನ್ ಅಂಡ್ ದ ನಂಬರ್ ಆಫ್ ಆರ್ಬಿಟರಿ ಕಾನ್ಸ್ಟೆಂಟ್ಸ್ ಇನ್ ಪರ್ಟಿಕ್ಯುಲರ್ ಸೊಲ್ಯೂಷನ್ ಓಕೆ ಪರ್ಟಿಕ್ಯುಲರ್ ಸೊಲ್ಯೂಷನ್ ಅಲ್ಲಿ ಎಷ್ಟಾಗುತ್ತೆ ಹೇಳಿ ಯೋರ್ ಆಪ್ಷನ್ಸ್ ಆರ್ 3, 2, 1, 0 ಓಕೆ ವಾಟ್ ಇಸ್ ಸಿ ಆರ್ಬಿಟರಿ ಕಾನ್ಸ್ಟೆಂಟ್ ನೌ ಟೆಲ್ ಮಿ ಪರ್ಟಿಕ್ಯುಲರ್ ಸೊಲ್ಯೂಷನ್ ಅಲ್ಲಿ ಸಿ ವ್ಯಾಲ್ಯೂ ನಮ್ಗೆ ಗೊತ್ತಿರುತ್ತಲ್ವಾ ಎಸ್ ಎಸ್ ಮ್ಯಾಮ್ ಸೊ ದೇರ್ ಇಸ್ ನೋ ಆರ್ಬಿಟರಿ ಕಾನ್ಸ್ಟೆಂಟ್ ಆರ್ಬಿಟರಿ ಅಂದ್ರೆ ಏನು ಇಟ್ ಕ್ಯಾನ್ ಬಿ ಎನಿ ವ್ಯಾಲ್ಯೂ ಆದ್ರೆ ಪರ್ಟಿಕ್ಯುಲರ್ ಸೊಲ್ಯೂಷನ್ ನಲ್ಲಿ ಆರ್ಬಿಟರಿ ಕಾನ್ಸ್ಟೆಂಟ್ ಇರೋದೇ ಇಲ್ಲ ಬಿಕಾಸ್ ನಮ್ಗೆ ವ್ಯಾಲ್ಯೂ ಗೊತ್ತು ಸೊ ಜೀರೋ ಜೀರೋ ವೆರಿ ಗುಡ್ ಓಕೆ ಸೊ ವಾಟ್ ಇಸ್ ಯೋರ್ ಆನ್ಸರ್ ಜೀರೋ ಜೀರೋ ಇಸ್ ದಿಸ್ ಕ್ಲಿಯರ್ ಎಸ್ ಮ್ಯಾಮ್ ಮ್ಯಾಮ್ ಎಸ್ ಸೊ ದಿಸ್ ಇಸ್ ಅಬೌಟ್ ಯೋರ್ ಫಸ್ಟ್ ಎಕ್ಸಸೈಸ್ ಅಂಡ್ ಸೆಕೆಂಡ್ ಎಕ್ಸಸೈಸ್ ಬಿಫೋರ್ ಗೋಯಿಂಗ್ ಫಾರ್ ದ ನೆಕ್ಸ್ಟ್ ಒನ್ ಐ ವುಡ್ ಲೈಕ್ ಟು ಆಸ್ಕ್ ಆಲ್ ದ ಪ್ರೆಸೆಂಟ್ ಸ್ಟೂಡೆಂಟ್ಸ್ ಎನಿ ಡೌಟ್ಸ್ ಇನ್ ಫಸ್ಟ್ ಅಂಡ್ ಸೆಕೆಂಡ್ ನೋ ಮ್ಯಾಮ್ ಸೊ ಫಸ್ಟ್ ನಲ್ಲಿ ಏನ್ ಮಾಡಿದ್ವಿ ಡಿಫರೆನ್ಷಿಯಲ್ ಈಕ್ವೇಶನ್ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಂಡ್ವಿ ದೆನ್ ವಾಟ್ ಇಸ್ ದ ಆರ್ಡರ್ ಅಂಡ್ ಡಿಗ್ರಿ ಆಫ್ ದಟ್ ಓಕೆ ದೆನ್ ಆಫ್ಟರ್ ಸೊಲ್ಯುಬಿಲಿಟಿ ಸೊಲ್ಯೂಷನ್ ಸೊಲ್ಯೂಷನ್ ಆಫ್ ಡಿಫ್ರೆನ್ಸ್ ಸೊ ಈಕ್ವೇಶನ್ ಹೆಂಗ್ ಇರುತ್ತೆ ಒಂದ್ ಈಕ್ವೇಶನ್ ಇದೆ ಅಂದ್ಮೇಲೆ ಆ ಈಕ್ವೇಶನ್ ಅದು ಸೊಲ್ಯೂಷನ್ ಇದ್ದೇ ಇರುತ್ತಲ್ವಾ ಎಸ್ ಮ್ಯಾಮ್ ಒಂದ್ ಈಕ್ವೇಶನ್ ಇದೆ ಅಂದ್ಮೇಲೆ ಅದ್ರ ಸೊಲ್ಯೂಷನ್ ಇದ್ದೇ ಇರುತ್ತೆ ಡೆಫಿನೆಟ್ಲಿ ಅದೇ ತರ ನಮ್ಗೆ ಡಿಫ್ರೆನ್ಷಿಯಲ್ ಈಕ್ವೇಶನ್ ಇದ್ರೆ ಆ ಡಿಫ್ರೆನ್ಷಿಯಲ್ ಈಕ್ವೇಶನ್ ಅದು ಸೊಲ್ಯೂಷನ್ ಡಿಫ್ರೆನ್ಸಸ್ ನಾವು ಏನಂತ ಅರ್ಥ ಮಾಡ್ಕೊಂಡ್ವಿ ವಾಟ್ ವಿಲ್ ಬಿ ಸೊಲ್ಯೂಷನ್ ವೈ ಈಕ್ವಲ್ಸ್ ಟು ಎಫ್ ಆಫ್ ಎಕ್ಸ್ ವಿಲ್ ಬಿ ಅ ಎಕ್ಸ್ ಸೊಲ್ಯೂಷನ್ ಆಫ್ ಡಿಫ್ರೆನ್ಷಿಯಲ್ ಈಕ್ವೇಶನ್ ಕರೆಕ್ಟ್ ಎಸ್ ಅಂಡ್ ಮ್ಯಾಮ್ ಸಿನ್ಸ್ ಡೆರಿವೇಟಿವ್ಸ್ ನಲ್ಲಿ ಕಾನ್ಸ್ಟೆಂಟ್ ಡೆರಿವೇಟಿವ್ ಜೀರೋ ಆಗುತ್ತೆ ಸೊ ಅದ್ ನಮ್ಗೆ ಗೊತ್ತಿರಲ್ಲ ದಟ್ಸ್ ವೈ ವಿ ಆಡ್ ಪ್ಲಸ್ ಸಿ ಪ್ಲಸ್ ಸಿ ನ ಆರ್ಬಿಟರಿ ಕಾನ್ಸ್ಟೆಂಟ್ ಅಂತ ಕರೀತಾರೆ ಒಂದ್ ವೇಳೆ ಕಾನ್ಸ್ಟೆಂಟ್ ವ್ಯಾಲ್ಯೂ ನಮ್ಗೆ ಗೊತ್ತಿದ್ರೆ ಪರ್ಟಿಕ್ಯುಲರ್ ಸೊಲ್ಯೂಷನ್ ಅಂತ ಕರೀತಾರೆ ಎಸ್ ಮ್ಯಾಮ್ ನೀವು ಇಂಟಿಗ್ರಲ್ ಚಾಪ್ಟರ್ ಅಲ್ಲಿ ನೀವು ಐ ಅಂತ ಸ್ಟಾರ್ಟ್ ಮಾಡಿ ಸಮ್ ಸ್ಟಾರ್ಟ್ ಮಾಡ್ತಿದ್ರಲ್ವಾ ಮ್ಯಾಮ್, ಅಂದ್ರೆ ಐ ಇಸ್ ಈಕ್ವಲ್ ಈಗ ಸಪೋಸ್ ಏನೋ ಒಂದ್ ಇದೆ ಅಂತ ಅನ್ಕೊಳ್ಳಿ ಈ ತರ ಫಂಕ್ಷನ್ ನಿಮ್ಗೆ ಪ್ರತಿ ಸಲ ನಾನು ಈ ತರ ಬರೆಯೋಕ್ಕಿಂತ ಇಷ್ಟು ಯುವರ್ ಲೆಂದಿ ಆನ್ಸರ್ ವಿಲ್ ಕಮ್ ರೈಟ್ ಎಸ್ ಪ್ರತಿ ಮ್ಯಾಮ್ ಸಲ ಇದನ್ನ ಬರೆಯೋಕ್ಕಿಂತ ನಾನು ಇಂಟಿಗ್ರಲ್ ಇಂಟಿಗ್ರಲ್ ಅಂದ್ರೆ ಇದನ್ನ ಬರ್ಕೊಂಡು ಐ ಅಂತ ಬರಿತಾ ಹೋದೆ ಪ್ರತಿ ಅದು ಸಲ ಯಾವ ಕ್ವೆಶನ್ ಇಂದ ನಾವು ಸ್ಟಾರ್ಟ್ ಮಾಡ್ಬೇಕು ಮ್ಯಾಮ್, ಐ ಇಂದ ಇಲ್ಲಾಂದ್ರೆ ಐ ಸ್ಟಾರ್ಟಿಂಗ್ ಚಾಪ್ಟರ್ ಇಂದನೇ ಮಾಡ್ಬೋದಾ ಮ್ಯಾಮ್? ಎನಿಥಿಂಗ್ ಎನಿಥಿಂಗ್ ಇವನ್ ಇಫ್ ಯು ಹ್ಯಾವ್ ಸಿಂಪಲ್ ಕ್ವೆಶನ್ ಆಲ್ಸೋ ಇವನ್ ಇಫ್ ಯು ಟೇಕ್ ಯುವರ್ ಡೈರೆಕ್ಟ್ ಇಂಟಿಗ್ರೇಷನ್ ಆಲ್ಸೋ ನಾನು ನಿಮ್ಗೆ ಹೇಳ್ತೀನಿ ಫೈಂಡ್ ದ ಇಂಟಿಗ್ರಲ್ ಆಫ್ ದಿಸ್ ಅಂತ ಹೇಳ್ತೀನಿ ಓಕೆ ಇಟ್ ಇಸ್ ಜಸ್ಟ್ ನೋಟೇಶನ್ ಅಷ್ಟೇ ಈ ತರ ಮ್ಯಾಮ್ ಅದು ಬರ್ಕೊಂಡು ಬರ್ದಿಲ್ಲ ಅಂದ್ರೆ ಏನಾಗಲ್ವಾ? ಏನಾಗಲ್ಲ ಫಾರ್ ಮೈ ಕನ್ವೀನಿಯನ್ಸ್ ಐ ರೋಟ್ ಓಕೆ ಅಂದ್ರೆ ಸುಮಾರು ಆಸ್ ಯು ಆಸ್ ದ ಚಾಪ್ಟರ್ ಡೆವಲಪ್ಸ್ ಮೆನಿ ಟೈಮ್ಸ್ ಈಗ ಸಪೋಸ್ ಈ ತರ ಇದೆ ನೀವು ಅಂತ ಎಂಡಿಂಗ್ ಅನ್ಕೊಳ್ಳಿ ಚಾಪ್ಟರ್ ಅಲ್ಲಿ ನೀವು ಐ ಇಸ್ ಈಕ್ವಲ್ ಟು ಬರ್ತಿದ್ರಿ ಮ್ಯಾಮ್, ಅದಕ್ಕೆ ನಿಮಗೆ ಬಿಕಾಸ್ ಕನ್ಫ್ಯೂಷನ್. ದಿಸ್ ಎವ್ರಿ ಟೈಮ್ ಐ ಹ್ಯಾವ್ ಟು ರೈಟ್ ದಿಸ್ ಓಕೆ ಎವ್ರಿ ಟೈಮ್ ಇದನ್ನ ಫುಲ್ ಎಕ್ಸ್ಪ್ರೆಷನ್ ಬರೆಯೋಕ್ಕಿಂತ ನಾನು ಸಿಂಪಲ್ ಆಗಿ ಇದನ್ನ ಐ ಅಂತ ಬರ್ಕೊಂಡು ಐ ಅಂತ ಯೂಸ್ ಮಾಡ್ತಾ ಹೋದೆ ಓಕೆ ಓಕೆ ಮ್ಯಾಮ್, ಯು ವಿಶ್ ಯು ಕ್ಯಾನ್ ಅದರ್ವೈಸ್ ಕೀಪ್ ಯುವರ್ ಕ್ವೆಶನ್ ಆಸ್ ಇಟ್ ಇಸ್ ಕಂಟಿನ್ಯೂ ವಿತ್ ಯುವರ್ ಕ್ವೆಶನ್ ಓಕೆ ಮ್ಯಾಮ್, ಓಕೆ ಎಸ್ ಸೊ ವಿ ಅಂಡರ್ಸ್ಟುಡ್ ವಾಟ್ ಇಸ್ ದ ಸೊಲ್ಯೂಷನ್ ಆಫ್ ಡಿಫರೆನ್ಷಿಯಲ್ ಈಕ್ವೇಶನ್ ವೆನ್ ದ ಒನ್ ಈಕ್ವೇಶನ್ ಇಸ್ ದೇರ್ ಇಟ್ ಸೊಲ್ಯೂಷನ್ ವಿಲ್ ಬಿ ದರ್ ಓಕೆ
ಆಮೇಲೆ ಆ ಸೊಲ್ಯೂಷನ್ ಅಂದ್ರೆ ಯಾವುದು, ವೈ ಈಕ್ವಲ್ಸ್ ಟು ಎಫ್ ಆಫ್ ಎಕ್ಸ್ ಪ್ಲಸ್ ಸಿ. ಓಕೆ, ಈಗ ಸೆಕೆಂಡ್ ಎಕ್ಸರ್ಸೈಸ್ ನಲ್ಲಿ ನಾವು ಏನ್ ಮಾಡಿದ್ವಿ ಹೇಳಿ, ಏನ್ ಕೊಟ್ಟಿದ್ರಲ್ಲಿ? ಡಿಫ್ರೆನ್ಸ್ ಈಕ್ವೇಷನ್, ಸೊಲ್ಯೂಷನ್, ಕರೆಕ್ಟಾ, ಫಂಕ್ಷನ್ ಕೊಟ್ಟಿದ್ರು, ಆಮೇಲೆ ಏನ್ ಕೊಟ್ಟಿದ್ರು, ಡಿಫ್ರೆನ್ಸ್ ಡಿಫರೆನ್ಷಿಯಲ್ ಈಕ್ವೇಷನ್ ಈಕ್ವೇಷನ್. ಕೊಟ್ಟಿದ್ರು. ಸೊ ಇದನ್ನ ನೀವು ನಿಜವಾಗ್ಲೂ ಇದು ಸೊಲ್ಯೂಷನ್ ಇದೆಯಾ ಇಲ್ಲ ಅಂತ ಚೆಕ್ ಮಾಡಿದ್ರಿ, ಎಸ್ ಕರೆಕ್ಟಾ? ಮ್ಯಾಮ್, ಈಗ ಎಸ್ ಮ್ಯಾಮ್, ನಾನು ಒಂದು ಕ್ವೆಶನ್ ನಿಮ್ಗೆ ಕೊಡ್ತೀನಿ, ಟೆಲ್ ಮಿ ಇಸ್ ದಿಸ್ ಡಿಫರೆನ್ಷಿಯಲ್ ಈಕ್ವೇಷನ್? ಎಸ್ ಮ್ಯಾಮ್. ಯೆಸ್. ಇದ್ರಲ್ಲಿ ಅವ್ರು ಏನ್ ಮಾಡಿದ್ರು, ವೈ ವ್ಯಾಲ್ಯೂ ಕೊಟ್ಟಿದ್ರು, ಕರೆಕ್ಟಾ? ಅವರೇ ಕೊಟ್ಟಿದ್ರು, ಕೊಟ್ಟು ಇದು ನಿಜವಾಗ್ಲೂ ಇದ್ರ ಸೊಲ್ಯೂಷನ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿ ಅಂತ ಹೇಳಿದ್ರು. ಓಕೆ, ಸೊ ಸಮ್ಮನ್ ಆಸ್ಟ್ ಸಮ್ಮನ್ ಇದ್ ಎರಡು ಕೊಟ್ಟಿರ್ತಾರ ಅಂತ, ಕರೆಕ್ಟಾ? ಸೊ ಸೆಕೆಂಡ್ ಎಕ್ಸರ್ಸೈಸ್ ನಲ್ಲಿ ವೆನ್ ಯು ಆರ್ ವೆರಿಫೈಂಗ್ ಕೊಟ್ಟಿರ್ತಾರೆ, ಆದ್ರೆ ಎವ್ರಿ ಟೈಮ್ ಇಟ್ ಇಸ್ ನಾಟ್ ನೆಸೆಸರಿ ದಟ್ ಇಟ್ ವಿಲ್ ಬಿ ಗಿವನ್. ಐ ವಿಲ್ ಟೆಲ್ ಯು ದಿಸ್ ಇಸ್ ಡಿಫರೆನ್ಷಿಯಲ್ ಈಕ್ವೇಶನ್, ದೆನ್ ವಾಟ್ ವಿಲ್ ಬಿ ಇಟ್ಸ್ ಸೊಲ್ಯೂಷನ್? ಟೆಲ್ ಮೀ ವಾಟ್ ವಿಲ್ ಬಿ ಇಟ್ಸ್ ಸೊಲ್ಯೂಷನ್? y ವೈ is equal to ಈಕ್ವಲ್ಸ್ ಟು ಎಫ್ ಆಫ್ ಎಕ್ಸ್ ಪ್ಲಸ್ ಸಿ. ಇದನ್ನ ನಾವು ಫೈಂಡ್ ಮಾಡಬೇಕು. ಓಕೆ, ಅಲ್ಲಿ ಏನ್ ಕೊಟ್ಟಿದ್ರು, ವೈ ಡ್ಯಾಶ್ ಕೊಟ್ಟಿದ್ರು, ವೈ y. ಕೊಟ್ಟಿದ್ರು, ನೀವು ಜಸ್ಟ್ ಚೆಕ್ ಮಾಡಿದ್ರಿ ಅಷ್ಟೇ. ಆದ್ರೆ ಫ್ರಮ್ ನೌ ಆನ್ವರ್ಡ್ಸ್ ವಾಟ್ ಯು ವಿಲ್ ಗೆಟ್, ಓನ್ಲಿ ಡಿ ಯು ವಿಲ್ ಗೆಟ್, ಡಿಫರೆನ್ಸ್ ಫ್ರಮ್ ಡಿ ವಾಟ್ ಐ ಹ್ಯಾವ್ ಟು ಫೈಂಡ್, ವಾಟ್ ಇಸ್ ಸೊಲ್ಯೂಷನ್. ಈಕ್ವಲ್ಸ್ ಟು ಎಫ್ ಆಫ್ ಎಕ್ಸ್. ಸೊಲ್ಯೂಷನ್ ಅನ್ನ ನಾನೇ ಫೈಂಡ್ ಮಾಡ್ಬೇಕು. ಅಲ್ಲಿ ಸೊಲ್ಯೂಷನ್ ಕೊಟ್ಟಿದ್ರು, ನೀವು ಬರೀ ಎಲ್ ಎಚ್ ಎಸ್ ಆರ್ ಎಚ್ ಎಸ್ ಈಕ್ವಲ್ ಇದೆಯಾ ಚೆಕ್ ಮಾಡಿದ್ರಿ, ಆದ್ರೆ ಫ್ರಮ್ ನೌ ಆನ್ವರ್ಡ್ಸ್ ಯೋರ್ ಆಕ್ಚುಯಲ್ 5 ಮಾರ್ಕ್ಸ್ 3 ಮಾರ್ಕ್ಸ್ ಕ್ವೆಶನ್ಸ್ ವಿಲ್ ಸ್ಟಾರ್ಟ್, ಐ ಹ್ಯಾವ್ ಟು ಫೈಂಡ್ ಔಟ್ ವೈ. ಆರ್ ಯು ಆಲ್ ಅಂಡರ್ಸ್ಟ್ಯಾಂಡಿಂಗ್? ಎಸ್ ಮ್ಯಾಮ್. ಅಂದ್ರೆ ಫಾರ್ ಎಕ್ಸಾಂಪಲ್, ಇದೊಂದು ಈಕ್ವೇಶನ್ ಇದೆ, ನನಗೆ ಬರೀ ಇದು ಈಕ್ವೇಶನ್ ಗೊತ್ತು ಅಷ್ಟೇ, ಆದ್ರೆ ನನ್ಗೆ ಇಲ್ಲಿ ವೈ ಅಂದ್ರೆ ಏನು ಅಂತ ಗೊತ್ತಿಲ್ಲ. ವಾಟ್ ವಿಲ್ ಬಿ ಯೋರ್ ವೈ? ನಥಿಂಗ್ ಬಟ್ ಎಫ್ ಆಫ್ ಎಕ್ಸ್ ಪ್ಲಸ್ ಬಿ. ಇದು ಏನ್ ಫಂಕ್ಷನ್ ಇದೆ ನನಗೆ ಗೊತ್ತಿಲ್ಲ. ಓಕೆ, ಆ ಫಂಕ್ಷನ್ ಹಾಕಿದಾಗ, ಇದನ್ನ ಆಡ್ ಮಾಡಿದಾಗ ನನಗೆ ಆನ್ಸರ್ ಏನ್ ಅಂತ ಬರಬೇಕು? ಝೀರೋ ಝೀರೋ. ಅಂತಾನೆ ಬರಬೇಕು. ಅಂದ್ ಏನೋ ಒಂದ್ ಫಂಕ್ಷನ್ ಇದೆ, ಆ ಫಂಕ್ಷನ್ ಅನ್ನ ನಾನು ವೈ ಡ್ಯಾಶ್ ಮತ್ತೆ ವೈ ಮಾಡಿದಾಗ ಝೀರೋ ಅಂತ ಬರಬೇಕು. ಸೊ ಬೇಸಿಕಲಿ ಐ ವಾಂಟ್ ಟು ಫೈಂಡ್ ದಟ್ ಸೊಲ್ಯೂಷನ್, ನಥಿಂಗ್ ಬಟ್ ಬೇಸಿಕಲಿ ಐ ವಾಂಟ್ ಟು ಫೈಂಡ್ ದಿಸ್ ಫಂಕ್ಷನ್. ಓಕೆ, ಸೊ ಇಲ್ಲಿವರೆಗೂ ಕೊಟ್ಟಿದ್ರು, ಇನ್ಮೇಲೆ ಕೊಟ್ಟಿರಲ್ಲ, ವಿ ಹ್ಯಾವ್ ಟು ಫೈಂಡ್. ದಟ್ ಈಸ್ ಯೋರ್ ಟಾಸ್ಕ್. ಇಸ್ ದಿಸ್ ಕ್ಲಿಯರ್? ಎಸ್ ಮ್ಯಾಮ್. ಓಕೆ, ಸೊ ಇಲ್ಲಿ ಏನ್ ಹೇಳ್ತಾರೆ, ದಿಸ್ ಪ್ರೊಸೀಜರ್ ಇಸ್ ನಥಿಂಗ್ ಬಟ್ ಸಾಲ್ವಿಂಗ್. ಓಕೆ, ದಿಸ್ ಇಸ್ ನಥಿಂಗ್ ಬಟ್ ಮೆಥಡ್ಸ್ ಆಫ್ ಸಾಲ್ವಿಂಗ್ ಫಸ್ಟ್ ಆರ್ಡರ್ ಫಸ್ಟ್ ಡಿಗ್ರಿ ಡಿಫರೆನ್ಷಿಯಲ್ ಈಕ್ವೇಶನ್ಸ್. ಸಾಲ್ವಿಂಗ್ ಅಂದ್ರೆ ನಥಿಂಗ್ ಬಟ್ ವಾಟ್? ವೆನ್ ಯು ಸಾಲ್ವ್ ದಿಸ್ ಡಿಫರೆನ್ಷಿಯಲ್ ಈಕ್ವೇಶನ್, ಯು ವಿಲ್ ಗೆಟ್ ಯೋರ್ ವೈ ಈಕ್ವಲ್ಸ್ ಟು ಎಫ್ ಆಫ್ ಎಕ್ಸ್ ಅಂತ. ಇಸ್ ದಟ್ ಕ್ಲಿಯರ್? ಎಸ್ ಮ್ಯಾಮ್. ಓಕೆ, ಸೊ ದ ಫಸ್ಟ್ ಮೆಥಡ್, ಫಸ್ಟ್ ಆರ್ಡರ್ ಫಸ್ಟ್ ಡೆರಿವೇಟಿವ್. ಓಕೆ, ಯಾಕಂದ್ರೆ ಡೋಂಟ್ ವರಿ, ಯು ಡೋಂಟ್ ಹ್ಯಾವ್ ಸೆಕೆಂಡ್ ಆರ್ಡರ್ ಹಿಯರ್ಸ್. ಸೆಕೆಂಡ್ ಆರ್ಡರ್ ಯಾವ್ದಾಗುತ್ತೆ? ಡಿ ಡಿ ಸ್ಕ್ವೇರ್ ಸ್ಕ್ವೇರ್ ವೈ ಬೈ ಡಿ ಎಕ್ಸ್ ಸ್ಕ್ವೇರ್ ಅಂಡ್ ಸೋ ಎಸ್. ಆನ್. ಇದು ಯಾವುದು ಇಲ್ಲ, ನಿಮ್ಗೆ ಪೋರ್ಷನ್ ಅಲ್ಲಿ ಇರೋದು ಯಾವುದು ಮಾತ್ರ ಫಸ್ಟ್ ಆರ್ಡರ್ ಡಿ ವೈ ಬೈ ಡಿ ಎಕ್ಸ್ ಮಾತ್ರ. ಓಕೆ, ಫಸ್ಟ್ ಆರ್ಡರ್, ಆಮೇಲೆ ಪವರ್ 1 ಆಗಿದ್ರೆ, ಪವರ್ 1 ಆದ್ರೆ ಡಿಗ್ರಿ ಏನಾಯ್ತು? 1 ಒನ್. ಆಯ್ತು. ಸೊ ಈ ತರ ಸ್ಕ್ವೇರ್ ಇದ್ರೆ, ಕ್ಯೂಬ್ ಇದ್ರೆ, ಈ ತರ ಯಾವುದು ಇಲ್ಲ, ಬರೀ ಡಿ ವೈ ಬೈ ಡಿ ಎಕ್ಸ್ ಆರ್ಡರ್ ಮಾತ್ರ. ಆಮೇಲೆ ಇದ್ರ ಪವರ್ ಯಾವಾಗ್ಲೂ 1 ಆಗಿರುತ್ತೆ. ಸೊ ಓನ್ಲಿ ಫಸ್ಟ್ ಆರ್ಡರ್ ಫಸ್ಟ್ ಡಿಗ್ರಿ. ಫಸ್ಟ್ ಓಕೆ, ಡಿಗ್ರಿ. ನಾ ದೇರ್ ಆರ್ 3 ಮೆಥಡ್ಸ್ ಇನ್ ದಿಸ್. ಈ 3 ಮೆಥಡ್ ನಲ್ಲಿ ನಿಮ್ಗೆ ಒಂದು 5 ಮಾರ್ಕ್ಸ್ ಬರುತ್ತೆ, ಒಂದು 3 ಮಾರ್ಕ್ಸ್ ಬರುತ್ತೆ. ಓಕೆ, ಸೊ ದ ಫಸ್ಟ್ ಮೆಥಡ್ ಇಸ್ ಕಾಲ್ಡ್ ಆಸ್, ವಾಟ್ ಇಸ್ ದ ಫಸ್ಟ್ ಮೆಥಡ್ ಕಾಲ್ಡ್ ಆಸ್? ವೇರಿಯೇಬಲ್ ಸಪರೇಬಲ್ ಮೆಥಡ್. ಓಕೆ, ಏನಿದು ವೇರಿಯೇಬಲ್ ಸಪರೇಬಲ್? ಈಗ ಈ ವರ್ಡ್ ಅನ್ನೇ ನೀವು ಡಿವೈಡ್ ಮಾಡ್ಕೊಂಡ್ರೆ, ವೇರಿಯೇಬಲ್ ಅಂದ್ರೆ ಏನು? ವೇರಿಯೇಬಲ್ಸ್, ವಿಚ್ ಆರ್ ದ ವೇರಿಯೇಬಲ್ಸ್? ಎಕ್ಸ್ ಎಕ್ಸ್ ವೈ ಅಂಡ್ ವೈ. ಸಪರೇಬಲ್ ಅಂದ್ರೆ ಏನು? ಸಪರೇಟ್ ಸಪರೇಟ್. ಮಾಡ್ತೀರಾ, ಸಮಥಿಂಗ್ ಯು ಆರ್ ಸಪರೇಟಿಂಗ್ ಅಂತ ಅರ್ಥ. ಓಕೆ, ವಾಟ್ ಇಸ್ ದಿಸ್ ಮೀನಿಂಗ್? ಇದು ನಾನು ಜಸ್ಟ್ ಇಲ್ಲಿ ಥಿಯರಿ ಪಾರ್ಟ್ ಬರ್ದಿದ್ದೀನಿ, ಬಟ್ ಐ ವಿಲ್ ಶೋ ಯು ಇನ್ ಸಿಂಪಲ್ ಟರ್ಮ್ಸ್ ಯು. ಓಕೆ, ನೌ ಟೆಲ್ ಮಿ ಫಸ್ಟ್ ಅಂಡ್ ಫೋರ್ಮೋಸ್ಟ್ ಥಿಂಗ್. ಓಕೆ, ನಾನು ಇದನ್ನೇ ಸ್ಟಿಕ್ ಹಾಕ್ತೀನಿ, ಬಿಕಾಸ್ ದಿಸ್ ಇಸ್ ಒನ್ ಆಫ್ ದಿ ಸಿಂಪಲ್, ವೈ ಡ್ಯಾಶ್ ಪ್ಲಸ್ ವೈ. ಓಕೆ, ಈಗ ನನ್ಗೆ ಏನ್ ಬೇಕು? ಬರೀ ಇಲ್ಲಿ ವೈ ಬೇಕು. ನನ್ಗೆ ಏನ್ ಬೇಡ? ಡೆರಿವೇಟಿವ್ ಬೇಡ, ಕರೆಕ್ಟಾ? ಡೆರಿವೇಟಿವ್ ಇಸ್ ನಥಿಂಗ್ ಬಟ್ ವಾಟ್? ಡಿ ಬೈ ಡಿ ಎಕ್ಸ್. ಹೌ ವಿಲ್ ಯು ರಿಮೂವ್ ಡಿ ಬೈ ಡಿ ಎಕ್ಸ್? ಕ್ಯಾನ್ ಐ ಇಂಟಿಗ್ರೇಟ್ ದಿಸ್? ಎಸ್ ಮ್ಯಾಮ್. ಎಸ್ ಮ್ಯಾಮ್. ಇಂಟಿಗ್ರೇಟ್ ಮಾಡಿದ್ರೆ ಇಂಟಿಗ್ರೇಷನ್ ಅಂಡ್ ಡಿಫರೆನ್ಸಿಯೇಷನ್ ಆರ್ ಬೋತ್ ರಿವರ್ಸ್ ಪ್ರೊಸೆಸ್ ಆಫ್ ಈಚ್ ಅದರ್. ವಿಲ್ ದೇ ಬಿಕಮ್ ಐಡೆಂಟಿಟಿ? ಎಸ್ ಮ್ಯಾಮ್. ಐ ಐ ಆದಾಗ ಇಲ್ಲಿ ಏನ್ ಉಳಿತು? ಬರಿ ವೈ ವೈ ವೈ. ಉಳಿತು, ಕರೆಕ್ಟಾ? ಸೊ ಟೆಲ್ ಮಿ, ಈ ಡಿಫ್ರೆನ್ಸಿಯೇಷನ್ಸ್ಗೆ ನಾನು ಇಂಟಿಗ್ರೇಷನ್ ಹಾಕಿದ್ರೆ ನನ್ಗೆ ಬರೀ ವೈ ಸಿಗುತ್ತಾ? ಎಸ್ ಮ್ಯಾಮ್. ಸೊ ಒಂದು ಏನು ನಾನು ಹೇಳಕ್ ಟ್ರೈ ಮಾಡ್ತಾ ಇದ್ದೀನಿ, ವಿ ಆರ್ ಗೋಯಿಂಗ್ ಟು ಇಂಟಿಗ್ರೇಟ್ ಯು. ಇಸ್ ದಟ್ ಕ್ಲಿಯರ್? ಮ್ಯಾಮ್ ಎಸ್ ಮ್ಯಾಮ್. ಅಂದ್ರೆ ವೈ ಡ್ಯಾಶ್ ಪ್ಲಸ್ ವೈ ಇಸ್ ಇಕ್ವಲ್ ಟು ಝೀರೋ ಅಂದ್ರೆ ಇಂಟಿಗ್ರೇಟ್ ಮಾಡ್ಬೇಕಾ? ಹಾ, ಇಂಟಿಗ್ರೇಟ್ ಮಾಡ್ತೀವಿ, ಸೊ ದಟ್ ಐ ವಿಲ್ ಗೆಟ್ ದ ವ್ಯಾಲ್ಯೂ ಆಫ್ ವೈ. ಓಕೆ, ಅದು ಈ ಮೆಥಡ್ ಬೇರೆ, ಬಟ್ ಐ ಆಮ್ ಟೆಲ್ಲಿಂಗ್ ಯು. ಓಕೆ, ಸೊ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಥಿಂಗ್ ವಿ ಆರ್ ಗೋಯಿಂಗ್ ಟು ಇಂಟ್ರೊಡ್ಯೂಸ್ ವಿಚ್ ಕಾನ್ಸೆಪ್ಟ್ ಹಿಯರ್?
ಇಂಟಿಗ್ರೇಷನ್ ಇಂಟಿಗ್ರೇಷನ್ ಕಾನ್ಸೆಪ್ಟ್. ಯಾಕೆ ಇಂಟಿಗ್ರೇಷನ್ ಅಂಡ್ ಡಿಫರೆನ್ಸಿಯೇಷನ್ ಆರ್ ರಿವರ್ಸ್ ಪ್ರೊಸೆಸ್ ಆಫ್ ಈಚ್ ಅದ. ಓಕೆ, ನೆಕ್ಸ್ಟ್ ಆಯ್ತು. ಏನು ವೇರಿಯೇಬಲ್ ಸಪರೇಬಲ್ ಅಂದ್ರೆ, ಓಕೆ ವೇರಿಯೇಬಲ್ ಸಪರೇಬಲ್ ಅಂದ್ರೆ ಏನು? ಸೊ ವಿ ಆರ್ ಗೋಯಿಂಗ್ ಟು ಸಪರೇಟ್ ದ ವೇರಿಯೇಬಲ್ಸ್ ಅಂತ ಅರ್ಥ. ಫಾರ್ ಎಕ್ಸಾಂಪಲ್, ಈಗ ನಾನು ಒಂದು ಡಿವೈ ಬೈ ಡಿ ಎಕ್ಸ್ ಬರ್ಕೊಂತೀನಿ. ಓಕೆ, ಟೆಲ್ ಮಿ ಇಸ್ ದಿಸ್ ಅ ಡಿಫರೆನ್ಷಿಯಲ್ ಈಕ್ವೇಶನ್ ಆರ್ ನೋ? ಎಸ್ ಮ್ಯಾಮ್. ಎಸ್, ಇಟ್ ಇಸ್ ಅ ಡಿಫರೆನ್ಷಿಯಲ್ ಈಕ್ವೇಶನ್ ಬಿಕಾಸ್ ಇಟ್ ಇಸ್ ಇನ್ವಾಲ್ವಿಂಗ್ ವಾಟ್ ಡೆರಿವೇಟಿವ್ ಡಿವೈ ಡೆರಿವೇಟಿವ್ ಬೈ ಡಿ ಎಕ್ಸ್ ಅಂಡ್ ವೈ ಇಸ್ ಅ ಫಂಕ್ಷನ್ ಇನ್ ಎಕ್ಸ್. ಓಕೆ, ಸೊ ನನ್ಗೆ ಇದರಿಂದ ನಾನು ಏನ್ ಫೈನ್ ಮಾಡಬೇಕು? ವೈ ವೈ ಈಕ್ವಲ್ಸ್ ಟು ಎಫ್ ಆಫ್ ಎಕ್ಸ್ ಫೈನ್ ಎಫ್ ಎಕ್ಸ್ ಮಾಡಬೇಕು. ಪ್ಲಸ್ ನನಗೆ ಸಿ ಇಲ್ಲಿ ಏನ್ ಬೇಡ? ಡಿ ಡಿವೈ ಬೈ ಬೈ ಡಿ ಎಕ್ಸ್ ಬೇಡ, ಕರೆಕ್ಟ್? ಸೊ ವಾಟ್ ಐ ವಿಲ್ ಡೂ ಹಿಯರ್ ಇಸ್, ವೆನ್ ಯು ಇಂಟಿಗ್ರೇಟ್, ಟೆಲ್ ಮಿ ಆಲ್ವೇಸ್ ಎಫ್ ಆಫ್ ಎಕ್ಸ್ ಯು ವಿಲ್ ಇಂಟಿಗ್ರೇಟ್ ವಿತ್ ರಿಸ್ಪೆಕ್ಟ್ ಟು ಎಕ್ಸ್, ಜಿ ಆಫ್ ವೈ ಯು ವಿಲ್ ಇಂಟಿಗ್ರೇಟ್ ವಿತ್ ರಿಸ್ಪೆಕ್ಟ್ ಟು ವಾಟ್? ವೈ, ಕರೆಕ್ಟ್ ಅಲ್ವಾ? ಸೊ ವಾಟ್ ಐ ವಿಲ್ ಡೂ ಹಿಯರ್ ಇಸ್, ಐ ವಿಲ್ ಮೇಕ್ ವೈ ಟರ್ಮ್ಸ್ ಒನ್ ಸೈಡ್, ಐ ವಿಲ್ ಮೇಕ್ ಎಕ್ಸ್ ಟರ್ಮ್ಸ್ ಒನ್ ಸೈಡ್. ಓಕೆ, ನಾಟ್ ಟೆಲ್ ಮಿ ಕೆನ್ ಐ ಕ್ರಾಸ್ ಮಲ್ಟಿಪ್ಲೈ ದಿಸ್? ಎಸ್ ಮ್ಯಾಮ್. ಕರೆಕ್ಟ್, ವೈ ನ ಆ ಕಡೆ ತಗೊಂಡ್ರೆ ವೈ ಡಿವೈ ಆಯ್ತು, ಈ ಎಕ್ಸ್ ಹಂಗೆ ಉಳಿತು, ಡಿ ಎಕ್ಸ್ ಆ ಎಕ್ಸ್ ಕಡೆ ಡಿ ತಗೊಂಡ್ರೆ ಎಕ್ಸ್ ಏನಾಯ್ತು? ಎಕ್ಸ್ ಡಿ ಎಕ್ಸ್ ಆಯ್ತು. ಓಕೆ, ನಾಟ್ ಟೆಲ್ ಮಿ ಕೆನ್ ಇಂಟಿಗ್ರೇಷನ್. ಐ ಇಂಟಿಗ್ರೇಟ್ ಆನ್ ಬೋತ್ ಸೈಡ್ಸ್? ಎಸ್ ಮ್ಯಾಮ್. ಎಸ್, ವೈ ಇಸ್ ಈಸ್ ದ ಇಕ್ವಲ್ ಟು ಎಕ್ಸ್. ಇಂಟಿಗ್ರೇಷನ್ ಆಫ್ ವೈ. ಇಂಟಿಗ್ರೇಷನ್ ಆಫ್ ವೈ ವಿತ್ ರಿಸ್ಪೆಕ್ಟ್ ಟು ವೈ, ಎಕ್ಸ್ ಏನಾಯ್ತು? ವೈ ವೈ ಸ್ಕ್ವೇರ್ ಬೈ ಸ್ಕ್ವೇರ್ ಟು ಬೈ ವೈ. ಎಕ್ಸ್ ಏನಾಯ್ತು? ಎಕ್ಸ್ ಎಕ್ಸ್ ಸ್ಕ್ವೇರ್ ಬೈ ಸ್ಕ್ವೇರ್ ಟು ಬೈ ವೈ ಟು ಪ್ಲಸ್ ಏನಾಯ್ತು? ಎಕ್ಸ್ ಸಿ ಆಯ್ತು. ಸೊ ನಾವ್ ಟೆಲ್ ಮಿ ಆ ಟೂ ನ ನಾನು ಅಡ್ಜಸ್ಟ್ ಮಾಡ್ಕೊಂಡ್ರು ಕೂಡ, ಓಕೆ ವೈ ಸ್ಕ್ವೇರ್ ಕ್ಯಾನ್ ಬಿ ರಿಟರ್ನ್ ಅಸ್ ಟೂ ಟೈಮ್ಸ್ ಎಕ್ಸ್ ಸ್ಕ್ವೇರ್ ಬೈ ಟೂ ಪ್ಲಸ್ ಸಿ. ನಾವ್ ಟೆಲ್ ಮಿ ಇಸ್ ದಿಸ್ ಅ ಫಂಕ್ಷನ್ ವೈ ಇನ್ ಎಕ್ಸ್ ಆರ್ ನೋ? ಎಸ್ ಮ್ಯಾಮ್. ಎಸ್. ಓಕೆ, ಸೊ ದಿಸ್ ಇಸ್ ಹೌ ವಿ ಫೈಂಡ್ ವೈ ಈಕ್ವಲ್ಸ್ ಟು ಎಫ್ ಆಫ್ ಎಕ್ಸ್ ಪ್ಲಸ್ ಸಿ. ದಟ್ ಇಸ್ ಫೈಂಡಿಂಗ್ ವೈ ಫ್ರಮ್ ಯುವರ್ ಗಿವನ್ ಡಿಫರೆನ್ಷಿಯಲ್ ಈಕ್ವೇಶನ್. ಅಂಡ್ ವಾಟ್ ಇಸ್ ದ ಫಸ್ಟ್ ಮೆಥಡ್? ವೇರಿಯೇಬಲ್ ಸಪರೇಬಲ್. ವೇರಿಯೇಬಲ್ ಸಪರೇಬಲ್ ಅಂದ್ರೆ ಎಕ್ಸ್ ವೇರಿಯೇಬಲ್ಸ್ ಒನ್ ಸೈಡ್ ಮಾಡ್ಕೊಳ್ಳಿ, ವೈ ವೇರಿಯೇಬಲ್ಸ್ ಒನ್ ಸೈಡ್ ಮಾಡ್ಕೊಳ್ಳಿ ಅಂತ ಅರ್ಥ. ಇಸ್ ದಟ್ ಕ್ಲಿಯರ್? ಎಸ್ ಮ್ಯಾಮ್. ಓಕೆ, ಈಸ್ ಎವ್ರಿ ಒನ್ ಅಂಡರ್ಸ್ಟ್ಯಾಂಡಿಂಗ್ ದಿಸ್? ಹಾ ಹೇಳಿ. ಮ್ಯಾಮ್ ಇಫ್ ಯು ಡೋಂಟ್ ಮೈಂಡ್ ಒನ್ಸ್ ಅಗೇನ್ ರಿಪೀಟ್ ಮ್ಯಾಮ್. ಓಕೆ, ಸೊ ಯು ಹ್ಯಾವ್ ಸಪೋಸ್ ಡಿ ವೈ ಬೈ ಡಿ ಎಕ್ಸ್. ಓಕೆನಾ, ಓಕೆ ಮ್ಯಾಮ್. ಈಗ ನಾನು ಸ್ವಲ್ಪ ಈ ಈಕ್ವೇಶನ್ ನ ಚೇಂಜ್ ಮಾಡ್ತೇನೆ. ಓಕೆ, ಸೊ ದಿಸ್ ಇಸ್ ಯುವರ್ ಡಿಫರೆನ್ಷಿಯಲ್ ಈಕ್ವೇಶನ್, ಎಸ್ ಆರ್ ನೋ? ಎಸ್ ಮ್ಯಾಮ್. ಎಸ್ ಮ್ಯಾಮ್. ಈಗ ಒಂದು ಡಿಫರೆನ್ಷಿಯಲ್ ಈಕ್ವೇಶನ್ ಇದೆ ಅಂದ್ಮೇಲೆ ಈಕ್ವೇಶನ್ ಏನ್ ಇದ್ದೇ ಇರುತ್ತೆ? ಸೊಲ್ಯೂಷನ್. ಸೊಲ್ಯೂಷನ್ ಇದ್ದೇ ಇರುತ್ತೆ. ನಮ್ದು ಡಿಫರೆನ್ಷಿಯಲ್ ಈಕ್ವೇಶನ್ ಸೊಲ್ಯೂಷನ್ ಏನು? ವೈ ಇಸ್ ಇಕ್ವಲ್ ಟು ವೈ ಎಫ್ ಈಕ್ವಲ್ಸ್ ಟು ಎಫ್ ಆಫ್ ಎಕ್ಸ್ ಎಕ್ಸ್ ಪ್ಲಸ್ ಸಿ. ಸೊ ನಮ್ಗೆ ಬೇಸಿಕಲಿ ಸೆಕೆಂಡ್ ಎಕ್ಸಸೈಸ್ ನಲ್ಲಿ ಡಿ ಕೂಡ ಕೊಟ್ಟಿದ್ರು, ವೈ ಕೂಡ ಕೊಟ್ಟಿದ್ರು, ಆದ್ರೆ ಇಲ್ಲಿ ವೈ ಕೊಟ್ಟಿಲ್ಲ, ನಾನ್ ವೈ ಫೈನ್ ಮಾಡ್ಬೇಕು ಅಂತ ಅರ್ಥ. ಆರ್ ಯು ಆಲ್ ಗೆಟಿಂಗ್? ಸೊ ಹೇಗೆ ಫೈನ್ ಮಾಡ್ತೀರಾ? ಬೈ ಯು ಫಸ್ಟ್ ಮೆಥಡ್. ವಾಟ್ ಇಸ್ ಫಸ್ಟ್ ಮೆಥಡ್? ವೇರಿಯಬಲ್ ಸಪರೇಬಲ್. ವೇರಿಯೇಬಲ್ ಸಪರೇಬಲ್ ಅಂದ್ರೆ ವೇರಿಯೇಬಲ್ಸ್ ಅನ್ನ ಸಪರೇಟ್ ಮಾಡ್ಕೊಳ್ಳಿ. ಯಾವ ವೇರಿಯೇಬಲ್ಸ್? ಒಂದು ಎಕ್ಸ್ ವೇರಿಯೇಬಲ್, ಮತ್ತೊಂದು ವೈ ವೈ. ವೇರಿಯೇಬಲ್, ಕರೆಕ್ಟ್? ಎಸ್ ಮ್ಯಾಮ್. ಸೊ ಈಗ ನಾನು ಈ ಈಕ್ವೇಶನ್ ನ ಮತ್ತೆ ಬರ್ಕೊಂತೀನಿ. ಡಿ ವೈ ಬೈ ಡಿ ಎಕ್ಸ್ ಈಕ್ವಲ್ಸ್ ಟು ವೈ ಬೈ ಎಕ್ಸ್. ಡೆಫಿನೆಟ್ಲಿ ಇಟ್ ಇಸ್ ಡಿಫರೆನ್ಷಿಯಲ್ ಈಕ್ವೇಶನ್, ಡೆರಿವೇಟಿವ್ಸ್ ಪ್ರೆಸೆಂಟ್ ಇದಾವೆ, ಕರೆಕ್ಟ್? ಈಗ ನೀವು ವೇರಿಯೇಬಲ್ಸ್ ನ ಒಂದೇ ಕಡೆ ಮಾಡ್ಕೊಳ್ಳಿ. ಟೆಲ್ ಮಿ ಕೆನ್ ಐ ಕ್ರಾಸ್ ಮಲ್ಟಿಪ್ಲೈ ಆರ್ ನೋ? ಎಸ್ ಮ್ಯಾಮ್. ಓಕೆ, ನಾನು ಕ್ರಾಸ್ ಮಲ್ಟಿಪ್ಲೈ ಮಾಡ್ಕೊಂಡ್ರೆ ನಾನು ಈಗ, ವೈ ಬೈ ಎಕ್ಸ್ ಅಂತ ಬರ್ಕೊಂಡಿದ್ರು. ಹಾ ನಾನು ಈಗ ಸ್ವಲ್ಪ ಚೇಂಜ್ ಮಾಡಿದೆ. ದಟ್ ಈಕ್ವೇಶನ್ ವಾಸ್ ಡಿಫ್ರೆಂಟ್, ದಿಸ್ ಈಕ್ವೇಶನ್ ಇಸ್ ಡಿಫ್ರೆಂಟ್, ಐ ಚೇಂಜ್ ದಿಸ್. ಓಕೆ, ಸೊ ನಾನ್ ಡಿ ವೈ ಇಲ್ಲೇ ಇಡ್ತೀನಿ, ವೈ ಈ ಕಡೆ ಬಂದ್ರೆ ಏನಾಯ್ತು? ಒನ್ ಬೈ ಒನ್ ವೈ, ಬೈ ಕರೆಕ್ಟ್? ಈ ಒನ್ ಬೈ ಎಕ್ಸ್ ಅನ್ನ ಇಲ್ಲೇ ಇಡ್ತೀನಿ, ಡಿ ಎಕ್ಸ್ ಅನ್ನ ಆ ಕಡೆ ತಗೊಂಡು ಹೋಗ್ತೀನಿ. ನೌ ಟೆಲ್ ಮಿ ಆರ್ ದ ವೇರಿಯೇಬಲ್ಸ್ ಸಪರೇಟೆಡ್? ಎಸ್ ಎಸ್, ಮ್ಯಾಮ್. ಎಸ್, ಆಲ್ ದ ವೇರಿಯೇಬಲ್ಸ್ ಆರ್ ಸಪರೇಟೆಡ್. ಎಕ್ಸ್ ಜೊತೆ ಡಿ ಎಕ್ಸ್ ಇದೆ, ವೈ ಜೊತೆ ಡಿ ವೈ ಇದೆ, ಕರೆಕ್ಟ್? ನನ್ಗೆ ಏನ್ ಬೇಡ ಇಲ್ಲಿ? ಈ ಡಿ ವೈ ಡಿ ಡೆರಿವೇಟಿವ್ಸ್ ಬೇಡ. ನನ್ಗೆ ಬೇಕಾಗಿರೋದು ಏನು? ಬರೀ ಎಕ್ಸ್ ವೈ ಅಂಡ್ ಈಕ್ವಲ್ ಟು ಎಫ್ ಆಫ್ ಎಕ್ಸ್. ನನ್ಗೆ ಬರೀ ಫಂಕ್ಷನ್ ಬೇಕು, ನನ್ಗೆ ಈ ಡೆರಿವೇಟಿವ್ಸ್ ಬೇಡ. ನಾನು ಡೆರಿವೇಟಿವ್ಸ್ ಅನ್ನ ಹೇಗೆ ಎಲಿಮಿನೇಟ್ ಮಾಡ್ಬೋದು? ಬೈ ಇಂಟಿಗ್ರೇಟಿಂಗ್ ಬೋತ್ ಸೈಡ್ಸ್. ವೈ? ಬಿಕಾಸ್ ಇಂಟಿಗ್ರೇಷನ್ ಅಂಡ್ ಡಿಫರೆನ್ಸಿಯೇಷನ್ ಆರ್ ರಿವರ್ಸ್ ಪ್ರೊಸೆಸ್ ಆಫ್ ಈಚ್ ಅದರ್, ಈಚ್ ಅದರ್. ಕರೆಕ್ಟ್? ಈಗ ಒನ್ ಬೈ ವೈ ಏನಾಗುತ್ತೆ? ಲಾಗ್ ಆಫ್ ವೈ ಆಗುತ್ತೆ. ಒನ್ ಬೈ ಎಕ್ಸ್ ಏನಾಗುತ್ತೆ? ಲಾಗ್ ಲಾಗ್ ಎಕ್ಸ್. ಆಗುತ್ತೆ. ಪ್ಲಸ್ ಸಿ ಅಂತ ಬರೀರಿ ಅಥವಾ ಲಾಗ್ ಸಿ ಅಂತ ಬರೀರಿ. ನೌ ಟೆಲ್ ಮಿ, ವಿಲ್ ಯು ಗೆಟ್ ಅ ಫಂಕ್ಷನ್ ಫ್ರಮ್ ದಿಸ್ ಆರ್ ನೋ? ಆಲ್ ಡೆರಿವೇಟಿವ್ಸ್ ಆರ್ ಎಲಿಮಿನೇಟೆಡ್ ಅಂಡ್ ಯು ಹ್ಯಾವ್ ಅ ಫಂಕ್ಷನ್ ಹಿಯರ್. ಎಸ್ ಆರ್ ನೋ? ಎಸ್ ಎಸ್ ಮ್ಯಾಮ್. ಸೊ ದಿಸ್ ಇಸ್ ಯುವರ್ ವೇರಿಯೇಬಲ್ ಸಪರೇಬಲ್ ಮೆಥಡ್ ಟು ಫೈಂಡ್ ಔಟ್ ವೈ ಈಕ್ವಲ್ಸ್ ಟು ಎಫ್ ಆಫ್ ಎಕ್ಸ್ ಪ್ಲಸ್ ಸಿ ಫ್ರಮ್ ಗಿವನ್ ಡಿಫರೆನ್ಷಿಯಲ್ ಈಕ್ವೇಶನ್. ಇಸ್ ದಿಸ್ ಕ್ಲಿಯರ್? ಎಸ್ ಮ್ಯಾಮ್. ನಾನು ಒಂದು ವೆರಿ ಸಿಂಪಲ್ ಎಕ್ಸಾಂಪಲ್ ಇಲ್ಲಿ ಮಾಡ್ತೀನಿ. ದ ಏನ್ ಹೇಳ್ತಾರೆ,
ಮ್ಯಾಮ್ ಇದು ಎಕ್ಸಾಂಪಲ್ ತರನಾ ಇಲ್ಲ ಅಂದ್ರೆ ಡಿರೈವೇಟಿವ್ ತರ ಕೊಡ್ತಾರಾ ಮ್ಯಾಮ್? ಇಂಪಾರ್ಟೆಂಟ್ ಎಕ್ಸಾಂಪಲ್ಸ್, ದೀಸ್ ಆರ್ ಇಂಪಾರ್ಟೆಂಟ್ ಅಂಡ್ ದೀಸ್ ಆರ್ ಎಕ್ಸಾಂಪಲ್ಸ್. ಓಕೆ, ಸೊ ಏನ್ ಹೇಳ್ತಾರೆ, ಫೈಂಡ್ ದ ಜನರಲ್ ಸೊಲ್ಯೂಷನ್ ಆಫ್ ದ ಡಿಫರೆನ್ಷಿಯಲ್ ಈಕ್ವೇಶನ್ dy ಬೈ dx ಈಕ್ವಲ್ಸ್ ಟು 1 ಪ್ಲಸ್ ವೈ ಸ್ಕ್ವೇರ್ ಡಿವೈಡೆಡ್ ಬೈ 1 ಪ್ಲಸ್ ಎಕ್ಸ್ ಸ್ಕ್ವೇರ್. ಓಕೆ, ಸೊ ದಿಸ್ ಇಸ್ ಯರ್ ಗಿವನ್ ಡಿಫರೆನ್ಷಿಯಲ್ ಈಕ್ವೇಶನ್. ವಾಟ್ ಐ ಹ್ಯಾವ್ ಟು ಫೈಂಡ್ ಔಟ್? ಜನರಲ್ ಸೊಲ್ಯೂಷನ್. y ವಾಟ್ ಇಸ್ equal ಜನರಲ್ to ಸೊಲ್ಯೂಷನ್? ನಥಿಂಗ್ ಬಟ್ y is equal to ಈಕ್ವಲ್ಸ್ ಟು f ಎಫ್ of x ಎಕ್ಸ್. plus ಕರೆಕ್ಟ್, ಸೊ ದಟ್ ಇಸ್ ಜನರಲ್ ಸೊಲ್ಯೂಷನ್. ಈಗ ನನಗೆ ಡೆರಿವೇಟಿವ್ ಡಿಫರೆನ್ಷಿಯಲ್ ಈಕ್ವೇಶನ್ ಗೊತ್ತು. ಇಸ್ ದಿಸ್ ಯುವರ್ ಡಿಫರೆನ್ಷಿಯಲ್ ಈಕ್ವೇಶನ್ yes ಎಕ್ಸ್ ಒನ್? ma'am. ಓಕೆ, ಇದರಿಂದ ನಾನು ಏನ್ ಫೈಂಡ್ ಮಾಡಬೇಕು? y ಈಕ್ವಲ್ಸ್ ಟು ಎಫ್ ಆಫ್ ಎಕ್ಸ್ ಪ್ಲಸ್ ಸಿ. ಅಂದ್ರೆ ಸಿ ಪಕ್ಕಕ್ಕೆ ಇಟ್ಕೊಳ್ಳಿ, ಬೇಸಿಕಲಿ ಎಫ್ ಆಫ್ ಎಕ್ಸ್ ನ ಫೈಂಡ್ ಮಾಡ್ಬೇಕು, ಫಂಕ್ಷನ್ ಫೈಂಡ್ ಮಾಡ್ಬೇಕು. ಸೊ ಫಸ್ಟ್ ಟೆಲ್ ಮಿ, ಕ್ಯಾನ್ ಐ ಸಪರೇಟ್ ದ ವೇರಿಯಬಲ್ಸ್? ಯಾ, yes ma'am. ಈ dy ಹಂಗೆ ಇಟ್ಕೊಳ್ಳಿ. dy ಗೆ ಆ 1 ಪ್ಲಸ್ ವೈ ಸ್ಕ್ವೇರ್ ಅನ್ನ ನಾನು ಇಲ್ಲಿ ಕ್ರಾಸ್ ಮಲ್ಟಿಪ್ಲೈ ಮಾಡ್ಬೋದಲ್ವಾ? yes ನೋಡಿ, ma'am. ನಾವ್ ದಿಸ್ 1 ಪ್ಲಸ್ ಎ 1 ಪ್ಲಸ್ ಎಕ್ಸ್ ಸ್ಕ್ವೇರ್ ಹಂಗೆ ಇಟ್ಕೋತೀನಿ. dx ಅನ್ನ ನಾನು ಶಿಫ್ಟ್ ಮಾಡಿದ್ರೆ ಏನಾಯ್ತು? ನ್ಯೂಮರೇಟರ್ ನಲ್ಲಿ dx ಆಯ್ತು. ನೌ ಟೆಲ್ ಮಿ, ಆರ್ ದ ವೇರಿಯಬಲ್ ಸಪರೇಟೆಡ್ ಹಿಯರ್? ಯೆಸ್. yes ma'am. ಸೊ ನೌ ವಾಟ್ ಐ ವಿಲ್ ಡೂ, ಬೋತ್ ಸೈಡ್ಸ್ ಇಂಟಿಗ್ರೇಷನ್. ಐ ವಿಲ್ ಇಂಟಿಗ್ರೇಟ್ ಬೋತ್ ಸೈಡ್ಸ್. ಓಕೆ, ಸೊ ದಿಸ್ ಇಸ್ 1 ಬೈ 1 ಪ್ಲಸ್ ಎಕ್ಸ್ ಸ್ಕ್ವೇರ್ ಡಿಎಕ್ಸ್. ನೌ ಟೆಲ್ ಮಿ, ವಾಟ್ ಇಸ್ ಇಂಟಿಗ್ರೇಷನ್ ಆಫ್ 1 ಬೈ 1 ಪ್ಲಸ್ ಎಕ್ಸ್ ಸ್ಕ್ವೇರ್? ನಥಿಂಗ್ ಬಟ್ ಲಾಗ್ ಮಾಡ್ ಆಫ್ 1 ಟು. ಬೈ ಡೈರೆಕ್ಟ್ ಆಗಿದೆಯಲ್ವಾ? ವಾಟ್ ಇಸ್ ಎಸ್ ಮ್ಯಾಮ್. ಪ್ಲಸ್ ಎಕ್ಸ್ ಸ್ಕ್ವೇರ್? ಟ್ಯಾನ್ ಇನ್ವರ್ಸ್ ಎಕ್ಸ್. ಸೊ ಸಿಮಿಲರ್ಲಿ ವಾಟ್ ಐ ವಿಲ್ ಗೆಟ್ ಹಿಯರ್? ಟ್ಯಾನ್ ಆರ್ ಇನ್ವರ್ಸ್ ಆಫ್ ಸ್ಕ್ವೇರ್ ವೈ. ವೈ ಪ್ಲಸ್ ಸಿ, ಅಂಡ್ ದಾಟ್ಸ್ ಯುವರ್ ಫಂಕ್ಷನ್. ಇಸ್ ಇಟ್ ಅ ಫಂಕ್ಷನ್ ಆರ್ ನೋ? ಎಸ್ ಮ್ಯಾಮ್. ಯೆಸ್. ಓಕೆ, ಸೊ ದಿಸ್ ಇಸ್ ವಾಟ್ ಯುವರ್ ಮ್ಯಾಮ್ ವೇರಿಯಬಲ್ ಬಟ್ ಸಪರೇಟೆಡ್. ವೇರಿಯಬಲ್ ಈಸ್ ಡಿಫ್ರೆಂಟ್ ಮ್ಯಾಮ್. ವಿಚ್ ಒನ್? ಓಕೆ ಮ್ಯಾಮ್. ಎಕ್ಸ್ ಟ್ಯಾನ್ ಅಂಡ್ ಇನ್ವರ್ಸ್ ಆಫ್ ಸಾರಿ, ವೈ ಅಂಡ್ ಎಕ್ಸ್ ಮ್ಯಾಮ್. ಐ ಟೋಲ್ಡ್ ಹಾ, ಏನಾಯ್ತು? ವೇರಿಯಬಲ್ಸ್ ಆರ್ ಡಿಫ್ರೆಂಟ್, ಇಸ್ ಇಟ್ ಓಕೆ? ವೇರ್ ವೇರಿಯಬಲ್ಸ್ ಆರ್ ಡಿಫ್ರೆಂಟ್? ಹಿಯರ್ ಇಟ್ ಇಸ್, ಟ್ಯಾನ್ ಒನ್ ಇನ್ವರ್ಸ್ ಆಫ್ ಸೈಡ್ ವೈ. ಗೆ ಎಕ್ಸ್ ಇದೆ, ಒನ್ ಸೈಡ್ ಗೆ ವೈ ಇದೆ ಅಲ್ವಾ? ಎಸ್ ಮ್ಯಾಮ್. ವಿ ಆರ್ ಇಂಟಿಗ್ರೇಟಿಂಗ್ ದಿಸ್ ವಿತ್ ರಿಸ್ಪೆಕ್ಟ್ ಟು ವೈ ಓನ್ಲಿ. ಇಟ್ ಇಸ್ ಅ ಫಂಕ್ಷನ್ ಇನ್ ಎಕ್ಸ್, ಸೊ ವಿ ಆರ್ ಇಂಟಿಗ್ರೇಟಿಂಗ್ ವಿತ್ ರಿಸ್ಪೆಕ್ಟ್ ಟು ಎಕ್ಸ್. ಇಟ್ ಇಸ್ ಅ ಫಂಕ್ಷನ್ ಇನ್ ವೈ, ಸೊ ವಿ ಆರ್ ಇಂಟಿಗ್ರೇಟಿಂಗ್ ವಿತ್ ರಿಸ್ಪೆಕ್ಟ್ ಟು ವೈ. ಅದನ್ನ ಮಾಡಕ್ಕೇನೆ ನಾವು ವೇರಿಯಬಲ್ ಸಪರೇಟ್ ಮಾಡ್ಕೊಂಡ್ವಲ್ಲ. ಎಸ್ ಮ್ಯಾಮ್. ಓಕೆ, ನಾನ್ ಗೆಟ್ ಕನ್ಫ್ಯೂಸ್. ಜಸ್ಟ್ ಇಲ್ಲಿ ನಿಮ್ಗೆ ಜಾಸ್ತಿ ಏನ್ ಇಲ್ಲ, ಆಕ್ಚುಲಿ ಬರೀ ಇರೋದು ಮಾತ್ರ ದಿಸ್ ವಾಟ್ ಎಕ್ಸ್ ಅಂಡ್ ವೈ ಓನ್ಲಿ. ದಟ್ ಇಸ್ ವಾಟ್ ಇಸ್ ದಟ್ ಫಸ್ಟ್ ಆರ್ಡರ್ ಫಸ್ಟ್ ಡಿಗ್ರಿ, ಅಂಡ್ ಇನ್ ದ ಇಂಟ್ರೊಡಕ್ಷನ್ ಆಲ್ಸೋ ವಿ ಸಾ ಆರ್ಡಿನರಿ ಡಿಫರೆನ್ಷಿಯಲ್ ಈಕ್ವೇಶನ್ಸ್. ಓಕೆ, ಸೊ ನೆಕ್ಸ್ಟ್ ಏನ್ ಹೇಳ್ತಾರೆ, ಫಾರ್ ಈಚ್ ಆಫ್ ದಿ ಫಾಲೋಯಿಂಗ್, ಓಕೆ ಫಾರ್ ಈಚ್ ಆಫ್ ದಿ ಫಾಲೋಯಿಂಗ್ ಫೈಂಡ್ ಜನರಲ್ ಸೊಲ್ಯೂಷನ್ ಅಂತ ಹೇಳ್ತಾರೆ. ಈಚ್ ಆಫ್ ದಿ ಫಾಲೋಯಿಂಗ್ ಫೈಂಡ್ ಜನರಲ್ ಸೊಲ್ಯೂಷನ್ಸ್. ಓಕೆ, ಜನರಲ್ ಸೊಲ್ಯೂಷನ್ಸ್ ಆಫ್ ವಾಟ್? ಜನರಲ್ ಸೊಲ್ಯೂಷನ್ಸ್ ಆಫ್ ವಾಟ್ ವಿ ಆರ್ ಫೈಂಡಿಂಗ್ ಯೋರ್ ಇಂಟಿಗ್ರಲ್. ಡಿಫರೆನ್ಷಿಯಲ್ ಈಕ್ವೇಶನ್ಸ್. ಓಕೆ, ಸೊ ಫಸ್ಟ್ ಒನ್ ಏನ್ ಹೇಳ್ತಾರೆ, ಡಿವೈಡ್ ಬೈ ಡಿಎಕ್ಸ್ ಈಕ್ವಲ್ಸ್ ಟು 1 ಮೈನಸ್ ಕಾಸ್ ಎಕ್ಸ್ ಡಿವೈಡೆಡ್ ಬೈ 1 ಪ್ಲಸ್ ಕಾಸ್ ಎಕ್ಸ್. ಓಕೆ, ನೌ ಯು ರೀಡ್ ಆನ್ ದ ಆರ್ ಎಚ್ ಎಸ್, ಟೆಲ್ ಮಿ ಬೋತ್ ಆರ್ ಎಚ್ ಎಸ್ ಆರ್ ಇನ್ ದ ವೇರಿಯಬಲ್ ಎಕ್ಸ್ ಓನ್ಲಿ ಆರ್ ನಾಟ್? ಎಸ್ ಮ್ಯಾಮ್. ಓಕೆ, ಸೊ ಇದು ಡಿವೈ ಇದೆ. ಟೆಲ್ ಮಿ, ಕ್ಯಾನ್ ಐ ಶಿಫ್ಟ್ ಡಿಎಕ್ಸ್ ಆನ್ ದಿ ಅದರ್ ಹ್ಯಾಂಡ್? ಎಸ್ ಮ್ಯಾಮ್. ಓಕೆ, ಸೊ ನಾನು ಡಿಎಕ್ಸ್ ಆನ್ ದಿ ಅದರ್ ಹ್ಯಾಂಡ್ ಮಾಡ್ಕೊಂಡ್ರೆ ಈ ತರ ಆಯ್ತು. ಟೆಲ್ ಮಿ, ವೈ ಇಸ್ ಸಪರೇಟೆಡ್ ಅಂಡ್ ಎಕ್ಸ್ ಇಸ್ ಸಪರೇಟೆಡ್ ಆರ್ ನೋ? ಎಸ್ ಮ್ಯಾಮ್. ಓಕೆ, ವೈ ಅಂಡ್ ಎಕ್ಸ್ ಬೋತ್ ಆರ್ ಸಪರೇಟೆಡ್. ಸೊ ನೌ ವಾಟ್ ಐ ವಿಲ್ ಟೇಕ್ ಆನ್ ದಿ ಬೋತ್ ಸೈಡ್? ಇಂಟಿಗ್ರೇಷನ್. ಇಂಟಿಗ್ರೇಷನ್. ಓಕೆ, ಸೊ ದಿಸ್ ಇಸ್ ಮ್ಯಾಮ್ ಒನ್. 1/1 ಮೈನಸ್ ಕಾಸ್ ಎಕ್ಸ್ ಇಂಟು ಡಿವೈ ಯಾಕೆ ತಗೊಂಡಿಲ್ಲ? ಸಾರಿ, ದಿಸ್ ಇಸ್ ಗಿವನ್ ಕ್ವೆಶನ್. ದಿಸ್ ಇಸ್ ದ ಗಿವನ್ ಕ್ವೆಶನ್. ದಿಸ್ ಇಸ್ ದ ಡಿಫರೆನ್ಷಿಯಲ್ ಈಕ್ವೇಶನ್ ಗಿವನ್. ಓಕೆ ಮ್ಯಾಮ್. ಓಕೆ, ಇದು ಕೊಟ್ಟಿರೋ ಕ್ವೆಶನ್. ಇದರಿಂದ ನಾನು ಈ ತರ ಮಾಡ್ಕೊಂಡೆ. ಓಕೆ, ಸೊ ಡಿಎಕ್ಸ್ ಐ ಸಪರೇಟೆಡ್, ಸೊ ನೌ ವೈ ಆನ್ ದಿ ಅದರ್ ಹ್ಯಾಂಡ್, ಎಕ್ಸ್ ಆನ್ ದಿ ಅದರ್ ಹ್ಯಾಂಡ್. ಎನಿ ಪ್ರಾಬ್ಲಮ್ ಟಿಲ್ ಹಿಯರ್? ನೋ ನೋ. ಮ್ಯಾಮ್. ಸೊ ನೌ ಐ ವಿಲ್ ಇಂಟಿಗ್ರೇಟ್ ಆನ್ ಬೋತ್ ಸೈಡ್ಸ್. ಈಗ ಟೆಲ್ ಮಿ, ಈ ಇಂಟಿಗ್ರೇಷನ್ ನಮ್ಗೆ ಡೈರೆಕ್ಟ್ ಆಗಿ ಗೊತ್ತಾ? ನೋ. ನೋ ಮ್ಯಾಮ್. ಓಕೆ, ಆದ್ರೆ ವಿ ಹ್ಯಾವ್ ಅಪ್ಲೈಡ್ ಐಡೆಂಟಿಟೀಸ್. ನೌ ಐ ಹೋಪ್ ಎವ್ರಿ ಒನ್ ರಿಮೆಂಬರ್ಸ್, 1 ಮೈನಸ್ ಕಾಸ್ ಎಕ್ಸ್ ಇಸ್ ನಥಿಂಗ್ ಬಟ್ ವಾಟ್? ಟೂ ಸೈನ್ ಟೂ ಫಾರ್ ಎಕ್ಸ್ ಬೈ ಬೈ ಟೂ ಟೂ. ವೆರಿ ಗುಡ್. ಓಕೆ, ಅಂಡ್ 1 ಬೈ ಪ್ಲಸ್ ಒನ್ ಸ್ಕ್ವೇರ್ ಇಸ್ ಟೂ ನಥಿಂಗ್ ಕಾಸ್ ಸ್ಕ್ವೇರ್ ಆಫ್ ಎಕ್ಸ್ ಬೈ ಬೈ ಟೂ. ಟೂ, ಅಂಡ್ ದಿಸ್ ಇಸ್ ಡಿಎಕ್ಸ್. ಈ ಡಿವೈ ಅಂದ್ರೆ ನಥಿಂಗ್ ಬಟ್ 1 ಡಿವೈ, ಕರೆಕ್ಟ್? ಈಗ ಈಗ ಏನ್ ಕ್ಯಾನ್ಸಲ್ ಆಯ್ತು ಇಲ್ಲಿ? 2 2 ಕ್ಯಾನ್ಸಲ್ ಆಯ್ತು. ಟ್ಯಾನ್ ಸ್ಕ್ವೇರ್ ಎಕ್ಸ್ ಬೈ ಟೂ. ದಿಸ್ ಇಸ್ ಟ್ಯಾನ್ ಸ್ಕ್ವೇರ್ ಎಕ್ಸ್ ಬೈ ಟೂ, ಬಟ್ ವಿ ಡೋಂಟ್ ನೋ ವಾಟ್ ಇಸ್ ದ ಇಂಟಿಗ್ರೇಷನ್ ಆಫ್ ಟ್ಯಾನ್ ಸ್ಕ್ವೇರ್, ಕರೆಕ್ಟಾ? ಎಸ್ ಮ್ಯಾಮ್. ಸೊ 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ಇಸ್ ನಥಿಂಗ್ ಬಟ್ ವಾಟ್? ಒನ್ ಸೀಕೆಂಟ್ ಸೀಕ್ವೆನ್ಸ್ ಸ್ಕ್ವೇರ್. ಸ್ಕ್ವೇರ್ ಸೊ ಟ್ಯಾನ್ ಸ್ಕ್ವೇರ್ ಕ್ಯಾನ್ ಬಿ ರಿಟರ್ನ್ ಆಸ್ ಒನ್ ಮೈನಸ್ ಸೆಕ್ ಸ್ಕ್ವೇರ್ ಸೀಕ್ವೆನ್ಸ್ ಸ್ಕ್ವೇರ್ ಮೈನಸ್ ಒನ್. ಮೈನಸ್ 1, ಕರೆಕ್ಟ್? ಸೊ ದಿಸ್ ಇಸ್ ಇಂಟಿಗ್ರೇಷನ್ ಆಫ್ 1 ವಿತ್ ರಿಸ್ಪೆಕ್ಟ್ ಟು ವೈ. ಏನಾಗುತ್ತೆ? ವೈ. ವೈ ಆಗುತ್ತೆ. ಇಲ್ಲಿ ಇದನ್ನ ನಾನು ರೀರೈಟ್ ಮಾಡ್ಕೋಬಹುದು, ಸೀಕೆಂಟ್ ಸ್ಕ್ವೇರ್ ಮೈನಸ್ 1 ಡಿಎಕ್ಸ್. ಓಕೆ, ನಾವ್ ವಿ ನೋ ವಾಟ್ ಇಸ್ ದ ಇಂಟಿಗ್ರೇಷನ್ ಆಫ್ ಸೀಕೆಂಟ್ ಸ್ಕ್ವೇರ್ ಡೈರೆಕ್ಟ್ಲಿ, ರೈಟ್?
ಎಸ್ ಮ್ಯಾಮ್, ಟೆನ್ ಸೆಕೆಂಡ್ ಎಕ್ಸ್ ಸ್ಕ್ವೇರ್ ಎಕ್ಸ್ ಇಸ್ ಟೆನ್ ಎಕ್ಸ್, ಆದ್ರೆ ಬೈ ಎಕ್ಸ್ ಅದಲ್ಲಿ ಏನಿದೆ ಎಕ್ಸ್ ನೈನ್ ಬೈ ಟೂ ಎಕ್ಸ್ ಇದೆ, ಸೊ ಡಿಫ್ರೆನ್ಸಿಯೇಷನ್ ಎಕ್ಸ್ ಮೈನಸ್ ಬೈ ಟೂ ವಿಲ್ ಎಕ್ಸ್ ಬಿ 1/2, ಮೈನಸ್ ಇಂಟಿಗ್ರೇಷನ್ ಆಫ್ 1 ವಿಲ್ ಬಿ ಎಕ್ಸ್ ಎಕ್ಸ್ ಪ್ಲಸ್ 1 ಸಿ. ಸಿ ಆರ್ ಲಿಟಲ್ ಬಿಟ್ ಇಫ್ ಯು ರಿಅರೇಂಜ್ ಈ 1/2 ರೆಸಿಪ್ರೋಕಲ್ ತಗೊಂಡ್ರೆ ನ್ಯೂಮರೇಟರ್ ಹೋಯ್ತು ಟೆನ್ ಟೆನ್ ಎಕ್ಸ್ ಎಕ್ಸ್ ಬೈ ಬೈ ಟೂ ಟೂ ಮೈನಸ್ ಎಕ್ಸ್ ಪ್ಲಸ್ ಸಿ, ಅಂಡ್ ದಟ್ಸ್ ಯುವರ್ ರಿಕ್ವೈರ್ಡ್ ಎಫ್ ಆಫ್ ಎಕ್ಸ್ ಪ್ಲಸ್ ಸಿ. ಎಸ್ ಓ ನೋ? ಎಸ್ ಮ್ಯಾಮ್. ಓಕೆ, ಸೊ ದಿಸ್ ಇಸ್ ದ ಸೊಲ್ಯೂಷನ್. ಅಂದ್ರೆ ಏನ್ ಸೊಲ್ಯೂಷನ್? ಇದನ್ನ ನೀವು ಮತ್ತೆ ವೈ ಡ್ಯಾಶ್ ಫೈಂಡ್ ಮಾಡಿದಾಗ ಇಲ್ಲಿ ಹಾಕಿದಾಗ ಎಲ್ ಎಚ್ ಎಸ್ ಈಕ್ವಲ್ಸ್ ಟು ಆರ್ ಎಚ್ ಎಸ್ ಬರುತ್ತೆ ಅಂತ ಅರ್ಥ. ಏನು ಎಸ್ ಮ್ಯಾಮ್, ನೆಕ್ಸ್ಟ್? ಎಸ್ ಮ್ಯಾಮ್. ಮ್ಯಾಮ್ ಆದರೆ ನೀವು ಹಾ ಸೈನ್ ಹೇಳಿ. ಕಾಸ್ ತಗೊಂಡು ಟ್ಯಾನ್ ತಗೊಂಡು ಅದರಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿ ಅದರಿಂದ ಡಿರೈವೇಟಿವ್ ಮಾಡ್ತೀರಾ ಮ್ಯಾಮ್? ಹಾ, ಯಾಕಂದ್ರೆ ಇದು ನಮ್ಗೆ ಇಂಟಿಗ್ರೇಷನ್ ಡೈರೆಕ್ಟ್ ಆಗಿ ಗೊತ್ತಿಲ್ಲ ಅಲ್ವಾ? ದಿಸ್ ಎಸ್ ಇಂಟಿಗ್ರೇಷನ್ ಮ್ಯಾಮ್. ಡೋಂಟ್ ನೋ ಡೈರೆಕ್ಟ್ಲಿ, ರೈಟ್? ದಿಸ್ ಈಸ್ ಇನ್ ಥರ್ಡ್ ಎಕ್ಸಸೈಸ್ ಆಫ್ ಯೋರ್ ಇಂಟಿಗ್ರೇಷನ್ ಚಾಪ್ಟರ್. ಏನ್ ಹೇಳುತ್ತೆ ಥರ್ಡ್ ಎಕ್ಸಸೈಸ್? ಬೈ ಸಬ್ಸ್ಟಿಟ್ಯೂಷನ್ ಅಂಡ್ ಬೈ ಟ್ರಿಗ್ನೋಮೆಟ್ರಿಕ್ ಐಡೆಂಟಿಟೀಸ್, ನೆನಪಿದ್ಯಾ? ಎಸ್ ಬೈ ಮ್ಯಾಮ್. ಯೂಸಿಂಗ್ ಟ್ರಿಗ್ನೋಮೆಟ್ರಿಕ್ ಐಡೆಂಟಿಟೀಸ್, ಬೈ ಸಬ್ಸ್ಟಿಟ್ಯೂಷನ್, ಮೆನಿ ಮೆಥಡ್ಸ್, ಆಲ್ ಇಂಟಿಗ್ರೇಷನ್ ಮೆಥಡ್ಸ್ ವಿಲ್ ಕಮ್ ಹಿಯರ್. ಓಕೆ, ಎಸ್. ಸೊ ನೆಕ್ಸ್ಟ್ ಒನ್, ಅಗೇನ್ ಫೈಂಡ್ ಜನರಲ್ ಸೊಲ್ಯೂಷನ್ ಆಫ್ ಯೋರ್ ಗಿವನ್ ಡಿಫರೆನ್ಷಿಯಲ್ ಈಕ್ವೇಶನ್. ಓಕೆ, ಸೊ ದಿಸ್ ಇಸ್ ಯೋರ್ ಗಿವನ್ ಡಿಫರೆನ್ಷಿಯಲ್ ಈಕ್ವೇಶನ್. ಎಸ್, ಸೊ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಥಿಂಗ್, ಗಿವನ್ ಈಕ್ವೇಶನ್ ಐ ವಿಲ್ ರೈಟ್ ಆಸ್ ಇಟ್ ಇಸ್, ಹಂಗೆ ಬರಿತೀನಿ. ಈಗ ಇಲ್ಲಿ ವೈ ಇದೆ, ಇದು ಕೂಡ ವೈ ಇದೆ, ಕರೆಕ್ಟ್ ಅಲ್ವಾ? ಎಸ್ ಮ್ಯಾಮ್. ಸೊ ಟೆಲ್ ಮಿ, ಶುಡ್ ಐ ಬ್ರಿಂಗ್ ದಿಸ್ ವೈ ಆನ್ ದಿ ಅದರ್ ಹ್ಯಾಂಡ್ ಆರ್ ನೋ? ಎಸ್ ಎಸ್. ಮ್ಯಾಮ್. ಓಕೆ, ಸೊ ಇದನ್ನ ಈ ಒನ್ ಕಡೆ ಬೈ ರೂಟ್ ಆಫ್ ಬರಬೇಕು, 1/4 y ಇದಾಯ್ತು, ಡಿ ಎಕ್ಸ್ ಅನ್ನ ಆ ಕಡೆ ಹಾಕೋಣ, ಇದು ಡಿ ಎಕ್ಸ್ ಆಯ್ತು, ಕರೆಕ್ಟ್? ಸೊ ನೌ ಎಸ್ ಟೆಲ್ ಮ್ಯಾಮ್. ಮಿ, ಆರ್ ದೇ ಸಪರೇಟೆಡ್? ಎಸ್ ಮ್ಯಾಮ್. ಎಸ್. ಸೊ ಒನ್ ಬೈ ರೂಟ್ ಆಫ್ ನೌ ದಿಸ್ 4 ಐ ಕ್ಯಾನ್ ರೈಟ್ ಆಸ್ ವಾಟ್? ಟೂ ಟೂ ಸ್ಕ್ವೇರ್ ಸ್ಕ್ವೇರ್ ಡಿ ವೈ. ಈ 1 ಡಿ ಎಕ್ಸ್ ಅನ್ನ ನಾನು 1 ಡಿ ಎಕ್ಸ್ ಅಂತ ಬರಿಬೋದಾ? ಎಸ್ ಎಸ್ ಮ್ಯಾಮ್. ಮ್ಯಾಮ್. ಸೊ ನೌ ವಾಟ್ ಐ ವಿಲ್ ಟೇಕ್ ಆನ್ ಬೋತ್ ಸೈಡ್ಸ್, ಇಂಟಿಗ್ರೇಟಿಂಗ್ ಬೋತ್ ಸೈಡ್ಸ್. ಓಕೆ, ದಿಸ್ ಇಸ್ ವಿತ್ ರಿಸ್ಪೆಕ್ಟ್ ಟು ವೈ, ಅಂಡ್ ದಿಸ್ ಇಸ್ ವಿತ್ ರಿಸ್ಪೆಕ್ಟ್ ಟು ವಾಟ್? ಎಕ್ಸ್. ಓಕೆ, ನೌ ಟೆಲ್ ಮಿ, ಇನ್ ವಿಚ್ ಫಾರ್ಮ್ ಇಸ್ ದಿಸ್ ಯುವರ್ ಎಲ್ ಎಚ್ ಎಸ್? ಇಸ್ ಎ ಒನ್ ಬೈ ಸ್ಕ್ವೇರ್. ಎ ಸ್ಕ್ವೈರ್ ಮೈನಸ್ ಎಕ್ಸ್ ಸ್ಕ್ವೈರ್. ವೆರಿ ಗುಡ್, 1/a² ಮೈನಸ್ ಎಕ್ಸ್ ಸ್ಕ್ವೇರ್. ಅಂಡ್ ವಾಟ್ ಇಸ್ ದ ಇಂಟಿಗ್ರೇಷನ್ ಆಫ್ ದಿಸ್? 1/2a log of ನೋ, root ವಾಟ್ ಇಸ್ 1/2? sin square ಸೈನ್ x ಸ್ಕ್ವೇರ್ ಎಕ್ಸ್ ಬೈ sin square x by a plus ಸೈನ್ c ಇನ್ವರ್ಸ್, yes sin ಕರೆಕ್ಟ್? inverse ಇದೆ. yes ರೂಟ್ ಇದೆ, ರೂಟ್ ಇದೆ, ರೂಟ್ a² ಮೈನಸ್ ಎಕ್ಸ್ ಸ್ಕ್ವೇರ್ ಫಾರ್ಮ್ ನಲ್ಲಿ ಇದೆಯಲ್ವಾ ನಿಮ್ದು? yes ma'am. ಎಕ್ಸ್ ಎಕ್ಸ್ ಜಾಗದಲ್ಲಿ ಏನಿದೆ? ವೈ ಇದೆ. ಎ ಜಾಗದಲ್ಲಿ ಏನಿದೆ? ಟೂ ಇದೆ, ಕರೆಕ್ಟ್? ದೇರ್ ಫೋರ್ ಈಗ ಇದು ಇಂಟಿಗ್ರೇಷನ್ ಏನಾಯ್ತು? ಸೈನ್ ಇನ್ವರ್ಸ್ ವೈ ಬೈ ಎ, ವೈ ಏನಿದೆ? ಟೂ ಇದೆ, ಈಕ್ವಲ್ಸ್ ಟು ಇಂಟಿಗ್ರೇಷನ್ ಆಫ್ 1 ವಿತ್ ರಿಸ್ಪೆಕ್ಟ್ ಟು ಎಕ್ಸ್, ಏನಾಗುತ್ತೆ? ಎಕ್ಸ್ ಪ್ಲಸ್ 1 ಸಿ, ಅಂಡ್ ದಟ್ಸ್ ಯೋರ್ ರಿಕ್ವೈರ್ಡ್ ಫಂಕ್ಷನ್. ಯು ಕ್ಯಾನ್ ಕೀಪ್ ಇಟ್ ಆಸ್ ಇಟ್ ಇಸ್, ಆರ್ ಒನ್ ಸೆಕೆಂಡ್, ಎನಿ ಡೌಟ್ ಸ್ಟಿಲ್ ಹಿಯರ್ ಸ್ಟೆಪ್ಸ್ ಟು, ಎನಿ ಡೌಟ್ ಇನ್ ಸ್ಟೆಪ್ಸ್? ನೋ ಮ್ಯಾಮ್. ಒಂದ್ ನಿಮಿಷ, ಐ ಜಸ್ಟ್ ಚೆಕ್ ದೇ ಹ್ಯಾವ್ ಕೆಪ್ಟ್ ಇಟ್ ಆಸ್ ಇಟ್ ಇಸ್ ಆರ್. ಯಾವ ಎಕ್ಸಸೈಸ್ ಇದು? 9.3. 9.4, ರೈಟ್? ಹಾ, ಐ ಫಾರ್ಗಾಟ್ ಟು ಟೆಲ್ ಯು, 9.3 ಇಸ್ ಡಿಲೀಟೆಡ್. ಆ ಓಕೆ, ಲಿಟಲ್ ಬಿಟ್ ವಿ ವಿಲ್ ಸಾಲ್ವ್ ದಿಸ್. ಓಕೆ, ಇಫ್ ಐ ಟೇಕ್ ಸೈನ್ ಆನ್ ಬೋತ್ ಸೈಡ್ಸ್, ಇದೇನಾಗುತ್ತೆ? ವೈ ಬೈ ಟೂ ಸೈನ್ ಆಫ್ ಎಕ್ಸ್ ಪ್ಲಸ್ ಸಿ ಆಗುತ್ತೆ, ಕರೆಕ್ಟ್? ಎಸ್ ಮ್ಯಾಮ್. ಓಕೆ, ಸೊ ಲಿಟಲ್ ಬಿಟ್ ವಿ ವಿಲ್ ಸಾಲ್ವ್, ಅಂಡ್ ಅಗೇನ್ ಇಫ್ ಐ ಶಿಫ್ಟ್ ಟೂ ಇಟ್ ವಿಲ್ ಬಿಕಮ್ ಟೂ ಟೈಮ್ಸ್ ಸೈನ್ ಆಫ್ ಎಕ್ಸ್ ಪ್ಲಸ್ ಸಿ, ಅಂಡ್ ನೌ ದಟ್ಸ್ ಯೋರ್ ರಿಕ್ವೈರ್ಡ್ ವೈ ಈಕ್ವಲ್ಸ್ ಟು ಎಫ್ ಆಫ್ ಎಕ್ಸ್. ಇಸ್ ದಿಸ್ ಕ್ಲಿಯರ್? ಎಸ್ ಎಸ್ ಮ್ಯಾಮ್. ಓಕೆ, ಅಂದ್ರೆ ಏನ್ ಇದ್ರ ಅರ್ಥ? ಇದನ್ನ ನೀವು ಡೆರಿವೇಟಿವ್ ಫೈನ್ ಮಾಡಿದ್ರೆ, ಇದ್ರ ಡೆರಿವೇಟಿವ್ ಫೈನ್ ಮಾಡಿದ್ರೆ ಈ ಆನ್ಸರ್ ಬರುತ್ತೆ ನಿಮ್ಗೆ, ಇಟ್ ವಿಲ್ ಸಟಿಸ್ಫೈ ಯೋರ್ ಡಿ ಅಂತ ಅರ್ಥ. ಓಕೆ, ಎಸ್ ಮ್ಯಾಮ್. ನೆಕ್ಸ್ಟ್ ನೆಕ್ಸ್ಟ್ ಇಸ್ ಈಸಿ. ಎನಿಬಡಿ ಹ್ಯಾವಿಂಗ್ ಟೆಕ್ಸ್ಟ್ ಬುಕ್? ನೋ ಮ್ಯಾಮ್. ಈ ಥರ್ಡ್ ಕ್ವಶನ್ ಅಂದ್ರಲ್ಲಿ ಇರೋ ಬಂದಿದೆಯಲ್ಲ, ಫೋರ್ತ್ ಕ್ವಶನ್ ಆಗಿದೆ. ಫೋರ್ತ್ ಕ್ವಶನ್ ಇಸ್ ಸೀಕೆಂಟ್ ಸ್ಕ್ವೇರ್ ಎಕ್ಸ್ ಟ್ಯಾನ್ ವೈ ಡಿ ಎಕ್ಸ್ ಪ್ಲಸ್ ಸೀಕೆಂಟ್ ಸ್ಕ್ವೇರ್ ವೈ ಟ್ಯಾನ್ ಎಕ್ಸ್ ಡಿ ವೈ ಈಕ್ವಲ್ಸ್ ಟು ಝೀರೋ. ಓಕೆ, ಸೊ ಈಗ ನೋಡ್ಬೋದು ನಿಮ್ದು ಕ್ವಶನ್ ಈಕ್ವೇಶನ್ ಫಾರ್ಮ್ ನಲ್ಲಿ ಇದೆ, ಹೌದಾ? ಎಸ್ ಮ್ಯಾಮ್. ಅಂಡ್ ಇಟ್ ಇಸ್ ಹ್ಯಾವಿಂಗ್ ಡೆರಿವೇಟಿವ್ಸ್, ದಟ್ ಡಿ ವೈ ಬೈ ಡಿ ಎಕ್ಸ್ ಇಸ್ ಆಲ್ಸೋ ದಟ್ ಡಿ ಎಕ್ಸ್ ಆಪರೇಟರ್ ಇದೆ, ಡಿ ವೈ ಆಪರೇಟರ್ ಇದೆ,
ಸೊ ಇದು ಡಿಫ್ರೆನ್ಷಿಯಲ್ ಈಕ್ವೇಶನ್ ಆಯ್ತು. ಇದರಿಂದ ನಾನು ಏನ್ ಫೈಂಡ್ ಮಾಡ್ಬೇಕು ಇವಾಗ, ವೈ y ಈಕ್ವಲ್ ವೈ ಟು ಎಫ್ ಆಫ್ ಎಕ್ಸ್ ಪ್ಲಸ್ ಸಿ ಫೈಂಡ್ ಮಾಡ್ಬೇಕು. ಸೊ ಬಿಫೋರ್ ದಾಟ್ ಐ ಹ್ಯಾವ್ ಟು ಸಪ್ರೇಟ್ ದ ವೇರಿಯೇಬಲ್ಸ್. ನಾವ್ ಟೆನ್ ಕ್ಯಾನ್ ಯು ಸಿ ದಾಟ್ ದೇ ಆರ್ ರಿಲೇಟೆಡ್ ವಿತ್ ರಿಸ್ಪೆಕ್ಟ್ ಟು ಎಡಿಷನ್ ಹಿಯರ್. ಎಸ್ ಮ್ಯಾಮ್ ಇಟ್ಸ್ ಫಸ್ಟ್ ಅಂಡ್ ಫೋರ್ಮೋಸ್ಟ್ ಥಿಂಗ್, ಅದನ್ನ ನೀವು ರಿಮೂವ್ ಮಾಡಿಕೊಂಡು ಬೇರೆ ಬೇರೆ ಕಡೆ ಹಾಕೊಳ್ಳಿ. ಓಕೆ, ಸೊ ಇದನ್ನ ಫಸ್ಟ್ ಟರ್ಮ್ ಅನ್ನ ನಾನು ಹಿಂಗೆ ಹೇಳ್ತೀನಿ, ಡಿ ಎಕ್ಸ್, ದ ಅದರ್ ಟರ್ಮ್ ಐ ವಿಲ್ ಶಿಫ್ಟ್. ಸೊ ಪ್ಲಸ್ ಟರ್ಮ್ ಏನಾಗುತ್ತೆ, ಮೈನಸ್ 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 ಆಗುತ್ತೆ. ಆ ಕಡೆ ಹೇಗೂ ಜೀರೋ ಇದೆ, ಸೊ ಜೀರೋ ಇಂಟು ದಿಸ್ ಟರ್ಮ್ ವಿಲ್ ರಿಮೈನ್ ದ ಸೇಮ್ ಟರ್ಮ್ ಓನ್ಲಿ, ಡಿ ವೈ ಆಯ್ತು. ಕರೆಕ್ಟಾ? ಸೊ ಎಸ್ ನನಗೆ ಮ್ಯಾಮ್ ಫಸ್ಟ್ ಡಿ ಎಕ್ಸ್ ಮತ್ತೆ ಡಿ ವೈ ನ ನಾನು ಎರಡ್ ಸೈಡ್ ಮಾಡ್ಕೊಂಡೆ, ಬಿಕಾಸ್ ಒಂದು ಡಿ ವೈ ಒನ್ ಸೈಡ್ ಇರಬೇಕು, ಡಿ ಎಕ್ಸ್ ಒನ್ ಸೈಡ್ ಇರಬೇಕು. ಹಿಯರ್ ದೇ ಬೋತ್ ವೇರ್ ರಿಲೇಟೆಡ್ ವಿತ್ ರಿಸ್ಪೆಕ್ಟ್ ಟು ಪ್ಲಸ್, ಒಂದೇ ಸೈಡ್ ಗಿತ್ತು. ಸೊ ನಾನು ಫಸ್ಟ್ ಡಿ ಎಕ್ಸ್ ಮತ್ತೆ ಡಿ ವೈ ನ ಬೇರೆ ಬೇರೆ ಕಡೆ ಹಾಕೊಂಡೆ. ಎನಿ ಡೌಟ್ ಸ್ಟಿಲ್ ಹಿಯರ್ ಟು ಎನಿ ಒನ್? ನೋ ಮ್ಯಾಮ್ ಓಕೆ, ಈಗ ಇಲ್ಲಿ ಯಾವ ಆಪರೇಟರ್ ಇದೆ, ಡಿ ಎಕ್ಸ್ ಡಿ ಎಕ್ಸ್ ಅಂದ್ರೆ ಎಕ್ಸ್ ಆಪರೇಟರ್ ಇದೆ. ಸೊ ಇದ್ರ ಜೊತೆ ನಾನು ಯಾವ್ದ್ಯಾವ್ದು ಟರ್ಮ್ ಬರಿಬೇಕು ಇವಾಗ, ಎಕ್ಸ್ ಟರ್ಮ್ಸ್ ಮಾತ್ರ. ಇಲ್ಲಿ ಯಾವ ಆಪರೇಟರ್ ಇದೆ, ಡಿ ವೈ ವೈ. ವೈ ಓಕೆ, ಸೊ ಇದು ಡಿ ಎಕ್ಸ್ ಹಂಗೆ ಇಡ್ತೀನಿ, ಈ ಸೀಕೆಂಟ್ ಸ್ಕ್ವೇರ್ ಹಂಗೆ ಇಡ್ಬೋದಲ್ವಾ ನಾವು? ಎಸ್ ಮ್ಯಾಮ್ ಓಕೆ, ಆಮೇಲೆ ಇಲ್ಲಿಂದ ಎಕ್ಸ್ ಟರ್ಮ್ ತಗೊಂಡ್ ಬನ್ನಿ. ಇಲ್ಲಿ ಯಾವ್ದು ಎಕ್ಸ್ ಟರ್ಮ್ ಇದೆ, ಟೆನ್ ಎಕ್ಸ್ ಟ್ಯಾನ್ ಎಕ್ಸ್ ಇದೆ. ಸೊ ದಿಸ್ ವಿಲ್ ಬಿಕಮ್ ಡಿವೈಡೆಡ್ ಬೈ ಟ್ಯಾನ್ ಎಕ್ಸ್. ಎಸ್ ಆರ್ ನೋ? ಎಸ್ ಮ್ಯಾಮ್ ಈಗ ಈ ಡಿ ವೈ ಆಪರೇಟರ್ ಹಂಗೆ ಇಡ್ತೀನಿ. ಇಲ್ಲಿ ಯಾವ ಆಪರೇಟರ್ ಉಳಿತು, ಸಾರಿ ಫಂಕ್ಷನ್ ಉಳಿತು, ಸೀಕೆನ್ಸ್ ಮೈನಸ್ ಇದೆ ಇದು ಉಳಿತು. ಆಮೇಲೆ ಆ ಕಡೆ ಯಾವ್ದು ವೈ ಇದೆ, ಈ ಕಡೆ ತಗೊಂಡ್ ಟೆನ್ ಬನ್ನಿ ಟ್ಯಾನ್ ಬೈ ವೈ. ಟೆನ್ ನಾವು ಜಸ್ಟ್ ಚೆಕ್ ಆಲ್ ವೇರಿಯೇಬಲ್ಸ್ ಆರ್ ಸಪರೇಟೆಡ್, ಎಸ್ ಮ್ಯಾಮ್ ಆಲ್ ವೇರಿಯೇಬಲ್ಸ್ ಆರ್ ಸಪರೇಟೆಡ್. ಸೊ ನಾವು ವಾಟ್ ಐ ಕ್ಯಾನ್ ಟೇಕ್ ಆನ್ ಬೋತ್ ಸೈಡ್ಸ್, ಇಂಟಿಗ್ರೇಟ್ ಇಂಟಿಗ್ರೇಷನ್. ಓಕೆ, ಸೊ ಸೀಕೆಂಟ್ ಸ್ಕ್ವೇರ್ ಎಕ್ಸ್ ಟ್ಯಾನ್ ಎಕ್ಸ್ ಡಿ ಎಕ್ಸ್ ಮೈನಸ್ ಇಂಟಿಗ್ರೇಷನ್ ಸೀಕೆಂಟ್ ಸ್ಕ್ವೇರ್ ವೈ ಟ್ಯಾನ್ ವೈ ವಿತ್ ರಿಸ್ಪೆಕ್ಟ್ ಟು ಡಿ ವೈ. ಓಕೆ, ಸೊ ಈಗ ನೀವು ಡೈರೆಕ್ಟ್ ಆಗಿ ನೋಡಿದ್ರೆ ಒಂದೇ ಟರ್ಮ್ ನಲ್ಲಿ ನಿಮ್ಗೆ ಆನ್ಸರ್ ಬರುತ್ತೆ. ಟೆಲ್ ಮಿ ವಾಟ್ ಇಸ್ ಡಿಫ್ರೆನ್ಸಿಯೇಷನ್ ಆಫ್ ಟ್ಯಾನ್ ಎಕ್ಸ್? 1/1 x² ಡಿಫ್ರೆನ್ಸಿಯೇಷನ್, ಡು ವಿ ರಿಮೆಂಬರ್ ದಿಸ್? ಸೆಕೆಂಡ್ ಸ್ಕ್ವೇರ್ ಎಕ್ಸ್ ಕರೆಕ್ಟ್. ಇಫ್ ಡಿಫ್ರೆನ್ಸಿಯೇಷನ್ ಆಫ್ ಡಿನೋಮಿನೇಟರ್ ಇಸ್ ಪ್ರೆಸೆಂಟ್ ಇನ್ ನ್ಯೂಮರೇಟರ್, ದೆನ್ ಇಟ್ ವಿಲ್ ಬಿಕಮ್ ಲಾಗ್ ಆಫ್ ಎಫ್ ಆಫ್ ಎಕ್ಸ್. ಎಸ್ ಮ್ಯಾಮ್ ವಾಟ್ ಇಸ್ ಡಿಫ್ರೆನ್ಸಿಯೇಷನ್ ಆಫ್ ಟ್ಯಾನ್ ಎಕ್ಸ್? ಸೆಕೆಂಡ್ ಸ್ಕ್ವೇರ್ ಎಕ್ಸ್ ಸೆಕೆಂಡ್ ಸೆಕೆಂಡ್ ಸ್ಕ್ವೇರ್. ಎಕ್ಸ್ ಸೊ ಡಿಫ್ರೆನ್ಸಿಯೇಷನ್ ಆಫ್ ಡಿನೋಮಿನೇಟರ್ ಇಸ್ ಪ್ರೆಸೆಂಟ್ ಇನ್ ನ್ಯೂಮರೇಟರ್? ಎಸ್. ಎಸ್ ಮ್ಯಾಮ್ ಇದು ಡೈರೆಕ್ಟ್ ಆಗಿ ಏನಾಗುತ್ತೆ, ಲಾಗ್ ಆಫ್ ಮೈನಸ್ ಲಾಗ್ ಆಫ್ ಟ್ಯಾನ್ ಎಕ್ಸ್ ಆಯ್ತು. ಮೈನಸ್, ಟೆಲ್ ಮಿ ಡಿಫ್ರೆನ್ಸಿಯೇಷನ್ ಆಫ್ ಟ್ಯಾನ್ ವೈ ವಿತ್ ರಿಸ್ಪೆಕ್ಟ್ ಟು ವೈ ಸೆಕೆಂಡ್ ಸ್ಕ್ವೇರ್ ವೈ ಸೀಕೆಂಟ್ ಮೈನಸ್ ಲಾಗ್ ಸ್ಕ್ವೇರ್, ಟ್ಯಾನ್ ಸಾರಿ ನಾಟ್ ಸೀಕೆಂಟ್, ವೈ ಟ್ಯಾನ್ ಬರಬೇಕು, ಟ್ಯಾನ್ ವೈ. ಓಕೆ, +c ಹಿಯರ್ ಆಲ್ ಟರ್ಮ್ಸ್ ಆರ್ ಲಾಗ್ ಓನ್ಲಿ. ಸೊ ನಾನು ಈ ಕಾನ್ಸ್ಟೆಂಟ್ ಟರ್ಮ್ ಅನ್ನ ಸಿ ಅಂತ ಬರೆಯೋಕ್ಕಿಂತ ನಾನು ಏನ್ ಬರಿತೀನಿ, ಲಾಗ್ c ಲಾಗ್ ಸಿ ಲಾಗ್ ಅಂತ ಬರಿತೀನಿ ಫಾರ್ ಮೈ ಕನ್ವೀನಿಯನ್ಸ್. ಓಕೆ, ಸೊ ಇದನ್ನ ನೀವು ಹೀಗೆ ಇಡ್ಬೋದು, ಅಥವಾ ಈ ಲಾಗ್ ಅನ್ನ ನಾನು ಈ ಕಡೆ ತಗೊಂಡ್ ಬಂದ್ರೆ ಮೈನಸ್ ಲಾಗ್ ಏನಾಗುತ್ತೆ, +, ಪ್ಲಸ್ ಪ್ಲಸ್ ಲಾಗ್ ಆಗುತ್ತೆ. ಟ್ಯಾನ್ ವೈ ಆಯ್ತು, ಇದು ಈ ಕಡೆ. +c is equal to 0. ಓಕೆ, ಜೀರೋ ಯಾಕೆ, ಆ ಲಾಗ್ ಸಿ ಅಲ್ಲೇ ಇರ್ಲಿ ಪರವಾಗಿಲ್ಲ, ಕಾನ್ಸ್ಟೆಂಟ್ಸ್ ಒನ್ ಟೈಮ್ ಮಾಡ್ಕೋಣ. ಈ ಲಾಗ್ ಎ ಪ್ಲಸ್ ಲಾಗ್ ಬಿ ಇಸ್ ನಥಿಂಗ್ ಬಟ್ ವಾಟ್, log a/b. ಲಾಗ್ ಎ ಇಂಟು ಲಾಗ್ ಬಿ. ಕರೆಕ್ಟಾ? ಎಸ್ ಮ್ಯಾಮ್ ಲಾಗ್ ಎ ಪ್ಲಸ್ ಲಾಗ್ ಬಿ ಇಸ್ ನಥಿಂಗ್ ಬಟ್ ವಾಟ್, ಲಾಗ್ ಆಫ್ ಎ ಇಂಟು ಎಸ್ ಮ್ಯಾಮ್ ಸೊ ಟ್ಯಾನ್ ಎಕ್ಸ್ ಇಂಟು ಟ್ಯಾನ್ ವೈ. ಓಕೆ, ಮ್ಯಾಮ್ ನಾನು ನೀವು ಲಾಗ್ ಸಿ ಔಟ್ ಸೈಡ್ ಹಾಕಿದ್ರೆ RHS ಸೈಡ್ ಅಲ್ಲಿ ಹಾಕಿದ್ರೆ ಅದು ಮೈನಸ್ ಆಗಲ್ಲ ಅಲ್ವಾ ಮ್ಯಾಮ್? ಇಲ್ಲ, ಇಟ್ ಇಸ್ ಇನ್ ಆರ್ ಎಚ್ ಎಸ್ ಓನ್ಲಿ. ನೋ, ಎಸ್ ಮ್ಯಾಮ್ ಎನಿ ಹೌ ಇಟ್ ಇಸ್ ಕಾನ್ಸ್ಟೆಂಟ್ ಓನ್ಲಿ, ಓಕೆ ಕಾನ್ಸ್ಟೆಂಟ್ ಕ್ಯಾನ್ ಬಿ ಎನಿಥಿಂಗ್ ರೈಟ್. ಸೊ ನೀವು ಎಸ್ ಮ್ಯಾಮ್ ಪ್ಲಸ್ ಬರ್ಕೊಳ್ಳಿ, ಮೈನಸ್ ಕಾನ್ಸ್ಟೆಂಟ್ ವಿಲ್ ಬಿ ಎನಿಥಿಂಗ್. ದಿಸ್ ಇಸ್ ಮೈನಸ್ ಆಫ್ ದಿಸ್ ಇಂಟಿಗ್ರೇಷನ್, ಕಾನ್ಸ್ಟೆಂಟ್ ಕ್ಯಾನ್ ಬಿ ಎನಿಥಿಂಗ್, ಐ ಡೋಂಟ್ ನೋ ವಾಟ್ ಇಸ್ ದಟ್ ಕಾನ್ಸ್ಟೆಂಟ್. ಎಸ್, ಸೊ ಪ್ಲಸ್ ಏ ಬರ್ಕೊಳ್ಳಿ ಪರವಾಗಿಲ್ಲ. ಎಸ್, ಸೊ ನಾವ್ ಐ ವಿತ್ ಗಾಟ್ ಬೋತ್ ಸೈಡ್ಸ್ ಲಾಗ್, ನಾನು ಇನ್ವರ್ಸ್ ತಗೊಂಡ್ರೆ ವಿಲ್ ಇಟ್ ಬಿಕಮ್ ಟ್ಯಾನ್ ಎಕ್ಸ್ ಇಂಟು ಟ್ಯಾನ್ ವೈ ಈಕ್ವಲ್ಸ್ ಟು ಸಿ, ಬೋತ್ ಸೈಡ್ಸ್ ಐ ಹ್ಯಾವ್ ಲಾಗ್. ಓಕೆ, ಸೊ ದಿಸ್ ಇಸ್ ಯೋರ್ ರಿಕ್ವೈರ್ಡ್ ಈಕ್ವೇಶನ್. ಎನಿ ಡೌಟ್ಸ್, ಆರ್ ಯು ಕ್ಯಾನ್ ಕೀಪ್ ದಿಸ್ ಮಚ್ ಆಲ್ಸೋ. ಎನಿ ಡೌಟ್ಸ್ ಇನ್ ದಿಸ್ ಟು ಎನಿ ಒನ್? ನೋ ಮ್ಯಾಮ್ ಓಕೆ, ವಾಟ್ ಇಸ್ ದಟ್ ಥರ್ಡ್ ಕ್ವಶನ್? ಓಕೆ, ಎನಿ ಹೌ ಐ ವಿಲ್ ಡೂ ನೆಕ್ಸ್ಟ್ ಒನ್. ಈಸಿ ಇರೋದು ಸ್ವಲ್ಪ ನಾನು ಮುಗಿಸ್ಬಿಡ್ತೀನಿ. ನೆಕ್ಸ್ಟ್, ಡಿ ವೈ ಬೈ ಡಿ ಎಕ್ಸ್ ಈಕ್ವಲ್ಸ್ ಟು ಏನ್ ಹೇಳ್ತಾರೆ, 1+x² ಇಂಟು 1+y² ಅಂತ ಹೇಳ್ತಾರೆ. ಓಕೆ, ಸೊ ಫಾರ್ ದಿಸ್ ವಾಟ್ ಐ ಹ್ಯಾವ್ ಟು ಫೈಂಡ್ ಔಟ್, y ಈಕ್ವಲ್ಸ್ ಟು ಎಫ್ ಆಫ್ ಎಕ್ಸ್ ಪ್ಲಸ್ ಸಿ ಐ ಹ್ಯಾವ್ ಟು ಫೈಂಡ್ ಔಟ್. ಓಕೆ, ಸೊ ಈಗ ಏನೇನು ಆಪರೇಟರ್ ಇದೆ ನೋಡ್ಕೊಳ್ಳಿ. ಫಸ್ಟ್ ಅಂಡ್ ಫಾರ್ಮೋಸ್ಟ್ ಥಿಂಗ್, ಇಸ್ ಇಟ್ ಡಿಫರೆನ್ಷಿಯಲ್ ಈಕ್ವೇಶನ್? ಯೆಸ್. ಎಸ್ ಓಕೆ, ಮ್ಯಾಮ್ ಬಿಕಾಸ್ ಡಿ ವೈ ಬೈ ಡಿ ಎಕ್ಸ್ ಇಸ್ ಪ್ರೆಸೆಂಟ್ ಇನ್ ದ ಫಾರ್ಮ್. ನಾವು ಯಾವ್ದಾದ್ರು ಆಪರೇಟರ್ ಇದೆ ಇಲ್ಲಿ, ಫಸ್ಟ್ ಡಿ ವೈ ಇದೆ, ಡಿ ಎಕ್ಸ್ ಇದೆ. ಓಕೆ, ಸೊ ನಾನು ಡಿ ವೈ ಹಂಗೆ ಇಟ್ಕೋತೀನಿ, ಅಂಡ್ ವಿಚ್ ಟರ್ಮ್ ಐ ವಿಲ್ ಬ್ರಿಂಗ್ ಹಿಯರ್, ವಿಚ್ ಟರ್ಮ್ ಐ ಹ್ಯಾವ್ ಟು ಬ್ರಿಂಗ್,
ಪ್ಲಸ್ ವೈ ಸ್ಕ್ವೇರ್ ಒನ್ ಪ್ಲಸ್ ವೈ ಸ್ಕ್ವೇರ್. ಓಕೆ, ಸೊ ಒನ್ ಪ್ಲಸ್ ವೈ ಸ್ಕ್ವೇರ್ ಈ ಕಡೆ ತಗೊಂಡ್ ಬಂದ್ರೆ ಏನಾಯ್ತದ, ಒನ್ ಒನ್ ಬೈ ಬೈ ಒನ್ ಒನ್ ಪ್ಲಸ್ ವೈ ಸ್ಕ್ವೇರ್ ಆಯ್ತು. ಎಕ್ಸ್ ಟರ್ಮ್ ಹಂಗೆ ಇಡ್ತೀನಿ, ವಿಚ್ ಆಪರೇಟರ್ ಐ ವಿಲ್ ಟೇಕ್ ಆನ್ ದ ಅದರ್ ಹ್ಯಾಂಡ್, ಡಿ ಡಿಎಕ್ಸ್. ಎಸ್ ಓಕೆ, ಸೊ ಟೆಲ್ ಮಿ ಆರ್ ದ ವೇರಿಯೇಬಲ್ ಸಪರೇಟೆಡ್? ಎಸ್ ಮ್ಯಾಮ್ ವೆರಿ ಈಸಿಲಿ, ಡೈರೆಕ್ಟ್ ಆಗಿ. ಸೊ ಈ ಡಿ ವೈ ಹಂಗೆ ಇಟ್ಕೊಂಡು ವೈ ಟರ್ಮ್ ಐ ಇಟ್ ಶಿಫ್ಟೆಡ್, ಈ ಎಕ್ಸ್ ಟರ್ಮ್ ಹಂಗೆ ಇಟ್ಕೊಂಡು ಡಿ ಎಕ್ಸ್ ಐ ಶಿಫ್ಟೆಡ್. ಫಸ್ಟ್ ಒನ್ ಥಿಂಗ್ ಯು ರಿಮೆಂಬರ್, ಡಿ ವೈ ಅಂಡ್ ಡಿ ಎಕ್ಸ್ ಶುಡ್ ಬಿ ಆಲ್ವೇಸ್ ಇನ್ ನ್ಯೂಮರೇಟರ್ ಓನ್ಲಿ, ಕರೆಕ್ಟಾ? ಬಿಕಾಸ್ ನೀವು ಇಂಟಿಗ್ರೇಟ್ ಮಾಡುವಾಗ ಹೀಗ್ ಮಾಡ್ತೀರಾ ಅಥವಾ ಹೀಗ್ ಮಾಡ್ತೀರಾ? ಫಸ್ಟ್ ಇಸ್ ಕರೆಕ್ಟ್ ಆ ಸೆಕೆಂಡ್ ಇಸ್ ಕರೆಕ್ಟ್? ಫಸ್ಟ್ ಫಸ್ಟ್ ಇಸ್ ಕರೆಕ್ಟ್. ಸೊ ಆಲ್ವೇಸ್ ರಿಮೆಂಬರ್, ಡಿ ವೈ ಅಂಡ್ ಡಿ ಎಕ್ಸ್ ಆರ್ ಆಲ್ವೇಸ್ ಇನ್ ದ ನ್ಯೂಮರೇಟರ್. ನ್ಯೂಮರೇಟರ್ ನಲ್ಲಿ ಬರೋ ತರಾನೇ ನೀವು ವೇರಿಯೇಬಲ್ ಸಪರೇಟ್ ಮಾಡ್ಕೋಬೇಕು. ಓಕೆ, ಸೊ ನಾವ್ ಕೆನ್ ಐ ಇಂಟಿಗ್ರೇಟ್ ಆನ್ ಬೋತ್ ಸೈಡ್ಸ್? ಎಸ್ ಮ್ಯಾಮ್ ಸೊ ದಿಸ್ ಇಸ್ ಇಂಟಿಗ್ರೇಷನ್ ಆಫ್ ದಿಸ್ ಫಂಕ್ಷನ್ ವಿತ್ ರಿಸ್ಪೆಕ್ಟ್ ಟು ಎಕ್ಸ್, ಸಾರಿ ನಾಟ್ ಒನ್ ಬೈ, ಇಂಟು ಒನ್ ಪ್ಲಸ್ ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಇಂಟು ಡಿ ಎಕ್ಸ್. ಡಿ ಓಕೆ, ನಾವ್ ಟೆಲ್ ಮಿ ವಾಟ್ ಇಸ್ ಇಂಟಿಗ್ರೇಷನ್ ಆಫ್ ಒನ್ ಬೈ ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ವಿತ್ ರಿಸ್ಪೆಕ್ಟ್ ಟು ವೈ? ಟ್ಯಾನ್ ಎಕ್ಸ್ ಟ್ಯಾನ್ ರೈಟ್, ಸೊ ಇನ್ವರ್ಸ್ ವೈ ಒನ್, ಸ್ಕ್ವೇರ್ ಕರೆಕ್ಟ್. ಆಮೇಲೆ ಎಸ್ ಒನ್ ಮ್ಯಾಮ್ ಏನಾಗುತ್ತೆ, ಎಕ್ಸ್ ಆಗುತ್ತೆ, ಎಕ್ಸ್ ಸ್ಕ್ವೇರ್ ಏನಾಗುತ್ತೆ, ಎಕ್ಸ್ ಎಕ್ಸ್ ಕ್ಯೂಬ್ ಟು ಬೈ ಬೈ ಥ್ರೀ ಬಿ ಆಗುತ್ತೆ, ಪ್ಲಸ್ ಎಸ್ ಏನಾಗುತ್ತೆ, ಸಿ ಆಗುತ್ತೆ. ಸೊ ದಿಸ್ ಇಸ್ ಯೋರ್ ಒನ್ ಆನ್ಸರ್. ಯು ಕ್ಯಾನ್ ಕೀಪ್ ಇಟ್ ಆಸ್ ಇಟ್ ಇಸ್, ಆರ್ ಇಫ್ ಐ ಟೇಕ್ ವೈ ಟ್ಯಾನ್ ಇಸ್ ಈಕ್ವಲ್ ಬೋತ್ ಟು ಸೈಡ್ ಟ್ಯಾನ್ ಆಫ್ ಎಕ್ಸ್ ಪ್ಲಸ್ ಎಕ್ಸ್ ಟ್ಯಾನ್ ಆಫ್ ಕ್ಯೂಬ್ ಬೈ ದಿಸ್ ಫಂಕ್ಷನ್ ಏನಿದು, ಫಂಕ್ಷನ್ ಎಕ್ಸ್ ಎಕ್ಸ್ ಕ್ಯೂಬ್ ಬೈ ಥ್ರೀ ಪ್ಲಸ್ ದಿಸ್ ಇಸ್ ಆಲ್ಸೋ ಒನ್ ಮೋರ್ ವೇ ಆಫ್ ರೈಟಿಂಗ್ ಮ್ಯಾಮ್ ಐದರ್. ನೀವು ಸ್ಟಾರ್ಟಿಂಗ್ ಅಲ್ಲಿ ಶಫಲ್ ಮಾಡ್ತೀರಲ್ವಾ ಮ್ಯಾಮ್ ಒನ್ ಟೂ ಸ್ಟೆಪ್ಸ್ ಫಸ್ಟ್ ಅದು ನನಗೆ ಕನ್ಫ್ಯೂಸ್ ಆಗುತ್ತೆ ಮ್ಯಾಮ್ ಕನ್ಫ್ಯೂಸ್ ಮಾಡ್ಕೋಬೇಡಿ, ಸಿ ನೆನ್ಪಿಟ್ಕೊಳ್ಳಿ, ವಾಟ್ ವಿ ಆರ್ ಡೂಯಿಂಗ್, ಸಪರೇಟ್ ವೇರಿಯೇಬಲ್ಸ್ ಮಾಡ್ತಾ ಇದೀವಿ, ಕರೆಕ್ಟಾ? ಡಿ ವೈ ಜೊತೆ ವೈ ಟರ್ಮ್ಸ್ ಬರಬೇಕು, ಡಿ ಎಕ್ಸ್ ಜೊತೆ ಎಕ್ಸ್ ಟರ್ಮ್ಸ್ ಬರಬೇಕು. ಓಕೆ, ಟೆಲ್ ಮಿ ಇಸ್ ದಿಸ್ ಯುವರ್ ಗಿವನ್ ಫಂಕ್ಷನ್? ಟೆಲ್ ಮಿ ಇಸ್ ದಿಸ್ ಯುವರ್ ಗಿವನ್ ಫಂಕ್ಷನ್? ಎಸ್ ಮ್ಯಾಮ್ ಎಸ್. ನಾನು ಒಂದು ಒಂದ್ ಎಕ್ಸ್ಟ್ರಾ ಸ್ಟೆಪ್ ಎಕ್ಸ್ಟ್ರಾ ಮಾಡ್ತೀನಿ ಇಲ್ಲಿ. ಈಗ ನೆನ್ಪಿಟ್ಕೊಳ್ಳಿ, ಡಿ ವೈ ಮತ್ತೆ ಡಿ ಎಕ್ಸ್ ಯಾವಾಗ್ಲೂ ನ್ಯೂಮರೇಟರ್ ನಲ್ಲೇ ಇರಬೇಕು. ಇಸ್ ದಿಸ್ ದೇರ್ ಇಂದ ನ್ಯೂಮರೇಟರ್? ಎಸ್. ಬಟ್ ಡಿ ಎಕ್ಸ್ ಇಸ್ ದೇರ್ ಇಂದ ಡಿನಾಮಿನೇಟರ್ ಇಟ್ ಇಸ್ ಡಿ ವೈ ಬೈ ಡಿ ಎಕ್ಸ್. ಸೊ ಫಸ್ಟ್ ಫಾರ್ ಯುವರ್ ಕನ್ವೀನಿಯನ್ಸ್ ನಾನು ಇದನ್ನ ಏನು ಡಿಸ್ಟರ್ಬ್ ಮಾಡಲ್ಲ, ಇದನ್ನ ಹೀಗೆ ಇಟ್ಟು ಡಿ ಎಕ್ಸ್ ಆ ಕಡೆ ಹಾಕ್ತೀನಿ. ಡಿ ಎಕ್ಸ್ ಆ ಕಡೆ ಹಾಕಿದ್ರೆ ಈ ತರ ಆಯ್ತಾ? ಎಸ್ ಮ್ಯಾಮ್ ಆಯ್ತು. ಓಕೆ, ಹಲೋ ಇಲ್ಲಿ ಡಿ ವೈ ಇದೆ, ಬಟ್ ಇಲ್ಲಿ ವೈ ಟರ್ಮ್ಸ್ ಇದೆ. ಸೊ ಹ್ಯಾವ್ ಟು ಗೆಟ್ ದಟ್ ವೈ ಟರ್ಮ್ಸ್ ಆನ್ ದ ಅದರ್ ಹ್ಯಾಂಡ್, ರೈಟ್? ಎಸ್ ಮ್ಯಾಮ್ ಸೊ ಇವಾಗ ಇದೇನಾಯ್ತು, ಒನ್ ಪ್ಲಸ್ ವೈ ಸ್ಕ್ವೇರ್ ಡಿ ವೈ ಆಯ್ತು. ಆಮೇಲೆ ಈ ಕಡೆ ಏನ್ ಉಳಿತು, ಒನ್ ಪ್ಲಸ್ ಎಕ್ಸ್ ಸ್ಕ್ವೇರ್ ಡಿ ಎಕ್ಸ್ ಉಳಿತು. ಸೊ ನೌ ಯು ಕ್ಯಾನ್ ಸಿ ದಟ್ ದ ವೇರಿಯೇಬಲ್ಸ್ ಆರ್ ಸಪರೇಟೆಡ್. ಎಸ್ ಮ್ಯಾಮ್ ಓಕೆ, ಸೊ ನೀವು ಬೇಕಂದ್ರೆ ಈಗ ಒಂದ್ ಸ್ಟೆಪ್ ಎಕ್ಸ್ಟ್ರಾ ಆಡ್ ಮಾಡ್ಕೋಬಹುದು ಇಫ್ ಯು ಆರ್ ಗೆಟಿಂಗ್ ಕನ್ಫ್ಯೂಸ್ಡ್. ಫೈನ್. ಎಸ್ ಮ್ಯಾಮ್ ಓಕೆ, ನೆಕ್ಸ್ಟ್ ಅಗೇನ್ ವೆರಿ ಈಸಿ, ವೈ ಲಾಗ್ ಡಿ ಎಕ್ಸ್ ಮೈನಸ್ ಎಕ್ಸ್ ಇಂಟು ಡಿ ವೈ ಈಕ್ವಲ್ಸ್ ಟು ಜೀರೋ ಅಂತ ಇದೆ. ಓಕೆ, ಈಗ ಟೆಲ್ ಮಿ ಡಿ ಎಕ್ಸ್ ಡಿ ವೈ ಆಪರೇಟರ್ ಮೈನಸ್ ಇಂದ ರಿಲೇಟ್ ಆಗಿದ್ದಾವೆ. ಸೊ ಕ್ಯಾನ್ ಐ ಫಸ್ಟ್ ಮೇಕ್ ದಮ್ ಆನ್ ಬೋತ್ ಸೈಡ್ಸ್? ಎಸ್ ಮ್ಯಾಮ್ ಸೊ ಫಸ್ಟ್ ನೀವು ವೈ ಇದನ್ನ ಹೀಗೆ ಇಟ್ಕೊಂಡು ಅಲ್ಲಿ ಹೇಗೂ ಜೀರೋ ಇದೆ, ಸೊ ಮೈನಸ್ ಏನಾಗುತ್ತೆ, ಪ್ಲಸ್ ಪ್ಲಸ್ ಆಗುತ್ತೆ. ಸ್ವಲ್ಪ ಈ ತರ ಫಸ್ಟ್ ಸಾಲ್ವ್ ಮಾಡ್ಕೊಳ್ಳಿ. ಓಕೆ, ನೌ ಟೆಲ್ ಮಿ ಡಿ ಎಕ್ಸ್ ಅಂಡ್ ಡಿ ವೈ ಬೋತ್ ಆರ್ ಇನ್ ನ್ಯೂಮರೇಟರ್, ಸಾಲ್ವ್ ಆಯ್ತಲ್ವಾ? ಓಕೆ, ಎಸ್ ಮ್ಯಾಮ್ ಈಗ ವೇರಿಯೇಬಲ್ಸ್ ಅನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಏನ್ ಮ್ಯಾಮ್ ಡಿ ಎಕ್ಸ್ ಹೇಳ್ಬೇಕು, ಫಸ್ಟ್ ಸಾರಿ ಡಿ ಎಕ್ಸ್ ಫಸ್ಟ್ ಶಿಫ್ಟ್ ಮಾಡ್ತೀರಾ ಮ್ಯಾಮ್ ಡಿ ಎಕ್ಸ್ ಯಾಕೆ ಶಿಫ್ಟ್ ಮಾಡ್ತೀವಿ? ಡಿ ಎಕ್ಸ್ ನಂಗೆ ನ್ಯೂಮರೇಟರ್ ನಲ್ಲೇ ಬೇಕಲ್ವಾ? ವೈ ಲಾಗ್ ವೈ ಕರೆಕ್ಟ್, ಡಿ ಎಕ್ಸ್ ಎಸ್ ನಂಗೆ ಮ್ಯಾಮ್ ನ್ಯೂಮರೇಟರ್ ನಲ್ಲೇ ಬೇಕು. ಈ ಡಿ ಎಕ್ಸ್ ಜೊತೆ ಎಕ್ಸ್ ಟರ್ಮ್ಸ್ ಅನ್ನ ತಗೊಂಡ್ ಬರ್ತೀನಿ. ಐ ಡೋಂಟ್ ವಾಂಟ್ ಟು ಶಿಫ್ಟ್ ದಟ್, ರೈಟ್? ಓಕೆ ಮ್ಯಾಮ್ ಓಕೆ, ಸೊ ಇವಾಗ ಹೌ ಒನ್ ಬೈ ಎಕ್ಸ್ ಈಕ್ವಲ್ಸ್ ಡಿ ಎಕ್ಸ್ ಎಕ್ಸ್ ಡಿ ವೈ. ಓಕೆ, ಸೊ ಈಗ ಡಿ ವೈ ಹಂಗೆ ಉಳಿತು, ಡಿ ಎಕ್ಸ್ ಹಂಗೆ ಒನ್ ಉಳಿತು, ಬೈ ಡಿ ಎಕ್ಸ್ ಜೊತೆ ಎಕ್ಸ್ ಟರ್ಮ್ ಅನ್ನ ತಗೊಂಡ್ ಬನ್ನಿ. ಎಲ್ಲೆಲ್ಲಿ ಇದೆ ಎಕ್ಸ್ ಟರ್ಮ್? ಇಸ್ ದಿಸ್ ಯುವರ್ ಎಕ್ಸ್ ಟರ್ಮ್? ಒನ್ ಎಸ್. ಬೈ ಎಕ್ಸ್ ಸೊ ಇದೇನಾಗುತ್ತೆ ಇವಾಗ, ಒನ್ ಒನ್ ಬೈ ಬೈ ಎಕ್ಸ್ ಎಕ್ಸ್ ಆಯ್ತು. ಈಗ ಡಿ ವೈ ಜೊತೆ ವೈ ಟರ್ಮ್ಸ್ ಬೇಕು. ಆರ್ ದಿಸ್ ಒನ್ ಯುವರ್ ಬೈ ವೈ ಬೈ ಟರ್ಮ್ಸ್? ಎಸ್. ಓಕೆ, ಸೊ ಇವಾಗ ಇದೇನಾಯ್ತು, ಒನ್ ಬೈ ಲಾಗ್ ವೈ. ನೌ ಟೆಲ್ ಮಿ ಆರ್ ದ ವೇರಿಯೇಬಲ್ ಸಪರೇಟೆಡ್ ಹಿಯರ್? ಎಸ್ ಎಸ್ ಮ್ಯಾಮ್ ಮ್ಯಾಮ್. ಎಸ್. ಓಕೆ, ಸೊ ಟೆಲ್ ಮಿ ದಿಸ್ ಇಂಟಿಗ್ರೇಷನ್ ಐ ನೋ ಡೈರೆಕ್ಟ್ಲಿ, ಒನ್ ಬೈ ಎಕ್ಸ್ ಏನಾಗುತ್ತೆ, ಲಾಗ್ ಮಾಡ್ ಎಕ್ಸ್ ಆದ್ರೆ ಇಲ್ಲಿ ಡಿಫ್ರೆನ್ಸಿಯೇಷನ್ ಡೈರೆಕ್ಟ್ ಆಗಿ ಬರಲ್ಲ, ಕರೆಕ್ಟಾ? ಸೊ ಎಸ್ ಮ್ಯಾಮ್ ಲಿಟಲ್ ಬಿಟ್ ಯು ಹ್ಯಾವ್ ಟು ಸಾಲ್ವ್. ಟೆಲ್ ಮಿ ಕ್ಯಾನ್ ಐ ಗೋ ಫಾರ್ ಸಬ್ಸ್ಟಿಟ್ಯೂಷನ್ ಮೆಥಡ್ ಹಿಯರ್? ಎಸ್ ಎಸ್ ಮ್ಯಾಮ್ ಮ್ಯಾಮ್. ಓಕೆ, ಸಬ್ಸ್ಟಿಟ್ಯೂಷನ್ ವಿತ್ ರಿಸ್ಪೆಕ್ಟ್ ಟು ವೈ ಓನ್ಲಿ ಯು ಆರ್ ಡೂಯಿಂಗ್. ಸೊ ವಿತ್ ರಿಸ್ಪೆಕ್ಟ್ ಟು ವೈ ಇಟ್ ಸೆಲ್ಫ್ ವಿ ಆರ್ ಡೂಯಿಂಗ್. ಸೊ ಲಾಗ್ ವೈ ಏನಾಗುತ್ತೆ, ಒನ್ ಬೈ ವೈ ಟಿ ವೈ ಆಗುತ್ತೆ, ಡಿ ವೈ ಆಗುತ್ತೆ, ಟಿ ಏನಾಗುತ್ತೆ, ಡಿ ಟಿ ಡಿ ಆಗುತ್ತೆ, ಕರೆಕ್ಟ್? ಸೊ ಟೆಲ್ ಮಿ ದಿಸ್ ಒನ್ ಬೈ ವೈ ಡಿ ವೈ ಎಲಿಮಿನೇಟ್ ಆಯ್ತಲ್ವಾ ಇದು? ಎಸ್ ಮ್ಯಾಮ್
ಸೊ ನಾವ್ ಇಂಟಿಗ್ರೇಟಿಂಗ್ ಬೋತ್ ಸೈಡ್ಸ್. ಸೊ ಈಗ ನಾವು ಇಂಟಿಗ್ರೇಷನ್ ಮಾಡ್ತಾ ಇದೀವಿ, ದಟ್ಸ್ ವೈ ಯು ವಿಲ್ ಸ್ಟಾರ್ಟ್ ಗೆಟಿಂಗ್ ಆಲ್ ದ ಮೆಥಡ್ ಇಂಟಿಗ್ರೇಷನ್ ಆಲ್ಸೋ ಹಿಯರ್. ಇದು ಲಾಗ್ ಎಕ್ಸ್ ಆಯ್ತು. ಈಗ ಇಲ್ಲಿ ನಾವು ಚೇಂಜ್ ಮಾಡ್ತಾ ಇದ್ವಿ, 1 ಬೈ ಲಾಗ್ ವೈ ನ ಏನಾಯ್ತು ತಗೊಂಡ್ವಿ ಟಿ, 1 ಬೈ ವೈ ಡಿ ವೈ ಏನಾಯ್ತು ಡಿ ಟಿ ಆಯ್ತು, ಕರೆಕ್ಟ್. ಸೊ ನಾವ್ ವಾಟ್ ಇಸ್ ದಿಸ್ ಇಸ್ ಲಾಗ್ ಎಕ್ಸ್, ದಿಸ್ ವಿಲ್ ಬಿ ಲಾಗ್ ಲಾಗ್ ಟಿ, ಮಾಡ್ತಿ ಬೋತ್ ಟರ್ಮ್ಸ್ ಆರ್ ಲಾಗ್. ಸೊ ದಿಸ್ ಆಲ್ಸೋ ಐ ಎಸ್ ವಿಲ್ ಟೇಕ್ ಅಸ್ ಒನ್ ಲಾಗ್ ಓನ್ಲಿ. ಓಕೆ, ಸೊ ದಿಸ್ ಇಸ್ ಲಾಗ್ ಎಕ್ಸ್, ಟಿ ಏನಂತ ತಗೊಂಡಿದೀವಿ ಲಾಗ್ ವೈ ಲಾಗ್ ವೈ, ಓಕೆ, ಪ್ಲಸ್ ಲಾಗ್ ಸಿ. ಯು ಕ್ಯಾನ್ ಕೀಪ್ ಇಟ್ ಆಸ್ ಇಟ್ ಇಸ್ ಆರ್ ಯು ಕ್ಯಾನ್ ಮೇಕ್ ಟರ್ಮ್ಸ್ ಒನ್ ಸೈಡ್ ಓನ್ಲಿ. ಓಕೆ, ಸೊ ಈ ಲಾಗ್ ಎಕ್ಸ್ ಅನ್ನ ತಗೊಂತೀನಿ ಮೈನಸ್, ನೀವು ಸಬ್ಸ್ಟಿಟ್ಯೂಟ್ ಎಂತ ತಗೊಂಡ್ರಿ ಮ್ಯಾಮ್? ಬಿಕಾಸ್ ದಿಸ್ ವಿ ಕ್ಯಾನ್ ನಾಟ್ ಡೂ ಡೈರೆಕ್ಟ್ಲಿ, ನೋ ಎಸ್ ಮ್ಯಾಮ್. ಅದನ್ನ ಡೈರೆಕ್ಟ್ ಆಗಿ ಮಾಡಕ್ ಆಗಲ್ಲಲ್ವಾ. 1 ಬೈ ವೈ ಇಂಟು ಲಾಗ್ ವೈ ಇದೆ, ಅಟ್ ಲೀಸ್ಟ್ ನ್ಯೂಮರೇಟರ್ ನಲ್ಲಿ ಇದ್ರೆ ಮೇ ಬಿ ನಾವು ಪ್ರೊಡಕ್ಟ್ ಟೂಲ್ ಆದ್ರೂ ಅಪ್ಲೈ ಮಾಡ್ಬೋದಿತ್ತು, ಕರೆಕ್ಟ್. ಅಂದ್ರೆ 1 ಬೈ ಲಾಗ್ ವೈ ಇದೆ, ದಟ್ಸ್ ವೈ ಟೇಕ್ ಸಬ್ಸ್ಟಿಟ್ಯೂಷನ್ಸ್. ಓಕೆ, ನೌ ಟೆಲ್ ಮಿ ವಾಟ್ ಇಸ್ ಲಾಗ್ ಆಫ್ ಎ ಮೈನಸ್ ಲಾಗ್ ಆಫ್ ಬಿ. ಲಾಗ್ ಎ ಬೈ ಬಿ ಲಾಗ್ ಆಫ್ ಎ ಬೈ ಬಿ, ಎ ಏನಿದೆ ಎಕ್ಸ್ ಇದೆ, ಎಕ್ಸ್ ಬಿ ಏನಿದೆ ಲಾಗ್ ವೈ ಲಾಗ್ ವೈ ಇದೆ, ಈಕ್ವಲ್ಸ್ ಟು. ಸೊ ಬೋತ್ ಸೈಡ್ಸ್ ಯು ಹ್ಯಾವ್ ಲಾಗ್, ಬೈ ಟೇಕಿಂಗ್ ದಿಸ್ ಏನ್ ಸಿಕ್ತಿವಾಗ ದಿಸ್ ಎಕ್ಸ್ ಲಾಗ್ ವೈ ಐದರ್ ಯು ಕ್ಯಾನ್ ಕೀಪ್ ಇಟ್ ಆಸ್ ಇಟ್ ಇಸ್ ಆರ್ ಅಗೇನ್ ಶಿಫ್ಟ್ ಲಾಗ್ ವೈ ಆನ್ ದಿ ಅದರ್ ಹ್ಯಾಂಡ್, ಎನಿಥಿಂಗ್ ಇಸ್ ಫೈನ್. ಬಟ್ ಬೇಸಿಕಲಿ ಇಟ್ಸ್ ಅ ಫಂಕ್ಷನ್. ಎನಿ ಡೌಟ್ಸ್? ನೋ ಮ್ಯಾಮ್. ಓಕೆ, ಫಾರ್ ಟುಡೇ ದೀಸ್ ಮಚ್ ಎಕ್ಸಾಂಪಲ್ಸ್ ಆರ್ ಇನಫ್. ನಾನು ಜಾಸ್ತಿ ನಿಮಗೆ ಕನ್ಫ್ಯೂಸ್ ಮಾಡಲ್ಲ, ವಿ ವಿಲ್ ಕಂಟಿನ್ಯೂ 9.4 ಟುಮಾರೋ. ಓಕೆ, ಸೊ ದಿಸ್ ವಾಸ್ ಯುವರ್ 9.4 ವಿಚ್ ಮೆಥಡ್, ವೇರಿಯಬಲ್ ವೇರಿಯಬಲ್ ಸಪರೇಬಲ್ ಮೆಥಡ್. ಓಕೆ, ಸೊ ವೇರಿಯಬಲ್ ಸಪರೇಬಲ್ ಮೆಥಡ್, ಅಂಡ್ ರಿಮೆಂಬರ್ 9.3 ಇಸ್ ಕಂಪ್ಲೀಟ್ಲಿ ಡಿಲೀಟೆಡ್. ಡಿಲೀಟೆಡ್. ಓಕೆ, ಸೊ ವಿ ಹ್ಯಾವ್ 4, 5, and 6. ಎನಿ ಡೌಟ್ಸ್? ನೋ ಮ್ಯಾಮ್. ಓಕೆ, ವಿಲ್ ಕಂಟಿನ್ಯೂ ದ ಎಕ್ಸಾಂಪಲ್ ಇನ್ ನೆಕ್ಸ್ಟ್ ಕ್ಲಾಸ್. ನಾನು ಈ ಪಿಪಿಟಿ ನಲ್ಲಿ ಓಕೆ ಮ್ಯಾಮ್ ಹೋಮ್ ವರ್ಕ್ ಹೋಮ್ ವರ್ಕ್ ಅಲ್ಲ, ಯಾವ್ದಾದ್ ಮಾಡಿದೆ ನಾನು ಡಿಗ್ರಿ ಅಗ್ರಿ ಆರ್ಡರ್ ಅಂಡ್ ಡಿಗ್ರಿ ಐ ಓನ್ಲಿ ಫಿನಿಶ್ಡ್. ಎಸ್ ಮ್ಯಾಮ್. ಏನ್ ಹೇಳ್ತೀನಿ? ಓಕೆ, ಸೆಕೆಂಡ್ ಎಕ್ಸಸೈಸ್ ಮತ್ತೆ ಥರ್ಡ್ ಫೋರ್ತ್ ಎಕ್ಸಸೈಸ್ ಬೋತ್ ಐ ವಿಲ್ ಗಿವ್ ನಿಮ್ದು 9.2 ಎಕ್ಸಸೈಸ್ ಮೇಲೆ. ಫಸ್ಟ್ ವೆರಿಫೈ ದಟ್ ದ ಫಂಕ್ಷನ್ ವೈ ಈಕ್ವಲ್ಸ್ ಟು ಇ ಟು ದ ಪವರ್ ಮೈನಸ್ 3x ಈಸ್ ಸೊಲ್ಯೂಷನ್ ಆಫ್ ಡಿಫರೆನ್ಷಿಯಲ್ ಈಕ್ವೇಶನ್, ಅಂಡ್ ದ ಡಿಫರೆನ್ಷಿಯಲ್ ಈಕ್ವೇಶನ್ ಇಸ್ ಡಿ ಸ್ಕ್ವೇರ್ ವೈ ಬೈ ಡಿ ಎಕ್ಸ್ ಸ್ಕ್ವೇರ್ ಪ್ಲಸ್ ಡಿ ವೈ ಬೈ ಡಿ ಎಕ್ಸ್ ಮೈನಸ್ 6y ಈಕ್ವಲ್ಸ್ ಟು 0. ಸೊ ವೆರಿಫೈ ಮಾಡಿ ಅಂದ್ರೆ ಏನ್ ಮಾಡ್ತೀರಾ? ಯು ವಿಲ್ ಫೈಂಡ್ ದ ಡೆರಿವೇಟಿವ್ಸ್ ಅಂಡ್ ಸಬ್ಸ್ಟಿಟ್ಯೂಟ್, ಚೆಕ್ ವೆದರ್ ಎಲ್ ಎಚ್ ಎಸ್ ಇಸ್ ಈಕ್ವಲ್ಸ್ ಟು ಆರ್ ಎಚ್ ಎಸ್ ಆರ್ ನೋ ಅಂತೀರಾ? ಮ್ಯಾಮ್ ವೈ ಡಬಲ್ ಡ್ಯಾಶ್ ಫೈಂಡ್ ಮಾಡ್ಬೇಕಲ್ವಾ ಮ್ಯಾಮ್? ಹಾ ಹೌದು, ಇಲ್ಲಿ ಎರಡು ಡೆರಿವೇಟಿವ್ ಫಸ್ಟ್ ಸೆಕೆಂಡ್ ಆರ್ಡರ್ ಬೋತ್ ಯು ಹ್ಯಾವ್ ಟು ಫೈಂಡ್. ಎಸ್ ಮ್ಯಾಮ್. ವೆರಿಫೈ ದಟ್ ದ ಫಂಕ್ಷನ್ ವೈ ಈಕ್ವಲ್ಸ್ ಟು ಎ ಕಾಸ್ ಎಕ್ಸ್ ಪ್ಲಸ್ ಬಿ ಸೈನ್ ಎಕ್ಸ್, ವೆರ್ ಎ ಅಂಡ್ ಬಿ ಆರ್ ಎನಿ ರಿಯಲ್ ನಂಬರ್ಸ್ ಕಾನ್ಸ್ಟೆಂಟ್ಸ್, ಈಸ್ ಸೊಲ್ಯೂಷನ್ ಆಫ್ ದ ಡಿಫ್ರೆನ್ಷಿಯಲ್ ಈಕ್ವೇಶನ್, ಆ್ಯಂಡ್ ದ ಡಿಫ್ರೆನ್ಷಿಯಲ್ ಈಕ್ವೇಶನ್ ಇಸ್ ಡಿ ಸ್ಕ್ವೇರ್ ವೈ ಬೈ ಡಿ ಎಕ್ಸ್ ಸ್ಕ್ವೇರ್ ಪ್ಲಸ್ ವೈ ಈಕ್ವಲ್ಸ್ ಟು 0. ದಿಸ್ ಇಸ್ ಯುವರ್ ಡಿಫ್ರೆನ್ಷಿಯಲ್ ಈಕ್ವೇಶನ್. ಓಕೆ, ಸೊ ಯು ಹ್ಯಾವ್ ಟು ಚೆಕ್ ವಿಚ್ ಡೆರಿವೇಟಿವ್ ಯು ಹ್ಯಾವ್ ಟು ಫೈಂಡ್ ಹಿಯರ್. ಸೆಕೆಂಡ್ ಆರ್ಡರ್ ಸೆಕೆಂಡ್ ಡೆರಿವೇಟಿವ್ ಫಸ್ಟ್ ಫೈಂಡ್ ಮಾಡಿ, ಸೆಕೆಂಡ್ ಆರ್ಡರ್ ಡೆರಿವೇಟಿವ್ ಫೈಂಡ್ ಮಾಡಿ. ಓಕೆ, ನೆಕ್ಸ್ಟ್ 9.4 ಮೇಲೆ ಫೈಂಡ್ ಜನರಲ್ ಸೊಲ್ಯೂಷನ್ಸ್ ಆಫ್ ಗಿವನ್ ಡಿಫರೆನ್ಷಿಯಲ್ ಈಕ್ವೇಶನ್ಸ್. ಫೈಂಡ್ ಜನರಲ್ ಸೊಲ್ಯೂಷನ್ಸ್ ಆಫ್ ಗಿವನ್ ಡಿಫರೆನ್ಷಿಯಲ್ ಈಕ್ವೇಶನ್ಸ್ ಓಕೆ, ಐ ವಿಲ್ ಗಿವ್ ಒನ್ ಮೋರ್ ಟ್ರೈ ಮಾಡಿ, ಟ್ರೈ ಮಾಡಲಿಲ್ಲ ಅಂದ್ರೆ ಇಫ್ ಯು ಡೋಂಟ್ ಗೆಟ್ ದ ಆನ್ಸರ್ ಐ ವಿಲ್ ಡೂ ಟುಮಾರೋ ದಿಸ್ ಎಕ್ಸಾಂಪಲ್.
ಓಕೆ ಎಸ್ ವೆನ್ ಯು ಸಪ್ರೇಟ್ ದ ವೇರಿಯೇಬಲ್ಸ್ ಎಕ್ಸ್ ಈ ಕಡೆ ಬರುತ್ತಲ್ಲ ಎಸ್ ಮ್ಯಾಮ್, ಸೊ ಯು ಒನ್ ವಿಲ್ ಬೈ ಎಕ್ಸ್. ಗೆಟ್ ಇನ್ ದ ಫಾರ್ಮ್ ಆಫ್ ಡಿವೈಡೆಡ್ ಬೈ ಎಕ್ಸ್ ಕರೆಕ್ಟ್ ಆ ಇದು ರಾಶನಲ್ ಫಂಕ್ಷನ್ ಆಯಿತು ಸೊ ಇದನ್ನ ಟೆಲ್ ಮಿ ಕ್ಯಾನ್ ಐ ಸ್ಪ್ಲಿಟ್ ಅಂಡ್ ರೈಟ್ ಎಸ್ ಮ್ಯಾಮ್. ಈ ತರ ಸ್ಪ್ಲಿಟ್ ಮಾಡಿ ಬರೆದಾಗ ಇಲ್ಲಿ ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಯಿತು ಸೊ ಇದೇನ್ ಉಳಿತು 2x+1/x ಉಳಿತು 2x ಕೂಡ ನಾವು ಡೈರೆಕ್ಟ್ ಆಗಿ ಇಂಟಿಗ್ರೇಟ್ ಮಾಡಬಹುದು 1/x ಕೂಡ ಡೈರೆಕ್ಟ್ ಆಗಿ ಇಂಟಿಗ್ರೇಟ್ ಮಾಡಬಹುದು ಓಕೆ ಸೊ ದಿಸ್ ಇಸ್ ಓನ್ಲಿ ದ ಕ್ಯಾಚ್ ದಿಸ್ ಮಚ್ ಇಸ್ ಎನಫ್ ವಿಲ್ ಯು ಆಲ್ ಟ್ರೈ ದಿಸ್ ಮಚ್ ಎಸ್ ಮ್ಯಾಮ್. ಓಕೆ ಟ್ರೈ ಮಾಡಿ ಹಾಂ ಮತ್ತೊಂದು ಕೊಡ್ತೀನಿ ದಿಸ್ ಇಸ್ ವೆರಿ ಈಸಿ ಥರ್ಡ್ ಒನ್ ಇಸ್ ಆಲ್ಸೋ ವೆರಿ ಈಸಿ ಡಿವೈಡ್ ಬೈ ಡಿ ಎಕ್ಸ್ ಈಕ್ವಲ್ಸ್ ಟು x+1 ಡಿವೈಡೆಡ್ ಬೈ 2-y ಸೊ ವೈ ಡಿ ವೈ ಮತ್ತೆ ಡಿ ಎಕ್ಸ್ ಡೆಫಿನೆಟ್ಲಿ ಆಪರೇಟರ್ಸ್ ನ್ಯೂಮರೇಟರ್ ನಲ್ಲಿ ಇರಬೇಕು ಸಪ್ರೇಟ್ ದ ವೇರಿಯೇಬಲ್ಸ್ ಅಂಡ್ ಫೈಂಡ್ ದ ಜನರಲ್ ಸೊಲ್ಯೂಷನ್ ಎಸ್ ಡನ್ ಎಸ್ ಮ್ಯಾಮ್. ಪ್ಲೀಸ್ ಕಾಪಿ ಫಾಸ್ಟ್ ನೆಕ್ಸ್ಟ್ 11:30 ಯು ಹ್ಯಾವ್ ಕ್ಲಾಸ್ ಎವ್ರಿ ಒನ್ ಕಾಪಿಡ್ ಎಸ್ ಮ್ಯಾಮ್. ಯು ಜಸ್ಟ್ ಟೇಕ್ ದ ಸ್ಕ್ರೀನ್ ಶಾಟ್ ದೆನ್ ಯು ಕ್ಯಾನ್ ಕಾಪಿ ಡೌನ್ ಓಕೆ ಫೈನ್ ಐ ಇನ್ ದ ಕ್ಲಾಸ್ ಟೇಕ್ ಎವ್ರಿ ಒನ್ ವಿಲ್ ಕಂಟಿನ್ಯೂ ಟುಮಾರೋ